ಎದುರ್ಕೋಬೇಡ, ಸುಮ್ಮನೆ ಇರು, ನಾನು ತಿನ್ಬಿಡ್ತಾಳ. ನೀರ್ ಹಾಕೋದು ಬುದ್ಧಿ ಬೇಡ ನಿಮ್ಗೆ, ಅಕ್ಕ ಅನ್ನೋ ಮರ್ಯಾದೆ ಇಲ್ಲ. ಅಮ್ಮ, ಈ ದಡ್ಡಿಂಗ್ ಸ್ವಲ್ಪ ಕೂಸಿ ಬುದ್ಧಿ ಹೇಳು. ಯುನೋ ಮಾದ, ಈ ಮನೆಗೆ ನಾನೇ ಕ್ವೀನು. ನಾಳೇನೋ ನಾಡಿದ್ದೋ ನನಗೆ ಕೆಲ್ಸ ಸಿಗುತ್ತೆ. ಆಗ ನಿನ್ ಕುತ್ತಿಗೆಗೆ ನೆಕ್ಲೆಸ್, ಈ ಕತ್ತೆಗೆ ಕ್ರಿಕೆಟ್ ಬ್ಯಾಟ್. ಬೇಕೋ ಬೇಡವೋ ಸ್ವಲ್ಪ ತಗ್ಗಿ ಬಗ್ಗಿ ನಡ್ಕೊಳ್ಳಿ, ಇಲ್ಲಾಂದ್ರೆ ಏನು ಗಿಟ್ಟಲ್ಲ. ನಾನ್ ಏನಂತ ಗೊತ್ತಲ್ಲ? ಗೊತ್ತು ಸುಮ್ನೇರೆ, ತಾವಿವತ್ತು ಇಂಟರ್ವ್ಯೂ ಇರೋದನ್ನ ಮರ್ತಿದ್ದೀರಾ ಅನ್ನೋದು ನನಗೆ ಚೆನ್ನಾಗ್ ಗೊತ್ತು. ಹೇಳೆ ಮೇಲೆ ಮಹಾರಾಣಿ ಅಂತ ಮಹಾರಾಣಿ, ಮೊದ್ಲು ಟೈಮ್ ಹೇಳೋದನ್ನ ಕಲ್ತ್ಕೋ. ಇಂಟರ್ವ್ಯೂ ಬಗ್ಗೆ ನನ್ಗೇನ್ ಗೊತ್ತಿಲ್ಲ ಅಂತಲ್ಲ, ಒಂದ್ ಚಿಕ್ಕ ಟೆಸ್ಟ್ ಮಾಡಿದೆ ಅಷ್ಟೇ, ಮನೇಲಿ ಎಲ್ರೂ ಅಲರ್ಟ್ ಆಗಿ ಇದಿರೋ ಇಲ್ವೋ ಅಂತ. ಗುಡ್, ಪರವಾಗಿಲ್ಲ. ಆದ್ರೆ ನನ್ನ ನೆಪ್ಸೋ ಕೆಲ್ಸ ಈ ಕೋತಿಗೆ ಕೊಟ್ಟಿದ್ದು ನಾಟ್ ಓಕೆ ಮದ, ನಾಟ್ ಓಕೆ. ಇನ್ಮೇಲೆ ಕೋಲ್ ತಗೊಂಡ್ ಬರ್ತೀನಿ ನೆಪ್ಸಕ್ಕೆ. ನಿಮ್ಮಿಬ್ರ ಮೇಲೆ ನಾನು ಕೇಸ್ ಹಾಕ್ತೀನಿ, ಜೈಲು ಕಟ್ತೀನಿ. ಡ್ಯಾಡಿನೇ ಜಡ್ಜ್. ಕೇಸ್ ಹಾಕುವಂತೆ ಮೊದ್ಲೋಗಿ ಸ್ನಾನ ಮಾಡಿ ಹೋಗೆ. ಬೆಳಗ್ಗೆ ನನ್ನ ಮಗಳ ಕಾಟ ಕೊಡಕ್ ಶುರು ಮಾಡಿದ್ಯಾ? ಏನು ಇಲ್ಲ ರೀ, ಅವಳನ್ನ ಸ್ವಲ್ಪ ಬೇರೆ ಸ್ಟೈಲ್ ಅಲ್ಲಿ ಎಬ್ಸಿದ್ವಿ ಅಷ್ಟೇ. ಅದಕ್ಕೆ ನೀವು ಗುರ್ ಅಂತೀರಾ? ಬಾರೋ, ನಿಂಗ್ ಹಾರ್ಲಿಕ್ಸ್ ಮಾಡ್ಕೊಡ್ತೀನಿ. ಖುಷಿ ಪುಟ್ಟ, ನಿಮ್ಮ ಅಮ್ಮನ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ. ಸ್ನಾನ ಆದ್ಮೇಲೆ ಸೀರೆ ಚೂಡಿದಾರಲ್ಲ ಬೇಡ, ಯಾವ್ದಾರ ಒಂದು ಒಳ್ಳೆ ಫಾರ್ಮಲ್ ಹಾಕೋ, ಬೋಲ್ಡ್ ಆಗಿ ಕಾಣಿಸ್ತೀಯಾ. ಓಕೆ ಡ್ಯಾಡ್. ರೈಟ್, ಸಿಂಪಲ್ ಆಗಿ ಮೇಕಪ್ ಮಾಡ್ಕೋ. ಅವ್ರು ಕೇಳೋ ಪ್ರಶ್ನೆಗೆಲ್ಲ ನಗನಗ್ತ ಉತ್ತರ ಕೊಡು. ಸ್ಪೋರ್ಟ್ ಇವೆಂಟ್ ಬೋಲ್ಡ್ ಅಂತ ಅನ್ಕೋತಾರೆ. ಇನ್ ಟೈಮ್ಗೆ 5 ನಿಮಿಷ ಮೊದಲೇ ಹೋಗು. ಟೈಮ್ ಸೆನ್ಸ್ ಇರೋ ಹುಡುಗಿ ಅನ್ಕೋತಾರೆ. ನಿನಗೆ ಈ ಕೆಲಸ ಗ್ಯಾರಂಟಿ ಕಣಮ್ಮ. ಇದು ಡ್ಯಾಡಿ ಭವಿಷ್ಯ ಡಾಟ್ ಕಾಮ್. ಆಲ್ ದ ಬೆಸ್ಟ್ ಕಣಮ್ಮ. ಥ್ಯಾಂಕ್ ಯು. ಬೇಗ ಹೊರಡು, ಟೈಮ್ ಆಯ್ತು. ಡ್ಯಾಡ್ ಒಂದ್ ನಿಮಿಷ. ಏ ಕತ್ತೆ, ವಾಚ್ ಕೊಡು. ಇದೇನೇ ಇದು, ಪ್ಯಾಂಟು ಶರ್ಟ್ ಹಾಕೊಂಡು ಊರಲ್ಲಿ ಯಾಕೆ ಹೊರಟಿದ್ಯಾ ಅಥವಾ ಇಂಟರ್ವ್ಯೂ ಹೊರಟಿದ್ಯಾ? ಡ್ಯಾಡಿ, ನೀನ್ ಏನ್ ತಲೆ ಕೆಡ್ಸ್ಕೋಬೇಡ, ಹೊರಡಮ್ಮ. ಹೋಗ್ಬೇಕಾದ್ರೆ ಹೋಟೆಲ್ ತಿಂಡಿ ತಿನ್ಕೊಂಡು ಹೋಗು. ಹೋಟೆಲ್ ಅಲ್ಲಿ ತಿಂದಿರೋ ಅಡಿಗೆ ತಿನ್ಕೊಂಡು ಹೋಗು. ಬೈ. ಬುದ್ಧಿ ಇದೆಯೇನ್ರಿ ನಿಮ್ಗೆ? ಪಾಪ ಮಗು ಇಂಟರ್ವ್ಯೂಗೆ ಹೋಗುತ್ತೆ ಅಂತ ಬಿಸಿ ಬಿಸಿ ತಿಂಡಿ ರೆಡಿ ಮಾಡಿಟ್ಟಿದ್ದೀನಿ, ತಿನ್ಸ್ದೆ ಕಳ್ಸಿದ್ರಲ್ಲ. ಲೇಟಾಗೋಯ್ತು. ಈ ದೇವ್ರೆ, ಯಾಕೋ ಹಿಂಗ್ ಮಾಡ್ತೀಯ? ಡೈಲಿ ಲೇಟಾಗಿ ಎಬ್ಬಿಸ್ತೀಯ. ಈಗ ನನ್ ಕಣ್ಣು ಮುಚ್ಕೊಂಡು ಹತ್ತಿ ಎಣಿಸ್ತೀನಿ. ಯಾವ್ದಾದ್ರು ಒಳ್ಳೆ ಗಾಡಿ ಕಳಿಸ್ಲೇಬೇಕು, ಗೊತ್ತಾಯ್ತಾ? ಸರಿಕೆ ಬಗ್ಸಿ ಓಡಿಸ್ಕೊಳ್ಳಿಲ್ಲ ಅಂದ್ರೆ ನಿನ್ ಖುಷಿನೇ ಇಲ್ಲ ಅನ್ಸುತ್ತೆ. ನನ್ಗೆ ನಿಂಗೆ ಗೊತ್ತಿರತ್ತೆ, ನಾನೇ ಹೇಳ್ಬೇಕು. ಈಗ ಸ್ವಲ್ಪ ಮುಂದೆ ಹೋಗಿ ಸ್ಟ್ರೇಟ್ ಹೋಗ್ಬಿಡು. ಕೇಳಿಸ್ಕೊಂಡ್ಯಾ? ಹೋಗ್ತಿದ್ಯಪ್ಪ, ನಿನ್ ಗಾಡಿ ಹಾಕ್ತಿದ್ದು ನನ್ ತಪ್ಪು, ನನ್ ಗೊತ್ತು. ಬೇಗ ಬೇಗ ಹೋಗಪ್ಪ, ನಂಗೆ ಲೇಟ್ ಆಯ್ತು. ಹಲೋ, ಒಂದ್ ಥ್ಯಾಂಕ್.
ನಿಮ್ದು ಬ್ಲಾಕ್ ಪೆನ್ನಾ ಮೇಡಮ್? ಹೌದು. ಒಂದ್ ಚೂರ್ ಕೊಡ್ತೀರಾ ಮೇಡಮ್? ಚೂರ್ ಅಂದ್ರೆ ಬುಟ್ ಕೊಡ್ಲಾ? ಅಲ್ಲ ಮೇಡಮ್, ಪ್ಲೀಸ್ ಕೊಡಿ ಮೇಡಮ್. ಕೊಡಲ್ಲ, ಫಾರ್ಮ್ ಫಿಲ್ ಮಾಡಿ ಕೊಟ್ಬಿಡ್ತೀನಿ ಮೇಡಮ್. ಅದಕ್ಕೆ ಕೊಡಲ್ಲ, ಹೆಲ್ಪಿಂಗ್ ನೇಚರ್ ಇರ್ಬೇಕು ಮೇಡಮ್. ನಂಗಿಲ್ಲ ಸರ್. ಅದ್ಯಾಕ್ರಿ ಪೆನ್ ಕೊಡಕ್ ಹಂಗಾಡ್ತೀರಾ? ಒಂದ್ ಚೂರ್ ಕೊಟ್ರೆ ಏನಾಗೋಗುತ್ತೆ? ಅಲ್ರಿ, ಇಂಟರ್ವ್ಯೂಗ್ ಬರ್ಬೇಕಾದ್ರೆ ಪೆನ್ ಇಟ್ಕೊಂಡಿರ್ಬೇಕು ಅನ್ನೋ ಚಿಕ್ಕ ವಿಚಾರ ಗೊತ್ತಾಗಲ್ಲ ನಿಮ್ಗೆ? ಹಾಗನ್ಬೇಡಿ ಮೇಡಮ್, ಹೀಗ್ ಬರ್ದು ಹಾಕ್ ಕೊಟ್ಬಿಡ್ತೀನಿ ಮೇಡಮ್. ಅಯ್ಯೋ, ಅದಕ್ಕೆ ಯಾಕಷ್ಟು ಬೇಜಾರಾಗ್ತೀರಾ? ಹಾಳಾಗೋಗ್ಲಿ, ತಗೊಳ್ಳಿ. ಥ್ಯಾಂಕ್ ಯು ಮೇಡಮ್. ನಮಸ್ಕಾರ. ಎಕ್ಸ್ಕ್ಯೂಸ್ ಮೀ, ಪೆನ್ ಪ್ಲೀಸ್. ಏಯ್, ನಾನು ನಿನ್ನೆ ಕೊಟ್ಟಿದ್ದ ಪೆನ್ನು ನೀನು ಊರಿಗೆಲ್ಲ ಹಂಚ್ತಾ ಇದೀಯಾ? ಇಸ್ಕೊಡು, ಇಸ್ಕೊಡು. ಇರಮ್ಮ, ಒಂದ್ ನಿಮಿಷ. ಒಟ್ರ ಪೆನ್ ಅಷ್ಟೇ ತಾನೆ ಆಸ್ತಿ ಏನ್ ಕೊಟ್ಟಿಲ್ವಲ್ಲ. ಯಾವನಮ್ಮ ತೆಪ್ಪಕ್ಕೆ ಪೆನ್ ಕೊಡೆಯೋ? ಯಾರು? ನಾನೇ. ಎಕ್ಸ್ಕ್ಯೂಸ್ ಮೀ ಮಿಸ್, ಕೊಟ್ಬಿಡ್ತೀನಿ. ಮಿಸ್ತು ಗಿಸ್ತು ಏನು ಬೇಡ, ಪೆನ್ ಕೊಡಲು. ಇದ್ಯಾರಿದು? ಇದು ನಾನೇ. ಬಸ್ ಬಸ್ ಬಸ್, ಒಂದ್ ಎರಡು ನಿಮಿಷ ಬಸ್, ಹೆಂಗ್ ಮ್ಯಾನೇಜ್ ಮಾಡಿ. ಲಾಸ್ಟ್ ಲೈನ್ ಇದೆ, ಬರ್ತಾ ಇದೆ. ಫಾರ್ಮ್ ಫಿಲ್ ಮಾಡ್ತೀನಿ. ಮುಖ ನೋಡ್ಬೇಡ, ಚೆನ್ನಾಗಿ ಬೈದ್ ಬಿಡ್ತೀನಿ. ಇಸ್ಕೋ ಪೆನ್, ಇಸ್ಕೋ ಸರ್. ಬಸ್ ಬಸ್, ಸೈನ್ ಮಾಡ್ಬೇಕಷ್ಟೇ. ಹೆಂಗ್ ಮ್ಯಾನೇಜ್ ಮಾಡಿ ಬಸ್. ಯಾವ ಸೀಮೆ ಬಾಸ ನೀನು? ಕಾಫಿ ಸಿಗ್ತಿಲ್ಲ? ಏ, ಪೆನ್ ಕೊಡೋ. ಸ್ವಲ್ಪ ಮಿಸ್ ಆಗಿದ್ರು ಒಳಗೆ ಕಟ್ಬೇಕಾಗಿತ್ತು ಅಷ್ಟೇ. ಇಲ್ಲ ಮೇಡಮ್, ಸೈನ್ ಮಾಡಿ ಕೊಟ್ಬಿಡ್ತೀನಿ ಪ್ಲೀಸ್ ಮೇಡಮ್. ಓಕೆ ಸರ್, ನೀವು ಮೂರ್ ಜನನು ಒಳಗೆ ಹೋಗ್ಬೇಕಂತ. ಓ ಮ್ಯಾನ್, ಅಟ್ರಾಕ್ಟಿವ್. ಐ ಲೈಕ್ ಯುವರ್ ಅಟಿಟ್ಯೂಡ್. ಹೇ ಮಿಸ್ ಬ್ರೈಟ್, ಗುಡ್. ಮಿಸ್ ಬ್ಯೂಟಿಫುಲ್. ನಿಮ್ಮ ಮೂರ್ ಜನದಲ್ಲಿ ಒಬ್ಬರಿಗೆ ಕೆಲಸ ಗ್ಯಾರಂಟಿ. ಯಾ, ಐ ಮೀನ್ ಇಟ್. ಆದ್ರೆ ಯಾರಿಗೆ ಅನ್ನೋದು ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ವೆಲ್, ನೋ ಮೋರ್ ಎಕ್ಸ್ಟ್ರಾ ಕ್ವೆಶ್ಚನ್ಸ್. ನನಗೊಂದು ವಿಷಯ ಹೇಳಿ. ನಾನು ನಿಮ್ಮನ್ನ ನನ್ನ ಕಂಪ್ನಿಗೆ ಯಾಕೆ ಅಪಾಯಿಂಟ್ ಮಾಡ್ಕೋಬೇಕು? ವೈ? ಓಕೆ, ಯು ಫಸ್ಟ್. ಹಲೋ, ಪಾಪ ಇದೆ ಸರ್. ಮಹಾದೇಶ ಸಾಫ್ಟ್ವೇರ್, ಗುಡ್ ಮಾರ್ಕ್ಸ್, ಅಷ್ಟಕ್ಕಷ್ಟೇ. ಮತ್ತೆ? ಹೈಲಿ ಇನ್ಫ್ಲೂಯೆನ್ಸ್ಡ್. ನಮ್ಮ ಫಾದರು ಎಂ ಎಲ್ ಎನಾ. ಅವ್ರ ಹತ್ರ ಕೆಲ್ಸಕ್ಕಿದ್ದಾರೆ. ಅವ್ರೊಂಥರ ಅವ್ರಿಗೆ ಪರ್ಸನಲ್ ಅಸಿಸ್ಟೆಂಟ್? ನೋ, ಡ್ರೈವರ್. ಆದ್ರೆ ಸದ್ಯಕ್ಕಷ್ಟೇ. ನಮ್ದೊಂಥರ ಇಂಪಾಸಿಬಲ್ ಇಂಟ್ರಡಕ್ಷನ್. ಅದು ಜಸ್ಟ್ ಮಿನಿಟ್. ಹಲೋ ಕೃಷ್ಣ ಅಂಕಲ್, ಹೇಳಿ ಅಂಕಲ್. ಎಸ್ ಎಂ ಕೃಷ್ಣ ಅವರು. ಹೇಳಿ ಅಂಕಲ್. ಏನಂಕಲ್, ಮರ್ಸಿಡೀಸ್ ಕಳಿಸ್ತೀನಿ ಅಂದ್ರ? ಬೇಡ ಅಂಕಲ್, ಅದು ನನ್ನ ಫ್ರೆಂಡು ಬಿ ಎಂ ಡಬ್ಲ್ಯೂ ಡ್ರಾಪ್ ಮಾಡ್ದ, ಬಂದೆ. ಹೇಳಿ ಅಂಕಲ್, ಹಾರ್ಲಿಕ್ಸ್ ಕುಡ್ದೆ ಅಂಕಲ್. ಓಕೆ ಅಂಕಲ್, ಥ್ಯಾಂಕ್ ಯು ಅಂಕಲ್. ಈಗ ಹೇಳಿ ಸರ್, ಈ ಕೆಲಸ ನನಗೆ ಗ್ಯಾರಂಟಿ ತಾನೆ? ಅಂಕಲ್, ನಿಮ್ ಕಣ್ಣುಗಳೇ ಹೇಳ್ತಾ ಇದೆ ಈ ಕೆಲಸ ನನಗೆ ಗ್ಯಾರಂಟಿ ಅಂತ. ಈ ಕೆಲಸ ಮಾದೇಶನ ಪಕ್ಕ ಆಗಿದೆ. ಯು ಬೋತ್ ಕ್ಯಾನ್ ಪ್ಲೀಸ್ ಕೆಲ ಔಟ್ ಆಫ್ ಯರ್. ಎಕ್ಸಿಟ್ ಡೋರ್ ಆ ಕಡೆ ಇದೆ, ಬಾಗಿಲು ಹಾಕೊಂಡು ಹೋಗಿ. ಮಾದೇಶ್ ಅಣ್ಣ, ಕರೆದ್ರ? ನನಗೆ ಗೊತ್ತು ಸರ್, ನೀವು ಸಂಬಳದ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದೀರಾ. ಡೋಂಟ್ ವರಿ ಸರ್, ನಂದೇನು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಲ್ಲ. ಒಂದು 25,000 ಕೊಟ್ರೆ ಸಾಕು. ವರ್ಷಕ್ಕೆ ಸರ್? ಪೋಲಿ ಅಂಕಲ್, ವಾರಕ್ಕೆ ಕೊಟ್ರೆ ಸಾಕು. ಮಾದೇಶ್, ವರ್ಕಿಂಗ್ ಕಂಡೀಷನ್ಸ್ ಅಲ್ಲಿಗೆ ಬರ್ತೀನಿ. ಒಂದ್ ಚಿಕ್ಕ ಕಂಡೀಷನ್ ಇದೆ ಸರ್. ನಮ್ಮ ವರ್ಕಿಂಗ್ ಟೈಮಿಂಗ್ಸು ಬೆಳಗ್ಗೆ 11 ಗಂಟೆಯಿಂದ ನಿಮಗೆ ಅಂತ 10:30 ಬರ್ತೀನಿ ಸರ್. ಆದ್ರೆ 5 o'clock ತನಕ ಮಾತ್ರ ಇರ್ತೀನಿ ಸರ್. ಅದು ಹೆಲ್ತ್ ಇಸ್ ಇಂಪಾರ್ಟೆಂಟ್ ಸರ್. ಟ್ಯಾಕ್ಸ್ ತೆಗಿತಾ ಇದ್ದೀನಿ, ಜಿಮ್ಗೆ ಹೋಗ್ಬೇಕು. ಅದಕ್ಕೆ ಮ್ಯಾರೇಜ್, ಮದುವೆ ಆಗಿದ್ದೀರಾ ಅಂತ ಕೇಳ್ತಾ ಇದ್ದೀರಾ? ನೋ ಸರ್, ಐ ಆಮ್ ಸ್ಟಿಲ್ ಎ ಬ್ಯಾಚುಲರ್. ಆದ್ರೆ ಲುಕಿಂಗ್ ಫಾರ್ ಎ ಗುಡ್ ಕಂಪನಿ. ಕಂಪನಿ ಅಂದ್ರೆ ಮದುವೆನೇ ಆಗಿರ್ಬೇಕು ಅಂತ ಏನಿಲ್ಲ ಸರ್. ಟೆಂಪರರಿ ಸೆಟಪ್ ಆದ್ರು. ಮಿಸ್ಟರ್ ಮಾದೇಶ್, ಯು ನೋ ವಾಟ್? ಹೇಳಿ ಅಂಕಲ್. ಯು ಆರ್ ಟೂ ಗುಡ್. ಜಸ್ಟ್ ಗೆಟ್ ಔಟ್.
ಅಂದ್ರೆ ಕನ್ನಡದಲ್ಲಿ ಓಕೆ ಸರ್ ಹೋಗ್ತೀನಿ. ಖರ್ಗೆ ಅಂಕಲ್ ಮಾತಾಡ್ತೀರಾ? ಓಕೆ ಸರ್, ನೋ ಪ್ರಾಬ್ಲಮ್, ಹೋಗ್ತೀನಿ. ಆದ್ರೆ ಮತ್ತೆ ಬರ್ತೀನಿ, ಸಾಧಾರಣವಾಗಿ ಬರಲ್ಲ, ಟೆರಿಫಿಕ್ ಆಗಿ ಬರ್ತೀನಿ. ಅಗತ್ಯ ಇಲ್ಲ, ಬಾಯ್. ಥ್ಯಾಂಕ್ ಯು ಕುಮಾರಸ್ವಾಮಿ ಅಂಕಲ್. ಕಾರ್ಟೂನ್ ಜಸ್ಟ್ ಹೋಗಿದೆ ನಾವು. ಯಾ, ಯು ನೆಕ್ಸ್ಟ್, ಟೆಲ್ ಮಿ. ಬೈ ಆಲ್ ಮೀನ್ಸ್ ಸರ್, ನಿಮಗೆ ಗೊತ್ತಿದೆ ನಮ್ದು ಕಲ್ಚರ್ ದೇಶ, ಅದರಲ್ಲಿ 100% ಹುಡುಗಿರಲ್ಲಿ 50% ಜಾಬ್ಗೆ ಅಪ್ಲೈ ಮಾಡ್ತಾರೆ, ಅದರಲ್ಲಿ 30% ಇಂಟರ್ವ್ಯೂಗೆ ಬರ್ತಾರೆ. ಕ್ವೆಶ್ಚನ್ ಆನ್ಸರ್ ರೌಂಡ್ ಕನ್ಫ್ಯೂಷನ್ ಅಲ್ಲಿ 20% ಡಿಲೀಟ್ ಆಗ್ತಾರೆ, ಮಿಕ್ಕಿರೋ 10% ಬೋಲ್ಡ್ ಆಗಿ ಆನ್ಸರ್ ಮಾಡ್ತಾರೆ ನಂತರ. ಅದರಲ್ಲೂ 1% ಹುಡುಗಿರ್ಗೆ ಕೆಲಸ ಸಿಗತ್ತೆ, ಅದು ನಾನಂತ ಅನ್ಕೊಂಡಿದ್ದೀನಿ. ಸರ್, ನೀವು ನನ್ನನ್ನು ಬಿಟ್ಟು ಇವ್ರಿಗೆ ಜಾಬ್ ಕೊಡ್ಬೋದು, ಬಟ್ ಲೆಟ್ ಮೀ ಟೆಲ್ ಯು ಒನ್ ಥಿಂಗ್, ದಿಸ್ ಗೈ ಇಸ್ ಅನ್ಫಿಟ್ ಫಾರ್ ದ ಜಾಬ್. ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಕ್ಕೆ ಪೆನ್ಗೋಸ್ಕರ ಒದ್ದಾಡ್ತಾ ಇದ್ರು, ಅದನ್ನ ನಾನ್ ಕೊಟ್ಟೆ, ಅದು ನನ್ನ ಹೆಲ್ಪಿಂಗ್ ನೇಚರ್ ಸರ್. ಇದೇನೋ ಓಕೆ, ನಾಳೆ ಇದೇ ಕೇರ್ಲೆಸ್ನೆಸ್ ಇಂದ ಕಂಪನಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಹೂ ಇಸ್ ರೆಸ್ಪಾನ್ಸಿಬಲ್? ಯೋಚನೆ ಮಾಡಿ. ಗುಡ್, ಗುಡ್ ಪಾಯಿಂಟ್, ಯು ಆರ್ ಕ್ವೈಟ್ ಇಂಟ್ರೆಸ್ಟಿಂಗ್. ಥ್ಯಾಂಕ್ ಯು, ಕೂಡಿಸಿ ಮಾತಾಡಿಸಿದ್ದಕ್ಕೆ ಥ್ಯಾಂಕ್ ಯು ಸರ್. ಹಲೋ ಮಿಸ್ಟರ್ ಬ್ರೈಟ್, ಯು ವಾಟ್ ಹ್ಯಾಪನ್ಡ್? ಮೇಡಮ್ ಕತೆ ಕೇಳಾಯ್ತು, ನಿಮಗಿಷ್ಟ ಆಯ್ತು, ಅವ್ರು ಸೆಲೆಕ್ಟ್ ಆಯ್ತು, ಇವ್ರು ಔಟ್ ಆಯ್ತು, ನಾನ್ ಗೆಟ್ ಔಟ್ ಆಯ್ತು. ಹೋಗ್ಕಿಂತ ಮುಂಚೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಸರ್. ಬೆಳಿಗ್ಗೆ ರೋಡಲ್ಲಿ ಬರುವಾಗ ನನ್ನ ಗಾಡಿ ಆಫ್ ಆಗೋಯ್ತು ಸರ್. ಒಂದ್ ಹುಡುಗಿ ಓಡ್ ಬಂದು ಇಂಟರ್ವ್ಯೂಗೆ ಅರ್ಜೆಂಟ್ ಆಗಿ ಹೋಗ್ಬೇಕು ಅಂತ ಜಾಸ್ತಿ ಗಲಾಟೆ ಮಾಡಿ ಅವಳೇ ಗಾಡಿಲಿ ಹತ್ತು ಕೂತ್ಕೊಂಡ್ಲು ಸರ್. ಅವಳನ್ನ ಡ್ರಾಪ್ ಮಾಡೋ ಅರ್ಜೆಂಟ್ ಅಲ್ಲಿ ನನ್ ಬ್ಲ್ಯಾಕ್ ಪೆನ್ ತಗೊಳ್ಳದೆ ಮರ್ತದೆ ಸರ್. ಇದನ್ನೆಲ್ಲ ಯಾಕೆ ಹೇಳಿದೆ ಅಂದ್ರೆ, ನಿಮ್ಮ ಕ್ವಾಲಿಫಿಕೇಶನ್ ಅಲ್ಲದೆ ಹೆಲ್ಪಿಂಗ್ ನೇಚರ್ ಇಂಪಾರ್ಟೆಂಟ್ ಅಂದ್ರಲ್ಲ, ಅದ್ ನನಗೂ ಇದೆ ಸರ್. ಬರ್ತೀನಿ. ಮಿಸ್ಟರ್ ಪ್ರಥಮ್ ಹೇಳಿ ಸರ್. No watch. You both have to come for the selections tomorrow. Okay, sir. Okay, sir. See you there. Hey. ದಿನಕ್ಕೆ ಅದ ಎಸ್ಸಲ್ಲಿ ಬಗ್ಗಿಸ್ಬೇಕೋ ನಿನ್ಗೆ. ಹಲೋ, ಎಲ್ಲಿಗೆ ಓಡೋಗ್ತಿದ್ಯಾ? ಈಗ ವಾಟ್ ಮೇಡಮ್? ಮೇಡಮ್ ಖುಷಿ, ನಿನ್ಗೆ ಪಿಕಪ್ ಮಾಡಕ್ ಬರುತ್ತೆ, ಡ್ರಾಪ್ ಮಾಡಕ್ ಬರಲ್ವಾ? ಡ್ರಾಪ್ ಮೇಡಮ್, ನೀವೆಲ್ಲಿರೋದು? ವಿಜಯನಗರ. ನಮ್ದು ಜಯನಗರ್. ಆಗಲ್ಲ ಬಿಡಿ. ಸೊ ವಿಜಯನಗರ್ ಬಂದು ಆಮೇಲೆ ಯಾವ್ದೋ ಒಂದು ರೋಡ್ ತಗೊಂಡು ಜಯನಗರ್ ಹೋಗ್ಬೋದಪ್ಪ. ಮೇಡಮ್, ನಿಮ್ದು ನಾರ್ತ್ ಎಂಡ್, ನಮ್ದು ಸೌತ್ ಎಂಡ್. ಏಯ್, ಮರ್ಯಾದೆಗೆ ನನ್ನ ಡ್ರಾಪ್ ಮಾಡ್ಬಿಟ್ಟು ಆಮೇಲೆ ಇನ್ ಯಾವ ಎಂಡ್ ಬೇಕಾದ್ರೂ ಹೋಗ್ಬೋದು. ಅಯ್ಯೋ, ಯಾವಳಪ್ಪ ಇವಳು, ಡ್ರಾಪ್ ಡ್ರಾಪ್ ಅಂತ ತಲೆ ತಿಂತಿದ್ದಾಳೆ. ಗಾಡಿಲಿ ಪೆಟ್ರೋಲ್ ಇಲ್ಲ, ಜೇಬಲ್ಲಿ ದುಡ್ಡಿಲ್ಲ. ಹಲೋ, ಸ್ಲೋ ಮೋಷನ್ ಏನು ಕಾಣಿಸ್ಕಾಂತಿದ್ಯಾ? ನೀನ್ ಸ್ಟಾರ್ಟ್ ಮಾಡ್ತೀಯ, ನಾನ್ ಮಾಡ್. ಮೇಡಮ್ ಮೇಡಮ್, ಏನ್ ಮಾತೆತ್ತಿದ್ರೆ ಸ್ಟಾರ್ಟಾ? ನಾನೇ ಮಾಡ್ತೀನಿ ಬಿಡಿ. ಬೆಳಗ್ಗೆ ಬೆಳಗ್ಗೆ ಯಾರ ಮುಖ ನೋಡ, ನೀನು ಖುಷಿ ಹುಡುಗಿರ್ ಕೂತ್ರೆ ಹೊರಡಣ. ನಿಂಗೊಂದ್ ವಿಷಯ ಗೊತ್ತಾ? ಏನು? ನನ್ ಮುಂಚೆ ಜಾಸ್ತಿ ಮಾತಾಡ್ತಾನೆ ಇರ್ಲಿಲ್ಲ, ಆದ್ರೆ ಸ್ಕೂಲ್ ಅಲ್ಲಿ 5 years ಕಂಟಿನ್ಯೂಸ್ ಆಗಿ ಡಿಬೇಟ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದೀನಿ. ಐ ಆಮ್ ಗ್ರೇಟ್ ಯು ನೋ. ಹೌದೌದು, ಗ್ರೇಟ್. ಆದ್ರೂ ನಿಮ್ ಮಾತು ಜಾಸ್ತಿ ಕಂಡ್ರೆ. ನಾನ್ ಡೈರೆಕ್ಟ್ ಆಗಿ ಆಫೀಸ್ಗೆ ಬರ್ತೀನಿ. ಹಾ, ಡೈರೆಕ್ಟ್ ಆಗಿ ಇಲ್ಲಿಗೆ ಬಾ, ದೇವಸ್ಥಾನಕ್ಕೆ ಹೋಗೋಣ. ಓಕೆ, ಹಾ, ತಲೆ ಸ್ನಾನ ಮಾಡ್ಕೊಂಡ್ ಬಾ ಪ್ಲೀಸ್, ಡೋಂಟ್ ಬಿ ಲೇಟ್. ಬೈ ಖುಷಿ. ಅಷ್ಟ್ ದೂರದಿಂದ ಡ್ರಾಪ್ ಮಾಡಿದೀನಿ, ತಲೆ ಬೇರೆ ಅರ್ಧ ಗಂಟೆಯಿಂದ ನೋವ್ತಾ ಇದೆ. ಒಂದ್ 1/2 ಕಪ್ ಕಾಫಿ ಸಿಗತ್ತಾ? ಓಹೋ ಸಾರಿ, ಕಾಫಿ ಪ್ರಥಮ್ ಒಂದ್ ಕೆಲಸ ಮಾಡು, ಸ್ಟ್ರೇಟ್ ಹೋಗಿ ಲೆಫ್ಟ್ ತಗೋ.
ಯಾಕೆ? ಅಲ್ಲಿ ನಮ್ ಭಟ್ರ ಹೋಟೆಲ್ ಇದೆ, ಅಲ್ಲಿ ಕಾಫಿ ಏನು ಏನ್ ಬೇಕಾದ್ರೂ ಸಕ್ಕತ್ತಾಗಿ ಸಿಗತ್ತೆ. ಎಂಜಾಯ್ ಯೋರ್ಸೆಲ್ಫ್, ಸೀ ಯು ಟುಮಾರೋ, ಬೈ. ನನ್ ಡಬ್ಬಾ ಗಾಡಿ ಪೆಟ್ರೋಲ್ ಆಗೋಗಿದ್ಯೋ? ಪೆಟ್ರೋಲ್ ಆಗೋಯ್ತಾ? ಲೇ, ನನಗ್ ಗೊತ್ತಿತ್ತು ಕಣೋ, ಆ ಡಬ್ಬಾ ರಾಕೆಟ್ ನ ಸ್ಟಾರ್ಟ್ ಮಾಡ್ದಾಗ್ಲೇ ಗೊತ್ತಿತ್ತು ಅದೆಲ್ಲೋ ಹೋಗಿ ಕ್ರ್ಯಾಶ್ ಆಗುತ್ತೆ ಅಂತ. ಎಲ್ಲಿದ್ಯಾ ಈಗ? ನಾನು ವಿಜಯನಗರ ಪಾರ್ಕ್ ಮುಂದೆ ಕಣೋ. ಲೋ, ನಾವಿರೋ ಜಯನಗರ್ ಅಲ್ಲಿ ಕಣೋ, ಜಾ ಮುಂದೆ ವಿ ಹಾಕೊಂಬಿಟ್ಯಾ? ಅದೊಂದ್ ದೊಡ್ಡ ಕತೆ ಕಣ. ನಾನೊಂದ್ ಹುಡುಗಿನ ಡ್ರಾಪ್ ಮಾಡಕ್ ಬಂದಿದ್ದೆ. ಹುಡುಗಿನ? ಲೇ, ನಿನ್ನ ಬಾಡಿ ಹಳೆ ಗಾಡಿ ಇಟ್ಕೊಂಡೇ ಒಂದ್ ಹುಡುಗಿನ ಡ್ರಾಪ್ ಮಾಡೋ ಲೆವೆಲ್ ಬಂದ್ಬಿಟ್ಯಾ? ಲೋ, ನಾನ್ ಇಷ್ಟ ವರ್ಷ ಇದ್ಕೊಂಡು ಒಂದ್ ಹುಡುಗಿನ ಪಟಾಯಿಸಕ್ ಆಗ್ಲಿಲ್ವಲ್ಲೋ. ಲೋ, ನಿನ್ ಸಹವಾಸ ಸಾಕು ಕಣ, ಆ ನಿನ್ ಕಿತ್ತೋದ್ ರಾಕೆಟ್ ಗೆ ಪೆಟ್ರೋಲ್ ಹಾಕ್ತೀನಿ, ಡೈರೆಕ್ಟ್ ಆಗಿ ಊರ್ಗೋಗ್ಬಿಡಪ್ಪ. ಲೋ, ಈಗ ಬರ್ತೀಯೋ ಇಲ್ವೋ? ಬರ್ತಾ ಇದೀನಿ, ನಿನ್ನ ಬಾಡಿ ಗಾಡಿ ಎರಡು ನೋಡಕ್ ಬರ್ತಾ ಇದೀನಿ. ಅಲ್ಲೇ ಇರು, ಅಲ್ಲೇ ಇರು. ಇನ್ನ ಒಂದ್ ಕಾಫಿ ಕೊಡಪ್ಪ. ಏನಮ್ಮ ಬೆಳಿಗ್ ಬೆಳಿಗ್ಗೆ ತಲೆ ತಿಂತೀಯಾ? ಹೇ, ನೀನ್ ಯಾವಾಗ್ಲೂ ಬಂದೆ? ಆ ಹುಡುಗನ್ನ 9 ಗಂಟೆಗೆ ಬರಕ್ ಹೇಳ್ಬಿಟ್ಟು ನೀನ್ ಇನ್ನು ಮಹಾರಾಣಿ ತರ ಮಲ್ಗೆ ಇದ್ಯಾ? ಹಾಗಲ್ಲಮ್ಮ, ಇವನು ತುಂಬಾ ಸ್ಲೋ, ಅದಕ್ಕೆ ಬೇಗ ಬರಕ್ ಹೇಳಿದ್ದೆ. ಮಾತ್ ಸಾಕು, ರೆಡಿ ಆಗ್ ಬೇಗ ಬಾ. ಓಕೆ ಓಕೆ, 5 ಮಿನಿಟ್ಸ್. ಕತ್ತೆ ಇವತ್ತೆ ಬೇಗ ಬಂದ್ಬಿಟ್ಟಿದ್ದಾನೆ. ಇವಳು ಯಾವಾಗ್ಲೂ ಹೀಗೇನಪ್ಪ, ಲೇಟ್ ಆಗಿ ಹೇಳ್ತಾಳೆ, ಅವ್ಸ ಹಸ್ರವಾಗಿ ಹೊರಡ್ತಾಳೆ. ನಿನ್ ಹೆಸರೇನು? ಪ್ರಥಮ್. ಅಪ್ಪ ಅಮ್ಮ? ಅಮ್ಮ ಇಲ್ಲ, ಅಪ್ಪ ಊರಲ್ಲಿ ನರ್ಸರಿ ನೋಡ್ಕೋತಾ ಇದ್ದಾರೆ. ಅಮ್ಮ ಇಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಪ್ಪ, ನೋಡಕ್ ಒಳ್ಳೆ ಹುಡುಗನ್ ತರ ಕಾಣ್ತೀಯ. ನಾವೆಲ್ಲ ಇದೀವಲ್ಲ, ಈ ಕೆಲ್ಸ ಗ್ಯಾರಂಟಿ ತಾನೆ? ಅದು ನಿನ್ ಹಾರ್ಡ್ವೇರ್ ಸಾಫ್ಟ್ವೇರ್ ಎಸ್ ಎಂಲ ಸಿಗ್ಬಹುದು. ತಿಂಡಿ ತಿನ್ಕೊಂಡ್ ಹೋಗೆ. ಅಮ್ಮ, ಇವತ್ತು ಅವನು ಹೋಟೆಲ್ ಅಲ್ಲಿ ತಿಂಡಿ ಕೊಡಿಸ್ತೀನಿ ಅಂತ ನೆನ್ನೆ ಹೇಳಿದ್ದ. ನಾನ್ ಯಾವಾಗ ಹೇಳ್ದೆ? ಮರ್ತೋಗ್ಬಿಟ್ಯ ತಂದೆ. ಇವತ್ತು ಆಫೀಸಿಗೆ ಫಸ್ಟ್ ಡೇ, ಹೋಗ್ತಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗು, ಆಯ್ತಾ? ಬಂದೆ. ಕಾಫಿ ಕಪ್. ಸಾರಿ. ಥ್ಯಾಂಕ್ಸ್. ಬಾಯ್ ಆಂಟಿ. ಒಳ್ಳೆ ಹುಡುಗ. ಮನೆ ಸಾರಿ ಕೇಳ್ಕೊತಾ ಇದೀನಿ, ಪ್ರೀತಿಯಿಂದ ಹರಿಸಿ ಕಾಯೋ ನಮ್ಮನ್ನ. ಗುಡ್ ಮಾರ್ನಿಂಗ್ ಸರ್. ಮಾರ್ನಿಂಗ್. ಇಬ್ರು ಬಂದಿದ್ದೀರಿ, ಟೆನ್ಷನ್ ಆಗ್ತಿದ್ಯಾ? ವೆಲ್, ನೀವೇ ಡಿಸೈಡ್ ಮಾಡಿ ಕೆಲಸ ಯಾರು ಕೊಡ್ಬೇಕು ಅಂತ. ಸರ್, ಈ ಕೆಲಸ ಇವ್ರಿಗೆ ಕೊಟ್ಬಿಡಿ. ಥ್ಯಾಂಕ್ ಯು ಪ್ರಥಮ್, ನೀವ್ ಎಷ್ಟು ಒಳ್ಳೆಯವನು. ನಂಗೆ ಈ ಕೆಲಸ ಬೇಡ, ನೀನೇ ತಗೋ. ಮೇಡಮ್, ಆಫೀಸ್ ಅಲ್ಲಿ ಕೊಟ್ಟು ಪಾರ್ಕಿಂಗ್ ಅಲ್ಲಿ ಬೈತೀರಾ, ಅವೆಲ್ಲ ಬೇಡ, ಈ ಕೆಲಸ ನೀವೇ ತಗೊಳ್ಳಿ. ಸಾಹೇಬ್ರೇ, ಕೆಲ್ಸಕ್ ಸೇರ್ಕೊಂಡು ಹೊಸ ಗಾಡಿ ತಗೊಂಡು ಬದ್ಕೋದ್ ಕಲೀರಿ. ನನಗ್ ಬದ್ಕಕ್ ಬರುತ್ತೆ, ನೀವೇ ತಗೊಳ್ಳಿ. ಸರ್, ಇವ್ರಿಗೆ ಕೊಟ್ಬಿಡಿ. ಒಪ್ಕೋ? ನೀವ್ ಒಪ್ಕೊಳ್ಳಿ. ಪ್ರಥಮ್, ನಾನು ಹೇಳ್ತಾ ಇದೀನಿ, ಸುಮ್ನೆ ಒಪ್ಕೋ. ನಾನು ಹೇಳ್ತಾ ಇದೀನಿ, ನೀವೇ ಒಪ್ಕೊಳ್ಳಿ. ಒಂದ್ ಕೆಲಸ ಮಾಡಿ, ಇಬ್ರು ಒಪ್ಕೊಂಬಿಡಿ. ಎಸ್ ಗಾಯ್ಸ್, ಯುವರ್ ಇನ್, ಕಂಗ್ರಾಟ್ಸ್. ಆದ್ರೆ ಒಂದು ಕಂಡೀಷನ್ ಇರುತ್ತೆ. ಕಂಡೀಷನ್ ಅಂದ ತಕ್ಷಣ ಹೆದರಿಕೆ ಆಗ್ತಾ ಇದೆಯಾ? ಡೋಂಟ್ ಹ್ಯಾವ್ ಟು ವರಿ. ಈಗ ನೀವು ಸೇರ್ಕೋತಾ ಇರುವಂತ ಪ್ರಾಜೆಕ್ಟ್ ಒಂದ್ ವರ್ಷ ನಡೆಯುತ್ತೆ. ಸೊ ಒಂದ್ ವರ್ಷ ಆಗ ತನಕ ನೀವ್ ಈ ಕಂಪ್ನಿ ಬಿಡೋ ಹಾಗಿಲ್ಲ. ಹಾಗಂತ ಇಫ್ ಯು ಆರ್ ರೆಡಿ ಟು ಸೈನ್ ದ ಕಾಂಟ್ರಾಕ್ಟ್, ಯು ಹ್ಯಾವ್ ನೋ ಇಶ್ಯೂಸ್. ಮುಂದಿನ ಫಾರ್ಮಾಲಿಟೀಸ್ ಹೋಗೋದು. ವಾಟ್ ಯು ಸೇ? ಓಕೆ ಓಕೆ, ವಿ ಆರ್ ರೆಡಿ ಸರ್, ವಿ ಆರ್ ರೆಡಿ, ವಿ ಆರ್ ರೆಡಿ. ಹಾ, ವಿ ಆರ್ ರೆಡಿ ಸರ್. ದಟ್ಸ್ ಗ್ರೇಟ್ ಗಾಯ್ಸ್. ಈ ಪ್ರಾಜೆಕ್ಟ್ ಗೆ ಎರಡು ಟೀಮ್ ಗಳು ವರ್ಕ್ ಮಾಡುತ್ತೆ, ಒಂದು ನಂದು, ಯು ಗೈಸ್ ಆರ್ ವರ್ಕಿಂಗ್ ವಿತ್ ಮೀ, ಓಕೆ. ಇನ್ನೊಂದು ಹ್ಯಾಪಿ ಸಿಂಗ್, ಸ್ಮಿತಾ ಮತ್ತೆ ಹೊಸಬ್ರು. ಸ್ಮಿತಾ ಕೋಗೆ ಯಾರ್, ನಂಗೆ ಬೇಡ. ಓ ಯಾರ್, ಡೈಟ್ ಕುಕ್ಕಿ ತೋರ್ ಸ್ಲಿಪ್ ಹೋ ಜಾಯೆ ಯಾರ್. ಹ್ಯಾಪಿ ಹ್ಯಾಪಿ ಹ್ಯಾಪಿ, ಯು ಕಾಂಟ್ ಮೇಕ್ ಹರ್ ಹ್ಯಾಪಿ. ಆ ಇವರು ನನ್ನ ಟೀಮ್ ಹೊಸದಾಗಿ ಸೇರ್ಕೊಂಡಿದ್ದಾರೆ. ದಿಸ್ ಇಸ್ ಪ್ರಥಮ್ ಅಂಡ್ ಕುಶ್. ಓ ಯಾರ್, ಬಲೇ ಬಲೇ, ವೆಲ್ಕಮ್ ಟು ದಿ ಟೀಮ್. ಥ್ಯಾಂಕ್ ಯು. ಹ್ಯಾಪಿ ಅಂಡ್ ಶಿ ಸ್ಮಿತ್. ಹಾಯ್ ಐವನ್. ಹಲೋ ಯಾರ್. ದಟ್ ಇಸ್ ಐವನ್. ಹಾಯ್ ಐವನ್, ಐವನ್ ಫ್ರಮ್ ಕೆನಡಾ. ಪ್ರಥಮ್ ಫ್ರಮ್ ಕನ್ನಡ. ಏ ಪ್ರಥಮ್,
ನಿಮ್ ನೋಡ್ಕೊಂಡು ಯಾರು ಬಂದಿದಾರ್ರಿ? ರಿಸೆಪ್ಷನ್ ಅಲ್ಲಿ ವೇಟ್ ಮಾಡ್ತಿದ್ದಾರೆ. ಸೇಮ್ ಕ್ವಶನ್ ಬರೀ, ಮೊದಲನೇ ದಿನ ವಿಸಿಟರ್ಸ್ ನೋಡ್ಕೊಂಡ್ಬಿಡಿ ಯಾರು ಅಂತ. ಕ್ಯಾನ್ ಐ ಗೋ ಸರ್? ಯಾ ಪ್ಲೀಸ್ ಗೋ, ಅದ್ರ ಅಭ್ಯಾಸ ಮಾಡ್ಕೋಬಿಡಿ. ಥ್ಯಾಂಕ್ ಯು ಸರ್. ಹೇ ಪ್ರಿಯಾ, ನೀನ್ ಯಾಕೆ ಬರಕ್ಕೋದೆ? ಕೂತ್ಕೋ ಕೂತ್ಕೋ. ನಾನೇ ಮನೆ ಕಡೆ ಬರ್ತಿದ್ನಲ್ಲ. ಬರ್ತಿದ್ದೆ ಬರ್ತಿದ್ದೆ, ಕೆಲ್ಸ ಏನಾಯ್ತು ಅಂತ ಒಂದ್ ಮಾತು ಹೇಳಕ್ ಆಗಿಲ್ಲ. ನಿಂಗೆ ಕೆಲ್ಸ ಕೊಡ್ಸಕ್ ಎಷ್ಟ್ ಕಷ್ಟ ಪಟ್ಟಿದೀನಿ ಗೊತ್ತಾ? ಕೆಲ್ಸದವ್ರಿಗೆ ಯಾರಮ್ಮ ನೀನು? ಅಲ್ಲ ಆದ್ರೂ ಕತೆ ಹೊಡಿತಿದ್ಯಲ್ಲ, ಏನು ಕಷ್ಟಪಟ್ಟಿಲ್ಲ ಗುರು. ಒಂದೇ ಒಂದು SMS ಕಳ್ಸಿದ್ಲು, ನಮ್ಮ ಮಾವನ ಮಗ ಬರ್ತಾನೆ ಕೆಲಸ ಕೊಡು ಅಂತ, ಕೊಟ್ಟೆ ಅಷ್ಟೇ. ಬಟ್ ಎಸ್, ಖುಷಿನ ರಿಜೆಕ್ಟ್ ಮಾಡೋದಕ್ಕೆ ನನ್ನ ಕಾರಣನೇ ಇರಲಿಲ್ಲ. ನಾನು ಆಗ ಜೋಕ್ ಮಾಡ್ತಾ ಇರ್ತೀನಿ. ಪ್ರಥಮ್ ಯೂನ್ ಅಭಿ, ನನ್ನ ಕ್ಲಾಸ್ಮೇಟ್ ಕಮ್ ಫ್ರೆಂಡ್ ಯೂನು ಪ್ರಥಮ್, ನನ್ನ ಮಾವನ ಮಗ. ಇವಳು ನನ್ನ ಫ್ರೆಂಡ್. Well, so new job and new friends. So there's a party. Weekends alla kelsa. Weekends matra party. Yeah, yeah, yeah. Come on, man. Yeah, yeah. Okay, okay. Oh, baba nino. Pukada ya nino. One, yeah, yeah. Hey, hey. Yes. You know, baba. Oh,
ಒಂದ್ ಸೆಕೆಂಡ್ ಆಸರ್ಜಿ, ಇವ್ರ ಇನ್ಮೇಲೆ ನಮ್ ಜೊತೆ ಕೆಲಸ ಮಾಡ್ತಾರೆ. ಅವ್ರು ಹೇಳ್ಕೊಂಡು ಓಡ್ತಾ ಇದಾರೆ, ನಮ್ ಕಂಪ್ನಿಗೆ ಅವಶ್ಯಕತೆ ಇಲ್ದಿದ್ರು ಇನ್ಫ್ಲೂಯೆನ್ಸ್ ಮಾಡಿ ಸೇರ್ಕೊಂಡಿದ್ದಾರೆ. Have you seen Jogi? Wadi maga, wadi maga, wadi maga. That Madesha. But now I'm corporate. You can call me Maddie. Maddie? Not this Maddie. Maddie. Hey, I'm Maddie. I'm Maddie. Maddie, control. Talipt. I'm happy. But I'm not happy. Same here. Balle, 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 balle. Happy. Chala yaar, ek minute. Tu wait, main abhi aata hoon. Haan, nodde hoon na. Tappa na, maga happy. ಎಷ್ಟೊಂದು ಕಲರ್ಗಳಿದೆ, ಒಂದನ್ನೂ ಪರಿಚಯ ಮಾಡ್ಕೊಡದೆ ಹಂಗೆ ಹೋಗ್ತಾವ. ಅವನ್ ಹಂಗೆ ಹೋದ್ರೆ ಏನಂತೆ, ನಾವೇ ಪರಿಚಯ ಮಾಡ್ಕೊಳ್ಳೋಣ. ಬೆನ್ಗರಿ ಇವಳು ಸವಾಸ ಮಾಡ. Hi, how are you? Hey, let's go to a weekend party. Let's chill, yeah. Come on. Ellaru bartare. Sheetal, Gautam, Prashu. Let's have fun. Okay, siganva. Ee late nam Kingfisher. In time waste madabardu. Catch akkolebeku. Hello, excuse me. Any problem? Yeah. ಅಕ್ಕ ತಿರ್ಕೊಂಡಿಂಕೆ ಮರೀನ ಜಿಂಕೆ ಮರೀನ ನೀ ಜಿಂಕೆ ಜಿಂಕೆ ಮರೀನ. ಹಾಯ್ ಹಾಯ್, ಐ ಆಮ್ ಮ್ಯಾಡಿ, ಯುವರ್ ನ್ಯೂ ಕೊಲೀಗ್. ನೀವು ಸ್ಮಿತ? Now I'm standing. You are Silk Smita part 2, right? No, I'm Yes Smita. Sakkat hot maga. What? See, it is hit mele hit mele hit. Hitta? Silku, it is not ragi hitu. It is super hitu. Have you seen Jengli? Mm-hmm. No. Hale patre, hale kabna, hale plan. Abhe, oh, buddy. Tu idhar kya kar raha? Adho, toda doubt tha, wo doubt, clear doubt. Kar raha tha. Ashte. Tere ko doubt hai na? Abhi main tera doubt ko pura clear kar deta ho. Are, oh, Ivan. Adhe, mathe, Ivan ki vanandra, nu sari arla. Ivan, he has some doubts in the project. Thoda usko pura clear kar do yaar. Yeah, sure. But I need you to understand that the project that we're working on right now is going out of our league. The American mainstream is going to bite out of control, and we don't know how much further the market's going to escalate. But you know what? After all... ವಾಟ್ಸ್ ಅಪ್ ಡೂಡ್, ಏನೋ ನಿನ್ ಪ್ರಾಬ್ಲಮ್ಮು? ಯಾವಾಗ್ಲೂ ಹೀಗೆ ಇರ್ತೀಯಲ್ಲೋ, ಏನ್ ಖುಷಿ ವಿಷಯನಾ? ಲೇ ಲೇ ಲೇ, ಹುಷಾರೋ, ಖುಷಿ ಖುಷಿ ಅಂತ ಋಷಿ ಆಗ್ಬಿಟ್ಯಾ? ಲೋ, ಈಗೆಲ್ಲ ಹುಡುಗರು ಈ ರೋಡಲ್ಲಿ ಪ್ರಪೋಸ್ ಮಾಡಿ ಪಕ್ಕದ ರೋಡಲ್ಲಿ ಡ್ಯುಯೆಟ್ ಆಡ್ತಾ ಇರ್ತಾರೋ, ಅದ್ಬಿಡಪ್ಪ, 9 ತಿಂಗಳಲ್ಲಿ ಬ್ಯಾಚುಲರ್ ಲೈಫ್ನ ಫ್ಯಾಮಿಲಿ ಲೈಫ್ ಮಾಡ್ಕೊಂಡ್ಬಿಡ್ತಾರೆ. ಅಂತದ್ರಲ್ಲಿ ನೀನ್ ನೋಡಿದ್ರೆ 10 ತಿಂಗಳಾದ್ರೂ ನಿನ್ ಲವ್ ಸ್ಟೋರಿನ ಒಳ್ಳೆ ಮೆಗ್ಗಾ ಸೀರಿಯಲ್ ತರ ಹೇಳ್ತಾ ಇದ್ದಲ್ಲೋ, ಯಾವನ ನಿನ್ಲೇ? ಏನೋ ಗೊತ್ತಿಲ್ಲ ರಾಕಿ, ಅವಳು ಮುಂದೆ ನಿಂತಿದ್ರೆ ನನ್ ಮೈಯೆಲ್ಲ ವೈಬ್ರೇಟ್ ಆಗುತ್ತೆ ಕಣು. ಅವಳು ಆಡೋ ಮಾತು ನಗೋದು ನೋಡ್ತಾ ಇದ್ರೆ ನನ್ನ ನಾನೇ ಮರ್ತೋಗ್ತಿರೋ. ಇನ್ನವಳು ನನ್ ಜೊತೆಗಿದ್ರೆ ಬಟ್ಟಿ ಮಗನ್ ಟೈಮ್ ಹೆಂಗೋಗುತ್ತೆ ಗೊತ್ತಾಗಲ್ಲ. ಒಟ್ಟಲ್ಲಿ ಅವಳು ಇಲ್ದಿರೋ ಜೀವನ ಜೀವನನೇ ಅಲ್ಲ ಕಣು. ಅಯ್ಯೋ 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 ಮಜ್ನು, ಇದೇ ಮಾತು ನಾವು ಹೇಳಿದ್ರೆ ಇಷ್ಟೊಂದು ಪಟಾಯಿಸ್ಕೊಂಡ್ಬಿಡ್ತಾ ಇದ್ಯಲ್ಲೋ. ನೋಡ, ನಿನ್ಗೆ ಪ್ರೀತಿ ಬಗ್ಗೆ ತಿಳಿಸೋಷ್ಟು ದೊಡ್ಡ ಮನುಷ್ಯ ನಾನಲ್ಲಪ್ಪ. ನೀನ್ ತಲೆನೇ ಕೆಡ್ಸ್ಕೋಬೇಡ ಕಣೋ, ಹೋಗೋ ನಾಳೆ ಆಫೀಸ್ಗೆ ಹೋಗೋ. ಸ್ಟೈಲ್ ಆಗಿ ಒಂದು ರೋಸ್ ಕೊಟ್ಬಿಟ್ಟು ಐ ಲವ್ ಯು ಖುಷಿ, ಐ ಲವ್ ಯು ಸೋ ಮಚ್ ಖುಷಿ ಅಂತ ಹೇಳಿ ಪ್ರಪೋಸ್ ಮಾಡ್ಬಿಡು. ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೆ, ಪ್ರಪೋಸ್ ಮಾಡ್ಬಿಡು. ಆದ್ರೆ ನೋಡೋ, ನೀನ್ ಪ್ರಪೋಸ್ ಮಾಡ್ಬೇಕಾದ್ರೆ ನೋಡೋ ಆಫೀಸಲ್ಲಿ ಇವತ್ತಲ್ಲ, ನನಗೆ ಕಾಲ್ ಸೆಂಟರ್ ಕಾಲ್ ಬರ್ತಾ ಇದೆ, ನೀನು ರಾತ್ರಿ ಪ್ರಾಕ್ಟೀಸ್ ಮಾಡ್ಕೋ. ಕೊಡಪ್ಪ.
ಖುಷಿ. ಹೇ ಪ್ರಥಮ್, ಹಾಯ್. ಯಾಕೋ ಲೇಟು? ಅದು ಹೇ, ಇದೆಲ್ಲ ಏನು ಹೊಸ ಸ್ಟೈಲ್? ಐ ಲವ್ ಯು. ಗೊತ್ತಾಗ್ಲಿಲ್ಲ ಬಾಸ್, ಮಾದೇಶ ಬಾಸ್. ಅದೇ ಅವತ್ತು ಇಂಟರ್ವ್ಯೂ ರಿಜೆಕ್ಷನ್, ಇವತ್ತು ಸೆಲೆಕ್ಷನ್ ಬಾಸ್. ಬಾಸ್ ಏನ್ ಆಕ್ಟಿಂಗ್ ಮಾಡಿದ್ರಿ ಬಾಸ್, ಸಿಂಪ್ಲಿ ಸೂಪರ್ ಬಾಸ್. ಬಾಸ್ ಯು ಡೋಂಟ್ ವರಿ, ನನಗೆ ಯೋಗರಾಜ್ ಭಟ್ಟು ಸಖತ್ ಕ್ಲೋಸ್. ಒಂದು ಕೆಲಸ ಮಾಡಿ, ನಿಮ್ದೊಂದು ಎರಡು ಫೋಟೋ ಇದ್ರೆ ಕೊಟ್ಟಿರಿ, ಅವ್ರ ನೆಕ್ಸ್ಟ್ ಪಿಕ್ಚರ್ ಅಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಡಿಸ್ತೀನಿ. ಸಿಕ್ತಾ ಗ್ರೀನ್ ಸಿಗ್ನಲ್. ಯಾಕೋ ಏನಾಯ್ತೋ, ಫೂಲ್ಸ್ ಡೇ ಹೋಗಿ ಫೂಲ್ ತರ ಪ್ರಪೋಸ್ ಮಾಡಿದ್ರೆ ಇನ್ನೇನಾಗತ್ತೋ? ಫೂಲ್ಸ್ ಡೇನಾ? ನನಗೂ ಹೊಳಿಲೇ ಇಲ್ಲ ಕಣೋ. ಛೇ, ಇವತ್ತು ಏಪ್ರಿಲ್ ಫಸ್ಟ್, ಮರ್ತೇ ಬಿಟ್ಟಿದ್ದೀನಿ. ನೋಡೋ, ನಾವು ದಿನ ಓಡಾಡ್ತೀವಲ್ಲ ಈ ರೋಡು, ಆ ರೋಡ್ಗೂ ಒಂದು ಕೊನೆ ಇದೆ. ಆಳ ಎತ್ತರಕ್ಕೆ ಕಟ್ಟಿ ನಿಲ್ಸೋ ಬಿಲ್ಡಿಂಗ್ಗೂ ಒಂದು ಹೈಟ್ ಇದೆ. ಈ ಭೂಮಿ ಮೇಲೆ ದೇಹ ಇರೋದಕ್ಕೂ ಒಂದು ಕೊನೆ ಇದೆ ಅಲ್ವೇನಪ್ಪ? ಆದ್ರೆ ನಿನ್ ಕಣ್ಣಲ್ಲಿ ಹುಟ್ಟಿರೋ ಪ್ರೀತಿಗೆ ಲಿಮಿಟು ಇಲ್ಲ, ಎಕ್ಸ್ಪೈರಿ ಡೇಟು ಇಲ್ಲ. ಆದ್ರೆ ನಿನ್ ಟೈಮ್ ಸರಿಲ್ಲ ಅಂತ ಅನ್ಕೊಂಡು ನಿನ್ ಪ್ರೀತಿನ ಹೃದಯದಲ್ಲಿ ಮುಚ್ಚಿಟ್ಕೋಬೇಡ. ಮುಚ್ಚಿಟ್ಕೊಂಡ್ರೆ ಲೈಫ್ ಲಾಂಗ್ ಫೂಲ್ ಆಗ್ತೀಯ. ನೋಡೋ, ಈಗ ದೊಡ್ಡವ್ರು ಹೇಳಿಲ್ವೇನೋ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ? ಸೊ ಕೀಪ್ ಟ್ರೈಯಿಂಗ್ ಅಗೇನ್. ಈಗಲೂ ಕಾಲ ಮಿಂಚಿಲ್ಲ ಕಣೋ, ಫೋನ್ ತೆಗಿ ಹೇಳ್ತೀನಿ. ಫೋನ್ ತೆಗಿ, ಫೋನ್ ಮಾಡೋ ಆ ಖುಷಿಗೆ, ಫೋನ್ ಮಾಡೋ. ಅಲ್ಲಿ ಹೇಳಕ್ ಆಗ್ದಿರೋದನ್ನ ಇಲ್ಲಿ ಹೇಳು, ಪ್ರಪೋಸ್ ಮಾಡೋ. ಕಮ್ ಆನ್ ಮ್ಯಾನ್, ಯು ಕ್ಯಾನ್ ಡೂ ಇಟ್. ಫೋನ್ ಮಾಡೋ ಅವಳಿಗೆ. ಹಲೋ. ಹಾಯ್ ಖುಷಿ. ಏನೆ, ಇನ್ನೂ ನನ್ ಮೇಲೆ ಕೋಪ ಹೋಗಿಲ್ವಾ? ಶಾಲ್ ಐ ಕಾಲ್ ಯು ಲೇಟರ್? ಸ್ಟೂಪಿಡ್ ಇಡಿಯಟ್, ಬುದ್ಧಿನೇ ಇಲ್ಲ ಕಣೋ ನಿನ್ಗೆ, ಅಷ್ಟು ಜನರ ಮುಂದೆ ಆ ರೀತಿ ಮಾಡೋದಾ? ನಂಗೆ ಎಷ್ಟು ಅವಮಾನ ಗೊತ್ತಾ? ಸಾರಿ ಖುಷಿ, ನನಗ ಆ ಉದ್ದೇಶ ಇರ್ಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಏ, ನಿನ್ ಫೋನ್ ಬಂದ ತಕ್ಷಣ ನನ್ ಬೇಜಾರೆಲ್ಲ ನನ್ ಮನೆ ಡಸ್ಟ್ಬಿನ್ ಅಲ್ಲಿ ಹಾಕ್ಬಿಟ್ಟೆ. ಇಷ್ಟು ದಿನ ಆದ್ರೂ ನಾನು ಅರ್ಥನೇ ಮಾಡ್ಕೊಂಡಿಲ್ವಲ್ಲ ನೀನು. ನಿನಗೆ ಹೇಳ್ಬೇಕು ಬಿಡುವ ಗೊತ್ತಾಗ್ತಿಲ್ಲ ಖುಷಿ, ಹೇಳ್ದಿರಾ ಸುಮ್ನಿರ್ದಕ್ಕೂ ಆಗ್ತಿಲ್ಲ. ಅದೇನ್ ಅರ್ಥ ಆಗ್ತಿಲ್ಲ ಹೇಳಪ್ಪ. ನಿನ್ಗೆ ಹೇಳ್ಬೇಕು ಅಂತಾನೆ ಫೋನ್ ಮಾಡಿದೀನಿ. ಫ್ರೀ ಇದ್ಯಾ? ಸಿಲ್ಲಿ ಸಿಲಿಯಾಗಿ ಮಾತಾಡ್ಬೇಡ, ನಿನ್ ಏನ್ ಹೇಳ್ಬೇಕೋ ಹೇಳ್ತಾ ಇರು, ನಾನ್ ಕೇಳ್ತಾ ಇರ್ತೀನಿ. ಜೀರಲೆ ಕಣೆ ಖುಷಿ. ಅಯ್ಯೋ, ಅದೇನನ್ನ ತಿನ್ಬಿಡತ್ತ ಖುಷಿ? ನನಗ್ ಗೊತ್ತಿದ್ದು ಗೊತ್ತಿಲ್ದೇನೋ, ನಿನ್ನ ನೋಡಿ ಕ್ಷಣದಿಂದ ನಾನ್ ಸೋತ್ ಬಿಟ್ಟಿದ್ದೀನಿ ಖುಷಿ. ಖುಷಿ, ಐ ಮೀನ್ ಲವ್ ವಿತ್ ಯು. ಐ ಲವ್ ಯು ಖುಷಿ, ಐ ಲವ್ ಯು. ಈ ಪ್ರೀತಿನೇ ಒಂಥರ ವಿಚಿತ್ರ ಅಲ್ವಾ?
ನಾವು ಒಬ್ಬರನ್ನ ಇಷ್ಟಪಡ್ತೀವಿ, ನಮ್ಮನ್ನ ಮತ್ತೊಬ್ರು ಇಷ್ಟಪಡ್ತಾರೆ. ನೋಡಿಗ, ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ, ನೀನ್ ಯಾರನ್ನ ಇಷ್ಟಪಡ್ತಿದ್ಯೋ ನನಗ್ ಗೊತ್ತಿಲ್ಲ. ಖುಷಿ, ಆದ್ರೆ ಪ್ರಿಯಾ ನನ್ನನ್ನು ಇಷ್ಟಪಡ್ತಿದ್ದಾಳೆ. ಪ್ರಿಯಾ, ಇದನ್ನೇ ನಾನ್ ನಿನ್ಗೆ ಹೇಳಬೇಕು ಅಂತ ಫೋನ್ ಮಾಡಿದ್ದು. ನಿನ್ಗೇನನ್ಸುತ್ತೆ ಖುಷಿ? ನನ್ನ ಒಪಿನಿಯನ್ ಇರ್ಲಿ, ನೀನೇನ್ ಮಾಡ್ಬೇಕು ಅಂತ ಇದೀಯಾ? ಏನು ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾನ? ಓ, ಇಷ್ಟೊತ್ತರ್ಗೂ ಹೇಳಿದ್ ನೀನೇನು ಕೇಳಿಸ್ಕೊಳ್ಳಿಲ್ವಾ? ಅಲ್ಲ ಕಣೋ, ಅದು ಅಮ್ಮ ಕೂಗಿದ್ರು ಅದಕ್ಕೆ. ಸರಿ, ಮತ್ತೆ ನಾನು ಎಲ್ಲಾನು ಹೇಳಕ್ಕಾಗಲ್ಲ. ಐ ಕಾಲ್ ಯು ಲೇಟರ್ ಖುಷಿ, ಬಾಯ್. ಪ್ರಥಮ್, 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 ಸ್ವಿಚ್ ಆಫ್. ಏನಾಯ್ತು ಪ್ರಥು? ಇಲ್ಲ ಕಣೋ, ಯಾಕೋ ನನ್ನ ಟೈಮೇ ಸರಿ ಇಲ್ಲ, ಪ್ರತಿ ಸಲನೂ ಏನಾದ್ರೂ ಎಡವಟ್ಟಾಗುತ್ತೆ. ಸರ್, ಇದು ಪ್ರೀತಿ. ಪ್ರೀತಿ ಇದೆಲ್ಲ ಕಾಮನ್ ಕಣೋ. ನೋಡೋ, ಅವಳು ನಿನಗೆ ಅಂತಿದ್ರೆ ಸಿಕ್ಕೇ ಸಿಗ್ತಾಳೆ. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್. ಹಾಯ್ ಐವನ್. ಯಾ, ಹೆಲೋ. ಹಾಯ್ ಖುಷಿ. ಐವನ್, ಯಾ, ಹ್ಯಾವ್ ಯು ಸೀನ್ ಪ್ರಥಮ್ ಅರೌಂಡ್? ಐ ಹ್ಯಾವ್ ನೋ ಐಡಿಯಾ ವೇರ್ ಹಿ ಇಸ್. ಖುಷಿ, ಹಿ ಇಸ್ ಆನ್ ಲೀವ್ ಯಾರ್. ಓ, ಓಕೆ, ಥ್ಯಾಂಕ್ಸ್. ಏನ್ ಖುಷಿ, ಏನ್ ಸಮಾಚಾರ? ನಥಿಂಗ್ ಸ್ಪೆಷಲ್. ಪ್ರಥಮ್ ಎಲ್ಲಿ? ಮಿಸ್ಸಿಂಗು? ಗೊತ್ತಿಲ್ಲ, ಏನಾಯ್ತು? ವಾಟ್ಸ್ ಹಿಸ್ ಪ್ರಾಬ್ಲಮ್? ಒಂಥರಾ ಇರ್ತಾನೆ, ಏನೋ ಹೇಳಕ್ ಬರ್ತಾನೆ, ಕೇಳಿದ್ರೆ ಏನೂ ಸರಿಯಾಗಿ ಹೇಳಲ್ಲ. ಐ ಮೀನ್, ಯಾಕೆ ಅವ್ನ್ ಹಂಗಿರೋದಕ್ಕೂ ಒಂದ್ ಕಾರಣ ಇದೆ. ಕಾರಣನ? ಏನದು? ಸಾವು. ಹೌದು ಖುಷಿ, ಅವನ್ ತಾಯಿ ಸಾವೇ ಅವನ್ನ ಹೀಗ್ ಮಾಡ್ಬಿಟ್ಟಿದೆ. ಅವನ್ ತಾಯಿ ಸಾವ ನಂತರ ಅವನ್ ಮಾತ್ ಮರ್ತೋಗ್ಬಿಟ್ಟ. ಅವನ್ದೇ ಆದ ಪ್ರಪಂಚ ಕಟ್ಕೊಂಡು ಅವನ್ ತಂದೆ ಒಳ್ಳೆ ಸ್ನೇಹಿತನಾಗಿ ಅವನ ನೋಡ್ಕೋತಾ ಇದ್ದಾರೆ. ಆ ಚಿಕ್ಕ ಫ್ಯಾಮಿಲಿಗೆ ಒಳ್ಳೆ ಸೊಸೆಯಾಗಿ ಹೋಗ್ಬೇಕು ಅಂತ ನನ್ನ ಆಸೆ ಕಣೆ. ಥ್ಯಾಂಕ್ಸ್ ಖುಷಿ. ಯಾಕ್ ಗೊತ್ತಾ, ಅವ್ನ್ ನಿನ್ ಜೊತೆ ಸೇರಿದ್ಮೇಲೆ ತುಂಬಾ ಖುಷಿ ಆಗಿರೋದು. ಅವ್ನ್ ಯಾವಾಗ್ಲೂ ಹೀಗೆ ಇರ್ಬೇಕು. ಇರ್ತಾನಲ್ವಾ? ಇರ್ತಾನ್ ಬಿಡು ಪ್ರಿಯಾ, ಖುಷಿಯಾಗಿರ್ತಾನೆ. ಥ್ಯಾಂಕ್ಸ್. ಸರಿ, ನಿಮ್ಮಿಬ್ರು ನುಡ್ಕೋ ಅಷ್ಟೊತ್ತಿಗೆ ಪಾಪ್ಕಾರ್ನ್ ಪ್ಯಾಕೆಟ್ ಖಾಲಿ ಆಗೋಯ್ತು. ಏನ್ ಬಹಳ ಡೀಪ್ ಆಗಿ ಡಿಸ್ಕಸ್ ಮಾಡ್ತಾ ಇದೀರಾ? ಏನಿಲ್ಲ, ಪ್ರಥಮ್ ಬಗ್ಗೆ ಮಾತಾಡ್ತಿದ್ವಿ. ಹೇ, ಹೌದು, ಪ್ರಥಮ್ ಮೇಲ್ ಮಾಡಿದ್ನಪ್ಪ, ಅವ್ರ ತಂದೆಗೇನು ಹುಷಾರಿಲ್ವಂತೆ, ಊರಲ್ಲಿದ್ದಾನಂತೆ, ಸ್ವಲ್ಪ ದಿನ ಅಲ್ಲೇ ಎದ್ದು ಬರ್ತಾನಂತೆ. ಇನ್ನೊಂದು ವಿಷಯ ಗೊತ್ತಾಯ್ತಾ? ಏನು? ನಾಡಿದ್ ಅಭಿತ್ ಬರ್ಡೆ ಅಂತೆ. ಪಾರ್ಟಿ ಇದೆ, ಬರ್ಬೇಕು. ಐ ಮೀನ್, ಎಲ್ಲರೂ ಬರ್ಬೇಕು. ಸಾರಿ ಕಣೋ, ನಂಗೆ ಆಗಲ್ಲ, ನಂಗೆ ಎಕ್ಸಾಮ್ಸ್ ಇದೆ. ವಾವ್, ಐ ಮೀನ್ ಟ್ರೈ ಮಾಡು ಬರೋದಕ್ಕೆ. ಇಲ್ಲ, ಎನಿವೇಸ್ ಅಡ್ವಾನ್ಸ್ ವಿಶಸ್, ಹ್ಯಾಪಿ ಬರ್ತ್ಡೇ. ಥ್ಯಾಂಕ್ ಯು, ಅಂಡ್ ದಿಸ್ ಇಸ್ ಫಾರ್ ಯು. ಬರ್ತ್ಡೇ ಪಾರ್ಟಿಗೆ ಬರ್ಲೇಬೇಕು. ಎಕ್ಸಾಮ್ ಚೆನ್ನಾಗಿ ಓದ್ಕೋಬೇಕು. ಮೈ ಓನ್ಲಿ ಗೆಸ್ಟ್ ಮಿಸ್ ಮಾಡ್ಲೇಬಾರ್ದು. ಓಕೆ ಅಭಿ. ಕೂಡ ನಿನ್ನ
ಭಾವ ದಿನ ಗುರು ಬಂತ ಪ್ರಥಮ. ಯಾಕೋ ಏನು ಯೋಚನೆ ಮಾಡ್ತಾ ಇದೀಯಾ ಅಪ್ಪ? ನೀವ್ಯಾಕೆ ಇಲ್ಲಿ ತನಕ ಬರಕ್ ಹೋದ್ರಿ? ರೆಸ್ಟ್ ತಗೋಬೋದಾಗಿತ್ತಲ್ವಾ? ನನಗೇನಾಗಿದೆಯೋ, ಗುಂಡ್ಕಲಿದ್ದಾಗಿದ್ದೀನಿ. ಅಯ್ಯೋ ಪೆದ್ದ ಮುಂಡೆದೆ, ಇಷ್ಟಕ್ಕೆಲ್ಲ ಹೆದರ್ಕೊಂಡು ಬೆಂಗಳೂರಿಂದ ಇಲ್ಲಿವರೆಗೂ ಬಂದ್ಬಿಡೋದ? ಸರಿ, ಏನು ಸಾಹೇಬ್ರು ಉಯ್ಯಾಲೆ ಆಡ್ತಾ ಆಡ್ತಾ ಹಗಲಗನಸ್ ಕಾಣ್ತಾ ಇದ್ರಿ? ಯಾರ ಹುಡುಗಿ ಪಾಪ? ನಿಮ್ಗೆ ಹ್ಯಾಗ ಗೊತ್ತಾಯ್ತು? ಅಲ್ಲ, ಹಳ್ಳಿಯಿಂದ ಬೆಂಗಳೂರು ಹೋಗೋವಾಗ ತಲೆ ತುಂಬಾ ಹರಳೆಣ್ಣೆ ಇಟ್ಕೊಂಡು ಹೋದೆ, ಈಗ ತಲೆಯಲ್ಲಿ ಹುಳ ಬಿಟ್ಕೊಂಡ್ ಬಂದಿದೆಯಲ್ಲ. ಯಾರವಳು? ಪಾಪ, ಅವಳು ಖುಷಿ ಅಂತ, ನನ್ ಕಲಿ. ಖುಷಿ? ಅಂತೂ ಇಂತೂ ಈಗ ನೀನು ಫುಲ್ ಟೈಮ್ ಸಿಟಿ ಹುಡುಗ ಆಗ್ಬಿಟ್ಟೆ. ಎಲ್ಲಿವರೆಗೂ ಬಂದಿದೆ ನಿನ್ ಲವ್ ಸ್ಟೋರಿ? ನನ್ ಲವ್ ಇನ್ನು ಒನ್ ವೇನೆ ಪಾಪ, ಡಬಲ್ ರೋಡೇ ಸಿಗ್ತಿಲ್ಲ. ನನ್ ಲವ್ ನ ಯಾವ ತರ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪ್ರತಿ ಸಲ ಹೇಳಕ್ ಹೋದಾಗೆಲ್ಲ ಏನಾದ್ರೂ ಒಂದ್ ಎಡವಟ್ಟಾಗತ್ತೆ. ನಿಂದು ಮೊದಲೇ ಸ್ಟಾರ್ಟಿಂಗ್ ಟ್ರಬಲ್ ಅಲ್ವೋ, ನಿಂಗೇನೋ ಕಮ್ಮಿ ಆಗಿರೋದು. ನೋಡು, ಲೈಫ್ ಅಲ್ಲಿ ಯಾವತ್ತೂ ಧೈರ್ಯ ಇಡಬಾರದು. ಏನೇ ಮಾಡಿದ್ರು ಕಾನ್ಫಿಡೆಂಟ್ ಆಗಿ ಮಾಡ್ಬೇಕು. ನಿನಗೆ ಜಯ ಸಿಗುತ್ತೆ ಖಂಡಿತ, ಯೋಚನೆ ಮಾಡ್ಬೇಡ ಬಾ. ಈ ದಿನ ನನ್ ಮರೆಯಕ್ ಸಾಧ್ಯನೇ ಇಲ್ಲ ಖುಷಿ. ಬೈ, ಗುಡ್ ನೈಟ್. ಏ ಖುಷಿ, ವಾಕೋಣ. ಇಷ್ಟೊತ್ತಲ್ಲ, ಕಮ್ ಆನ್ ಪ್ಲೀಸ್. ಓಕೆ ನಡಿ. ಖುಷಿಯಾಗಿದೆ ತಗೋನರೆ ಖುಷಿ ಬೇಡ, ಸ್ವಲ್ಪ ನಗ್ತೀರ ಕೂದಿರ ನಶ ಆದ್ರತ್ಲಿ. ಎಲ್ಲ ಕೆಳಗ್ ಬಿದ್ದು ಒಡೆದ ಚೂರ ಮತ್ತೆ ನಶ ಇರ್ಬಿಡ್ತು. ಐ ಲೈಕ್ ದಿಸ್ ಸ್ಮೈಲ್, ಐ ಜಸ್ಟ್ ಲವ್ ಇಟ್. ಓ ಎಕ್ಸ್ಕ್ಯೂಸ್ ಮೀ, ಓ ಮಿಸ್ಟರ್ ಫಾನ್. ಹಲೋ. ಹಾಯ್ ಖುಷ್. ಹೇ ದಡ್ಡ ಕೊಡು ನೀನು, ಅಪ್ಪನ್ ಹುಷಾರಿಲ್ಲ ಊರ್ಗ್ ಹೋಗ್ತಾ ಇದೀನಿ ಅಂತ ಹೇಳಿದ್ರೆ ನಾನು ಏನ್ ಬೇಡ ಅಂತಿದ್ನ? ಯಾಕೋ ಹಿಂಗೆಲ್ಲ ಮಾಡ್ತೀಯ, ನೀ ನೆಕ್ಸ್ಟ್ ಟೈಮ್ ಇಂದ ಹಿಂಗೆಲ್ಲ ಮಾಡಬಾರ್ದು. ಮೇಡಮ್ ಅವ್ರಿಗೆ ಹೇಳಿದಿದ್ರೆ ಹಣ್ಣು ಹಂಪ್ಲು ತರ್ತಿದ್ರೇನೋ. ಹಲೋ ಸರ್, ಸಾಕ್ ನಿಲ್ಲಿಸ್ತೀರಾ? ಅಪ್ಪ ಹೇಗಿದ್ದಾರೆ? ಹೀಸ್ ಫೈನ್ ನೌ. ಸರಿ ಪ್ರಥಮ್, ನೀನ್ ಯಾವಾಗ ಬರೋದು? ಬೇಗ ಬಾರೋ, ನೀನ್ ನೋಡ್ಬೇಕು ಅನ್ಸ್ತಿದೆ. ದಿ ಆರ್ ಆಲ್ ಮಿಸ್ಸಿಂಗ್ ಯು. ಮಿಸ್ಸಿಂಗ್? ಗುಡ್ ಗುಡ್ ಗುಡ್, ಬರ್ತೀನಿ. ಸ್ವಲ್ಪ ದಿನ ಅಪ್ಪನ ಜೊತೆ ಇದ್ ಬರ್ತೀನಿ. ಆಮೇಲೆ ನನಗೆ ಫೋನ್ ಮಾಡ್ಬೇಕಾದ್ರೆ ಈ ನಂಬರ್ ಕಾಲ್ ಮಾಡು, ಮೊಬೈಲ್ ನಾಟ್ ರೀಚಬಲ್ ಇರುತ್ತೆ ಕಣೆ. ಪ್ರಥಮ್, ನಾನು ನಿಮಗೆ ನಾಳೆ ಬೆಳಗ್ಗೆ ಫೋನ್ ಮಾಡ್ತೀನಿ, ಇಫ್ ಯು ಡೋಂಟ್ ಮೈಂಡ್. ಓಕೆ ಓಕೆ, ಬಾಯ್, ಟೇಕ್ ಕೇರ್ ಖುಷಿ. ಪ್ರಥಮ್ ಕೂಲ್ ಗಾಯ್ನಾ? ಯಾ, ಈ ಸೂಪರ್ ಕೂಲ್. ಖುಷಿ, ನಾನ್ ನಿನಗೇನೋ ಹೇಳಬೇಕು. ಏನು? ಐ ಲವ್ ಯು ಖುಷಿ, ಪ್ಲೀಸ್ ಮ್ಯಾರಿ ಮೀ. ಅಭಿ, ನೀನ್ ಯಾವ್ದೋ ನಶೆನಲ್ಲಿದ್ಯಾ? ಐಲ್ ಟಾಕ್ ಟು ಯು ಟುಮಾರೋ. ಗುಡ್ ನೈಟ್ ಖುಷಿ. ಏ ಖುಷಿ, ಯುನೋ ವಾಟ್, ನಾನು ಇವತ್ತು ಯಾಕೆ ಕೊಡ್ತಿದ್ದೀನಿ ಗೊತ್ತಾ? ಲವ್ ಇಂಟರ್ವ್ಯೂನ ಫೇಸ್ ಮಾಡ್ಬೇಕು ಅಂತ. ಬಟ್ ನಾನು ಕುಡ್ದಿದ್ದೀನಿ ಅಂತ ನನ್ನ ಫೇಲ್ ಮಾಡ್ಬಾರ್ದು. ಓಕೆ ಓಕೆ ಗರ್ಲ್, ಗುಡ್ ನೈಟ್. ಅಂಡ್ ಯು, ಯು ನೋ ವಾಟ್, ಐ ಲವ್ ಹರ್. ಹಾಯ್ ಖುಷಿ. ಅಯ್ಯೋ ಬಾಯ್ ಸೌಜಿ. ಯಾ ಸಿ ಯು ಖುಷಿ. ಅದು
ನಾನು ನಿನ್ನ ಹತ್ರ ಏನೋ ಮಾತಾಡಬೇಕಿತ್ತು. ಏನು? ಐ ಆಮ್ ಆಲ್ ರೈಟ್. ವಾಟ್? ನಿನ್ನೆ ನಾನು ಕುಡಿದಿದ್ನಲ್ಲ, ನೌ ಐ ಆಮ್ ಆಲ್ ರೈಟ್. ನೋಡು ಅದು ಮರ, ಇದು ನಾನು, ಇದು ನೀನು, ಇದು ಕಾರು, ಇದು ಗ್ರೀನು. ಐ ಆಮ್ ಆಲ್ ರೈಟ್ ನೌ. This is for you. Kushi. I love you, Kushi. I love you, Kushi. I love you, Kushi. Abhi. I love you. No. I love you very much, Kushi. Kyun aagide ninge? I want to marry you. Please marry me. No, I can't take decisions. But Kushi. ಏ ಖುಷಿ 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 ಪ್ಲೀಸ್ ಅಭಿ ಬರೈಟ್ ಲುಕ್ ನನ್ನಲ್ಲಿ ಏನಾರ ಪ್ರಾಬ್ಲಮ್ ಇದ್ರೆ ಹೇಳು ನಾ ಚೇಂಜ್ ಆಗ್ತೀನಿ ಬಟ್ ಪ್ಲೀಸ್ ಮ್ಯಾರಿ ಮೀ ಅಭಿ ನನ್ನ ಪೇರೆಂಟ್ಸ್ ಪರ್ಮಿಷನ್ ಇಲ್ಲದೆ ನನ್ನ ಡಿಸಿಷನ್ ತಗೊಳಕ್ಕೆ ಆಗಲ್ಲ ಐ ಆಮ್ ಸಾರಿ ಬಂದೆ ಅಪ್ಪ ನನಗೆ ಚಾಕ್ಲೇಟ್ ಸಿಕ್ತು ಏ ಹಾಯ್ Hey! ನೀವು ಇಲ್ಲಿ ಜಸ್ಟ್ ಜೋಕಿಂಗ್ ಚೆನ್ನಾಗಿದ್ದಾಳೆ ಅಭಿ ನೀ ಪ್ರೀತಿಸೋ ಹುಡುಗಿ ಇವಳು ಅಲ್ದಿದ್ರೆ ನಾನು ಸ್ವಲ್ಪ ಮುಂದುವರ್ಸು ಮುಂದುವರ್ಸು ಖುಷಿ ಇವ್ರು ನಮ್ಮ ತಾಯಿ ನಮ್ಮ ತಂದೆ ನಾನಪ್ಪ ಹಾಯ್ ಆಂಟಿ ಹಲೋ ಅಂಕಲ್ ಒಳಗೆ ಬರ್ಬೋದಾ ಬನ್ನಿ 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 ಕಮ್ ಆನ್ ಕಮ್ ಆನ್ ಒಳ್ಳೆ ಮನೆ ಒಳ್ಳೆ ಸಂಬಂಧ ಒಳ್ಳೆ ಹುಡುಗಿ ಒಳ್ಳೆ ಸೆಲೆಕ್ಷನ್ ಎಷ್ಟೇ ಆಗ್ಲಿ ಕ್ರೇಜಿ ಬಾಯ್ ಇದು ಯಾಕೆ ಇದು ನಮ್ಮನೆ ಅಲ್ಲ ಬೇರೆಯವ್ರ ಮನೆ ಸೈಲೆನ್ಸ್ ಸೈಲೆಂಟ್ ಈ ವಾಯ್ಸ್ ಎಲ್ಲೋ ಕೇಳ್ದಾಗಿದೆಯಲ್ಲ ಯಾರು ನೀನು ರಾಮು ಕರ್ನಾಲ್ ಓದಿದ್ವಿ ಜೊತೆಲಿ ಆಡಿದ್ವಿ ಜೊತೆಲಿ ಜಗಳನು ಆಡಿದ್ವಿ ಜೊತೆಲಿ ಏನೇನೋ ಮಾಡಿದ್ವಿ ಸುಮ್ನೆ ಅಲ್ಲಯ್ಯ ದೇಶ ಕಾಯ್ತೀನಿ ಅಂತ ಹೋಗಿ ಗೆಳೆಯನ್ನೇ ಮರ್ತು ಬಿಡದ ಈಗ ಒಂದಾಗೋಗ್ ತಾನೇ ಬಂದಿದ್ದೀನಿ ಕೂತ್ಕೊಂಡು ಮಾತಾಡಿ ಬನ್ನಿ ಬನ್ನಿ ರಾಮು ಈಗ ನಾನು ಹೇಳೋ ವಿಷಯ ಕೇಳಿದ್ರೆ ನೀನು ಥ್ರಿಲ್ ಆಗ್ಬಿಡ್ತೀಯ ಆನು ಇಲ್ಲ ಊನು ಇಲ್ಲ ಕಿವಿ ಅಗಲ ಮಾಡ್ಕೊಂಡು ನಾನು ಹೇಳೋ ಕಥೆನ ಕೇಳ್ತಾ ಇರ್ಬೇಕಷ್ಟೇ ಇವನು ನನ್ನ ಮಗ ಓ ಹಲೋ ಹಲೋ ನಿನ್ನ ಮಗಳನ್ನ ಇಷ್ಟಪಟ್ಟಿದ್ದಾನೆ ಮೊದಲು ಕೇಳಿದ ತಕ್ಷಣ ನನಗ್ ಕಷ್ಟವಾಯ್ತು ನಿನ್ ಮಗಳನ್ನ ನೋಡಿದ್ಮೇಲೆ ನನಗೂ ಇಷ್ಟ ಆಯ್ತು ಇಬ್ರು ಒಂದೇ ಆಫೀಸ್ ಅಲ್ಲಿ ಕೆಲಸ ಮಾಡೋದು ನಿನ್ನ ಮಗಳು ಕಿಲಾಡಿ ಕಣೆ ಜವಾಬ್ದಾರಿನ ಹೆತ್ತವ್ರ ಮೇಲೆ ಹಾಕ್ಬಿಟ್ಲು ವಿಧಿ ಇಲ್ಲ ಕೇಳ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ರೆ ನೀನಿದ್ಯ ಜಿಗಿರಿ ದೋಸ್ತ್ ಏನ್ ಹೇಳ್ತೀಯ ಆ ನಿರ್ಧಾರ ಎಲ್ಲ ಅವಳಿಗೆ ಬಿಟ್ಟಿದ್ದು ಡ್ಯಾಡಿ ಒಂದ್ ನಿಮಿಷ ಬಂದೆ ಅಲ್ಲಮ್ಮ ಅದು ಇರ್ಲಿ ಬೇಡ ಹೆಣ್ಣು ಮಕ್ಳ ಲೈಫ್ ಸೆಟ್ಲ್ ಆಗೋದ ಈ ಸ್ಟೇಜ್ ಅಲ್ಲಿ ಹೋಗಮ್ಮ ನೀ ಯೋಚಮ್ಮ ಏ ರಾಮು ಈ ಕಡೆ ತಿರ್ಗು ಆ ಡುಮ್ಮಿ ಒಬ್ಳು ಕಬಡ್ಡಿ ಆಡ್ತಾ ಇದ್ಲಲ್ಲ ಅವ್ಳು ಸಿಕ್ಕಿದ್ಲ ಹಲೋ ಹಲೋ ಪ್ರತಾಪ್ ಖುಷಿ ಖುಷಿ ಫೋನ್ ಮಾಡಿದ್ದಾಳೆ ಮಾತಾಡ ಖುಷಿನಾ ಬಿಡ್ಬೇಡ ಚಲಸ್ ತೋರ್ಸು ಚಲಸ್ ಹಲೋ ಹಲೋ ಹೇಳಿ ಹಾಯ್ ಪ್ರಥಮ್ ಅದೇ ಪ್ರಥಮ್ ಏನ್ ಮಾಡ್ತಿದ್ಯಾ ಊಟ ಆಯ್ತಾ ಬೆಳ್ಬೆಳ್ಗೆನೆ ಊಟನಾ ಏನೇ ವಿಷಯ ಪ್ರಥಮ್ ನೀನ್ ಮದ್ವೆ ಆಗೋ ಹುಡುಗಿ ಹೇಗಿರ್ಬೇಕು ಟ್ರ್ಯಾಕ್ ಬರ್ತಾ ಇದ್ದಾಳೆ ಜಮಾಯಿಸು ಬಿಡ್ಬೇಡ ಸಿಂಪಲ್ ಆಗಿ ಎರಡು ಮಾತಲ್ಲಿ ಹೇಳ್ತೀನಿ ಕೇಳು ನೋಡಿದ ತಕ್ಷಣ ಅವಳು ನನ್ನವಳು ಅಂತ ಅನ್ನಿಸ್ಬೇಕು ಕಣ್ಣಲ್ಲಿ ಲವ್ ಮಾಡು ಮಾಡು ಅಂತ ಆಸೆ ಹುಟ್ಟಿಸ್ಬೇಕು ಮನಸ್ಸಲ್ಲಿ ಫಾರ್ ಎಕ್ಸಾಂಪಲ್ ಪ್ರಿಯಾ ಆಗಿರ್ಬೇಕು ಪ್ರಿಯಾನಾ ಎಸ್ ಅಯ್ಯೋ ಶಿವ ಓಕೆ ನಾನು ಮತ್ತೆ ಫೋನ್ ಮಾಡ್ತೀನಿ ಸರಿ ಖುಷಿ ಏನ್ ಯೋಚನೆ ಮಾಡ್ದೆ ಅಮ್ಮ ಇಷ್ಟ ಬೇಗ ನನ್ನ ಮದ್ವೆ ಇಷ್ಟ ಇಲ್ಲ ಅಮ್ಮ
ಮದುವೆ ಬಗ್ಗೆ ನಮಗ್ ಬಿಟ್ಬಿಡು ಕಂದ. ನಿನಗ ಅಭಿ ಇಷ್ಟಾನ ಇಲ್ವೋ ಅನ್ನೋದನ್ನ ಹೇಳು. ಅಮ್ಮ ಒಂದ್ ನಿಮಿಷ ಬಂದೆ, ನೀನ್ ಹೋಗಿರು. ಸರಿ. ಎತ್ತು, 100% ಅವಳದೇ ಫೋನು, ಮಾತಾಡು. ಹೇಳು ಖುಷಿ. ಏ ಪ್ರಥು ಹೇಳೋ, ಪ್ರಿಯಾ ತರಾನೇ ಇರ್ಬೇಕೇನೋ? ಮತ್ತಿನ್ನೇನು, ನಿನ್ ತರ ಇರ್ಬೇಕಾ? ಪ್ರಥಮ್, ದಿಸ್ ಇಸ್ ಟೂ ಮಚ್, ತುಂಬಾ ಮಾತಾಡ್ತಾ ಇದೀಯ ನೀನು. ಅಲ್ಲ ಖುಷಿ. ಓಕೆ ಓಕೆ ಓಕೆ, ಯು ವಿಲ್ ಪೇ ಫಾರ್ ಇಟ್. ಬೈ. ಕೋಪ ಮಾಡ್ಕೊಂಡ್ಬಿಟ್ಲು, ಫೋನ್ ಕಟ್ ಮಾಡ್ಲಾ? ಅಂದ್ರೆ 100% ಅವಳು ನಿನ್ ಟ್ರ್ಯಾಕ್ ಬರ್ತಾ ಇದ್ದಾಳೆ ಅಂತ ಅರ್ಥ. ಗೆಳೆಯ, ಇದೇ ಚಾನ್ಸ್, ಬಿಡ್ಬೇಡ. ಗೋ ಅಹೆಡ್. ಎಸ್. ಏನ್ ಡಿಸೈಡ್ ಮಾಡ್ಬೇಕಂದ? ಅಮ್ಮ ಇವನ್ನೇ ಅಲ್ಲ, ನೀವ್ ಯಾರನ್ನ ಬೇಕಾದ್ರೂ ತೋರಿಸಿ, ನಾನ್ ಮದ್ವೆ ಆಗಕ್ ರೆಡಿ. ಏನಾಯ್ತು ಅಂತ ಕೇಳಿ. ಏನಾಯ್ತಮ್ಮ, ಇನ್ನು ಮೇಲೆ ಕೆಳಗೆ ಓಡಾಡ್ತಾನೆ ಇರ್ಬೇಕಾ? ಚೇಚೆ, ಹಾಗೇನಿಲ್ಲಪ್ಪ, ಅವಳು ಒಪ್ಕೊಂಡಿದ್ದಾಳೆ. ಜಾತಕ ನೋಡಿ ಒಂದ್ ಒಳ್ಳೆ ಮುಹೂರ್ತ ನೋಡಿದ್ರಾಯ್ತು. ಚಿಕ್ಕಪ್ಪ ಬಂದಿದಲ್ಲ, ಜಾತಕ ತರಿಸ್ಬಿಡಿ, ನೋಡ್ಬಿಡ. ಏನಯ್ಯ ನೀನೇ ಫಾಸ್ಟ್ ಅಂತಂದ್ರೆ, ನಿನ್ ಮಗ ನಿನ್ಕಿಂತ ಫಾಸ್ಟ್ ಅಲ್ಲಯ್ಯ. ಬುಗುಶೆಟ್ಟಿನ ಹಿಮಾಲಯ ತಪ್ಪಲಲ್ಲಿ ಹುಟ್ಟಿರೋನು. ಬಾಬಾ ಕಮಾ, ಮುಹೂರ್ತ ಫಿಕ್ಸ್ ಮಾಡೋಣ. ಬಾ ಬಾಬಾ. ಇವರಿಬ್ರು ಜಾತಕ ತುಂಬಾ ಚೆನ್ನಾಗಿದೆ. ಇಬ್ರು ಜಾತಕದ ಪ್ರಕಾರ ಇದೇ ತಿಂಗಳು 27-28 ಒಳ್ಳೆ ಮುಹೂರ್ತ ಇದೆ. ಈ ಮುಹೂರ್ತ ಬಿಟ್ರೆ ಇನ್ನೂ 2 ವರ್ಷ ಇವ್ರಿಗೆ ಗುರುಬಲ ಇಲ್ಲ. ನೀವು ಹೂ ಅಂದ್ರೆ ಮಂಗಳವಾದ್ಯ ಊದಿಸ್ಬಿಡದೆ. ಅಯ್ಯೋ, ಇನ್ನು 6 ದಿನ ಉಳ್ದಿರೋದು. ನನ್ ಶಾಪಿಂಗ್ ಅಲ್ಲೇ ಮುಗಿಸ್ಬಿಟ್ರಾಯ್ತು. ಏನ್ ರಾಮು ಇಷ್ಟು ಬೇಗನ? ಒಂದ್ ವಾರನು ಇಲ್ವಲ್ಲ, ತುಂಬಾ ಕಷ್ಟ ಆಗತ್ತೆ ಇಷ್ಟೆಲ್ಲ ಪ್ರಿಪರೇಷನ್ಸ್ ಮಾಡ್ಕೊಳಕ್ಕೆ. ಆಂಟಿ, ಹೈಟೆಕ್ ಬ್ಯಾಂಗ್ಳೂರಲ್ಲಿ ಯಾವ್ದು ಕೊರತೆ ಇದೆ ಹೇಳಿ? justdial.com ಒಂದ್ ಕಾಲ್ ಮಾಡಿದ್ರೆ ಸಾಕು, ಇನ್ಫಾರ್ಮೇಶನ್, ಸರ್ವಿಸ್ ಎಲ್ಲ ಸಿಗುತ್ತೆ, ಪ್ರಾಬ್ಲಮ್ ಇಲ್ಲ. ನೀನೇನ್ ಹೇಳ್ತೀಯ ಖುಷಿ? ಖುಷಿ, ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡು ಒಪ್ಕೊಂಡಲ್ಲ, ಐ ರಿಯಲಿ ವೆರಿ ಹ್ಯಾಪಿ. ಥ್ಯಾಂಕ್ಸ್. ಪ್ರೀತಿ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗೋಯ್ತು. ಅಭಿ, ಐ ಆಮ್ ರಿಯಲಿ ನಾಟ್ ಪ್ರಿಪೇರ್ಡ್ ಫಾರ್ ಆಲ್ ದಿಸ್. ದಟ್ಸ್ ಓಕೆ, ಇದ್ರ ಪ್ರಾಬ್ಲಮ್ ಇಲ್ಲ ಖುಷಿ. ನೋಡು ಖುಷಿ, ನಮಗ್ ಮದ್ವೆ ಆಯ್ತು ಅಂದ ತಕ್ಷಣ ಸಂಸಾರ ಅದು ಇದು ಇಲ್ಲ. ನೀನ್ ಪ್ರಿಪೇರ್ ಆಗ ತನಕ ನಾವ್ ಇವಾಗ ಹೇಗಿದ್ದೀವೋ ಹಾಗೆ ಇರ್ತೀವಿ. ಜಸ್ಟ್ ಗುಡ್ ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್. ಇಟ್ಸ್ ಅ ಪ್ರಾಮಿಸ್ ಫ್ರಮ್ ಮೈ ಸೈಡ್. ಓಕೆ, ಆದ್ರೂ ಪ್ರಥಮ್ ಒಂದ್ ಮಾತ್ ಕೇಳ. ದಟ್ಸ್ ದ ಪಾಯಿಂಟ್, ಅಲ್ಲೇ ಇರೋದು ಪಾಯಿಂಟು. ಪ್ರಥಮ್ ಮಾತ್ರ ಅಲ್ಲ, ಪ್ರಿಯಾಗಲಿ ಆಫೀಸ್ ಅಲ್ಲಾಗ್ಲಿ ಯಾರಿಗೂ ಏನು ಹೇಳೋದ್ ಬೇಡ. ಯಾಕೋತಾ? This will be a big surprise. ಹೇಗೆ? Come on, come on. ನೀ ಯಾರಿಗೂ ಹೇಳಲ್ಲ ಅಂತ ಪ್ರಾಮಿಸ್ ಮಾಡು. ಕಮ್ ಆನ್ ಖುಷಿ, ಪ್ರಾಮಿಸ್ ಮಾಡು, ಪ್ರಾಮಿಸ್. ಗುಡ್. ಯು ನೋ ವಾಟ್, ಅಭಿ ಇಸ್ ವೆರಿ ಹ್ಯಾಪಿ ಟುಡೇ. ಥ್ಯಾಂಕ್ ಯು. ಎಕ್ಸ್ಕ್ಯೂಸ್ ಮೀ, ಹಲೋ ಫ್ರೆಂಡ್ಸ್, ಒನ್ ಸೆಕೆಂಡ್. ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ. ಗುಡ್ ನ್ಯೂಸ್? ಗೊತ್ತಾಯ್ತು ಗೊತ್ತಾಯ್ತು. ಏನಪ್ಪ ಅದು? MD ಹೋಗಿ ಹಾಕ್ಸ್ಕೊಂಡಿದ್ದಾರೆ. ಇವತ್ತು ನಮ್ಮೆಲ್ಲರಿಗೂ ರಜಾ. ಕಂಟ್ರೋಲ್ ಅದಲ್ಲ ಅದಲ್ವ. ಇವತ್ತು ನಾನು ನಿಮಗೆಲ್ಲ ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೀನಿ, ಹಾಗೆ ಒಂದು ಸಸ್ಪೆನ್ಸ್ ಇಡ್ತಾ ಇದ್ದೀನಿ. ಸಸ್ಪೆನ್ಸ್? ಎಸ್, ಸಸ್ಪೆನ್ಸಸ್. ಆಮೇಲೆ ಹೇಳ್ತೀನಿ. ಸರ್ಪ್ರೈಸ್ ಇಸ್ ಮಿಸ್ಟರ್ ಅಭಿ ಇಸ್ ಗೆಟಿಂಗ್ ಮ್ಯಾರೇಡ್. ಕರೀನಾ ಕಪೂರ್ ಅವಾಗಲೇ ಹೇಳಿಲ್ವಾ ಸಸ್ಪೆನ್ಸ್ ಅಂತ? ಕಮಾನ್, ಹೂ ಇಸ್ ಶಿ, ಹೂ ಇಸ್ ದಿ ಗರ್ಲ್? ಸಾರಿ, ಐ ಆಮ್ ಸಾರಿ ಬಡೀಸ್. ನಾನು ಮದುವೆ ಆಗೋ ಹುಡುಗಿ ಯಾರು ಅಂತ ನೀವೆಲ್ಲ ಮದುವೆ ಮನೆಯಲ್ಲೇ ನೋಡ್ಬೇಕು. ಒಂದೊಂದು ನಿಜ, ನೀವು ಅವಳನ್ನ ನೋಡಿದ ತಕ್ಷಣ ತಲೆ ತಿರುಗಿ ಬಿದೋಗ್ತೀರಾ. ಓಕೆ ಫ್ರೆಂಡ್ಸ್, ಈ ಸ್ಯಾಟರ್ಡೆ ಅಂಡ್ ಸಂಡೇ
ಐ ನೋ ನಿಮ್ಮೆಲ್ಲರೂ ವೀಕೆಂಡ್ ಹೇಗಿರುತ್ತೆ ಅಂತ. ಡಾನ್ಸ್, ಕ್ಲಬ್, ಮಸ್ತಿ ಇವೆಲ್ಲ ಬಂದ್. ಪ್ಲೀಸ್ ಕೀಪ್ ದಿಸ್ ವೀಕೆಂಡ್ ಜಸ್ಟ್ ಫಾರ್ ಮೀ, ಜಸ್ಟ್ ಫಾರ್ ಅಭಿ. ಓ ಶಿಟ್. ಯಾಕಪ್ಪ, ಏನಾಯ್ತು ಗುರುದೆ? ನಿಮ್ ಪ್ರೋಗ್ರಾಮ್ ನ ನೆಕ್ಸ್ಟ್ ವೀಕೆಂಡ್ ಇಟ್ಕೊಳಕ್ ಆಗಲ್ವಾ? ಯಾಕೋ? ಏನಿಲ್ಲ, ಈ ವೀಕೆಂಡ್ ಸೌಮ್ಯನ್ ಜೊತೆಲಿ. ಓ ಮಾಡಿ ಆಪು ತೋಡ. ಓಕೆ ಫ್ರೆಂಡ್ಸ್, ಲಿಸನ್, ನೋ ವಾಟ್, ಈ ಇನ್ವಿಟೇಷನ್ ಇನ್ವಿಟೇಷನ್, ಈ ಫಾರ್ಮಾಲಿಟೀಸ್ ಎಲ್ಲ ಏನೂ ಇಲ್ಲ. ಓಕೆ, ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದೀನಿ, ಯಾರು ಮಿಸ್ ಮಾಡಬಾರ್ದು. ಶನಿವಾರ ಸಾಯಂಕಾಲ ಅಹಲ್ಯ ಕಲ್ಯಾಣ ಮಂಟಪ, ಅಹಲ್ಯ ಕಲ್ಯಾಣ ಮಂಟಪ. ಓಕೆ ಗೈಸ್, ಎಲ್ಲರೂ ಬರಬೇಕು. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು. ನೌ ಬ್ಯಾಕ್ ಟು ವರ್ಕ್. ಯೆಸ್, ಥ್ಯಾಂಕ್ ಯು. ಯಾ, ದಟ್ಸ್ ಇಟ್. ಹಲೋ ಮೇಡಮ್, ನೀವು ಖಂಡಿತವಾಗ್ಲೂ ಬರ್ತೀರ ಅಥವಾ ನಿಮಗೆಲ್ಲ ಸ್ಪೆಷಲ್ ಇನ್ವಿಟೇಷನ್ ಬೇಕಾ? ಅಭಿ, ಯೆಸ್ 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 ಯೆಸ್, ಅಟ್ ಯುವರ್ ಸರ್ವಿಸ್. ಪ್ರಥಮ್, ಓ ಸೀರಿಯಸ್ ಆಗಿ ಮರ್ತೋಗ್ಬಿಟ್ಟೆ, ನಂಬರ್ ಬೇರೆ ಇರಲಿಲ್ಲ. ಮಾಡು ಮಾಡು, ಫೋನ್ ಮಾಡು. ಹಲೋ. ಹಾಯ್ ಪ್ರಥಮ್, ಅಭಿ ಮಾತಾಡ್ತಾ ಇರೋದು. ಹೇ ಅಭಿ, ಹೇಳಬ್ಬಿ, ಹೇಗಿದ್ದಾರ ನಿಮ್ ತಂದೆ? ಪರವಾಗಿಲ್ಲ, ಈಗ ಬೆಟರ್. ಗುಡ್. ಯಾವಾಗಪ್ಪ ಬರ್ತಿದ್ಯಾ ಬೆಂಗಳೂರಿಗೆ? ಇನ್ ಸ್ವಲ್ಪ ದಿನದಲ್ಲಿ. ಸ್ವಲ್ಪ ಗಿಲ್ಪ ಎಲ್ಲ ಏನೂ ಇಲ್ಲಪ್ಪ, ನೀನ್ ಬೆಂಗಳೂರಿಗೆ ಯಾವಾಗ ಬರ್ತಿದ್ಯ ಅಂತ ನಾನ್ ಫಿಕ್ಸ್ ಮಾಡ್ತಾ ಇದೀನಿ ದಿಸ್ ವೀಕೆಂಡ್. ನೋ ವಾಟ್, ನನ್ನ ಮದುವೆ ಫಿಕ್ಸ್ ಆಗಿದೆ. ಮದುವೆನ? ಏನು ಇಂತ ಶಾಕ್ ಕೊಡ್ತಾ ಇದ್ಯಾ? ನಂಬಕ್ಕೆ ಆಗ್ತಾ ಇಲ್ಲ. ಹಲೋ, 100% ಹಾಲ್ ಮಾರ್ಕ್ ಚಿನ್ನದಷ್ಟು ನಿಜನಪ್ಪ. ಎನಿವೇಸ್, ನಿಜ ಆಗಿದ್ರೆ ಕಂಗ್ರಾಚ್ಯುಲೇಷನ್ಸ್. ಓಕೆ, ಖಂಡಿತ ಬರ್ತೀನಿ. ಆಲ್ ದಿ ಬೆಸ್ಟ್, ಟೇಕ್ ಕೇರ್, ಬಾಯ್. ನಂಬದೇ ಇಲ್ಲ ಅಂತಾನೆ ಅವನೇನು? ನನ್ಗೆ ನಂಬಕ್ಕಾಗ್ತಿಲ್ಲ. ಪ್ರಥಮ್, ಮಾತಾಡು ಮಾತಾಡು. ಹಲೋ. ಹಾಯ್ ಖುಷಿ, ಏನ್ ಬಿಸಿನಾ? ಇಲ್ಲ ಹೇಳು. ಅಭಿ ಫೋನ್ ಮಾಡಿದ್ದ, ಅವನು ಮದ್ವೆ ಆಗ್ತಿದ್ದಾನಂತೆ, ಏನ್ ನಿಜನಾ? ಹೌದು. ಯಾರೇ ಹುಡುಗಿ? ಅದು ಪ್ರಥಮ್, ನೀನ್ ಹೇಗಿದ್ರು ಬರ್ತಾ ಇದೆಯಲ್ವಾ, ಬಾ, ನಿನ್ ಗೊತ್ತಾಗುತ್ತೆ. ಹ್ಮ್, ಆಯ್ತು. ಏ ಖುಷಿ, ಯಾಕೆ ಡಲ್ ಆಗಿದ್ಯಾ? ಇಸ್ ಎವ್ರಿಥಿಂಗ್ ಫೈನ್ ದೇರ್? ಎವ್ರಿಥಿಂಗ್ ಇಸ್ ಫೈನ್. ಓಕೆ, ಬಾಯ್, ಟೇಕ್ ಕೇರ್. ಎರಡು ದಿನದಿಂದ ಸ್ವಿಚ್ ಆಫ್. ಮದುವೆಗೂ ಬರ್ತಾಳೋ ಇಲ್ವೋ ಗೊತ್ತಿಲ್ಲ. ಎಲ್ಲಿದೆಯಾ ಖುಷಿ? ಖುಷಿ, ಸರಿ ಸರಿ. ಹಾಯ್ ಮಾಡಿ. ಹಾಯ್ ಅಭಿ. ಓ ಮಿಸ್ಟರ್ ಕಾನ್ಫ್ಲೆಕ್ಸ್, ಕಮ್ ಆನ್, ಪದಾರಿಯೇ. ಹೌದು, ಆ ಸಸ್ಪೆನ್ಸ್ ಹುಡುಗಿ ಯಾರು ನಿನಗೆ? ಇದನ್ನು ಗೊತ್ತಿಲ್ವಾ? ಮುಂಗಾರು ಮಳೆ ಪೂಜಾ ಗಾಂಧಿ. ಓ ಯಾರು ಪ್ರಥಮ್, ಅಂದರ್ ಕ್ಯಾ ಸಸ್ಪೆನ್ಸ್ ಚಲ್ ರಾ ಹೈ, ತು ಖುದ್ ಜಾಕೆ ದೇಖ್ ಲೋ ತೋ ಸಮಜ್ ಮೇ ಆಯೆಗಾ. ಅದನ್ನ ನಾವೇ ನೋಡ್ ತಿಳ್ಕೊಂಡ್ರೆ ಮಜಾ ಜಾಸ್ತಿ. ಕಮ್ ಆನ್ ಕಮ್ ಆನ್ ಕಮ್ ಆನ್ ಕಮ್ ಆನ್, ಚಲೋ ಚಲೋ ಯಾರ್. ಏನ್ ತಲೆ ತಿಂತಾರೋ ಬಿಡಿ ಮಕ್ಕಳು. ಆಗಿರ್ಬೋದಾ?
ಯಾಕೆ ಯಾವಾಗ್ಲೂ ಹೀಗಾಗ್ತಿದೆ? ಅಲ್ಲ ಖುಷಿ, ನನ್ನ ಪ್ರೀತಿನೇ ನಿನ್ಗೆ ಅರ್ಥ ಆಗ್ತಿಲ್ವಾ? ಇಲ್ಲ, ಇವತ್ತು ನಾನು ನಿನ್ನ ಹತ್ರ ಹೇಳ್ಕೊಳ್ಳಿಲ್ಲ ಅಂದ್ರೆ ಈ ನನ್ನ ಲೈಫಲ್ಲೇ ನಿನ್ನ ಹತ್ರ ಹೇಳ್ಕೊಳ್ಳುವಂತ ಚಾನ್ಸಸ್ ಸಿಗಲ್ಲ. ಇವತ್ತು ಹೇಳ್ಕೊತೀನಿ. ಐ ಲವ್ ಯು ಖುಷಿ. ಪ್ರಥಮ್, ಈಗ್ಲೂ ತಮಾಷೆನಾ? ಕೊಡು. ಯಾರೇ ಇವನು? ನಾನೇ ಅಂದ್ರೆ ನನ್ನನ್ನೇ ಮೀರಿಸ್ತಾ ಇದ್ದಾನೆ. ಮದುವೆ ಮನೆಗೆ ಬಂದು ಮದುವೆ ಹುಡುಗಿಗೆ ಐ ಲವ್ ಯು ಅಂತಾನೆ. ಏನು ಮದುವೆ ಆಗೋ ಹುಡುಗಿಗೂ ರೋಸ್ ಕೊಡ್ತಾನೆ? ಏನ್ ಮಾಡ್ತಾನೆ ಪಾಪ, ಅಲ್ಲಿ ಮದುವೆ ಆಗಿಲ್ದ್ರವ್ರು ಯಾರು ಇಲ್ಲಲ್ಲ. ಇದಾರಲ್ಲ ಯಾರು? ಸ್ಮಿತಾ. ನನ್ ಮ್ಯಾಟ್ರಿಗ್ ಬಂದ್ರೆ ಅಷ್ಟೇ ಮತ್ತೆ? ನಮ್ ಮ್ಯಾಟ್ರಿಗ್ ಬಂದ್ರೆ ಅಷ್ಟೇ ಅಂತ? ನಿಮ್ ಮ್ಯಾಟ್ರಿಗ್ ಬಂದ್ರೆ ಅಷ್ಟೇ ಅಂದೆ. ಓ ಅಚ್ಚಾ ಅಚ್ಚಾ, ಐಸ್ ಥ್ಯಾಂಕ್ ಯು.
ಗಾಡ್ ಡ್ಯಾಮ್ ಇಟ್ ಫೋನ್ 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 ಪ್ರಥಮ್ ಎತ್ಕೊಳ್ಳೋ ಓ ಶಿಟ್ ಪ್ರಥಮ್ ಫೋನ್ ಎತ್ಕೊಳ್ಳೋ ಏನ್ ಸದ್ಗಿ ತೋಬಿಟ್ಟನು ರಾತ್ರಿ ಎಲ್ಲ ಕಾಲ್ ಸೆಂಟರ್ ಅಲ್ಲಿ ಕೆಲಸ ಮಾಡೋದಲ್ದೆ ಬೆಳಗ್ಗೆ ಬೆಳಗ್ಗೆ ಇವನ್ ಕಾಲ್ಸ್ ಅಟೆಂಡ್ ಮಾಡ್ಬೇಕು ಸತ್ ಖುಷಿ ಹೇಳು ಖುಷಿ ಲೋ ಎಲ್ಲೋ ಇದ್ಯಾ ಎಷ್ಟ್ ಸತ್ಯ ಅಂತ ನಿಂಗೆ ಫೋನ್ ಮಾಡೋದು ಮೈ ಹುಷಾರಿರ್ಲಿಲ್ಲ ರೂಮಲ್ಲಿ ಮಲಗಿದ್ದೆ ಮಲಗಿದ್ಯಾ ಇವತ್ತು ನನ್ ಮದ್ವೆ ಅಂತ ಮರ್ತ್ ಬಿಟ್ಟಿದ್ದೀರಾ ತಾವು ವಾಟ್ಸ್ ರಾಂಗ್ ವಿತ್ ಯು ಪ್ರಥಮ್ ಏನಾಗಿದೆ ನಿಂಗೆ ಯಾಕ ಬಂದಿಲ್ಲ ಮದ್ವೆಗೆ ಇನ್ಫ್ಯಾಕ್ಟ್ ರಿಸೆಪ್ಷನ್ಗೂ ಬರಕ್ ಆಗ್ತಿರ್ಲಿಲ್ಲ ಡಾಕ್ಟರ್ ಹತ್ರ ಹೋಗಿದ್ಯಾ ಹೋಗ್ಬೇಕು ಸಾರಿ ಮದ್ವೆಗ್ ಬರಕ್ ಆಗ್ಲಿಲ್ಲ ನಿಜ ಹೇಳೋ ನನಗೆ ಹೇಳ್ದೆ ಮದ್ವೆ ಆದೆ ಅಂತ ಬೇಜಾರಾಯ್ತಾ ಅದಕ್ಕೆ ನೀವು ಬರ್ಲಿಲ್ವಾ ಮದ್ವೆಗೆ ಬೇಜಾರ ಇನ್ನೇನೆಲ್ಲ ಮುಗ್ದೆ ಹೋಯ್ತಲ್ಲ ನೀನ್ ಯಾವ್ದೋ ಟೆನ್ಷನ್ ಅಲ್ಲಿ ಇದೆಯಾ ನಾನು ಮತ್ತೆ ಫೋನ್ ಮಾಡ್ತೀನಿ ಎನಿವೇಸ್ ಕಂಗ್ರಾಟ್ಸ್ ಆಲ್ ದಿ ಬೆಸ್ಟ್ ಐ ವಿಲ್ ಟಾಕ್ ಟು ಯು ಲೇಟರ್ ಸರಿ ರೆಸ್ಟ್ ತಗೋ ಓಕೆ ಬಾಯ್ ಸ್ವಾತಿ ನೀನ್ ಯಾಕೆ ಇಲ್ಲಿಗೆ ಬರಕ್ ಹೋದೆ ನೀನು ಅಲ್ಲ ಪ್ಲೀಸ್ ಸ್ವಾತಿ ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ ಅಳಬೇಡ ಇವತ್ತು ನನ್ನ ಮದುವೆ ಅಂತ ಗೊತ್ತಿದೆ ತಾನೆ ಸಿ ಯು ಡೋಂಟ್ ವರಿ ನಾನು ಇದೀನಲ್ಲ ಇನ್ಮೇಲೆ ಈ ಥರ ಎಲ್ಲ ಬರಕ್ಕೆ ಹೋಗ್ಬೇಡ ಟೈಮ್ ಆದಾಗ ನಾನೇ ಸಿಗ್ತೀನಿ ನಿನ್ಗೆ ಎಷ್ಟು ಸತಿ ಹೇಳಿದ್ದೀನಿ ಇಂಥದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ ಅಂತ ಪ್ಲೀಸ್ ನಾ ಹೇಳ್ದಾಗ ಮಾಡೋ ಹೋಗು ಸ್ವಾತಿ ಬಂದೆ ಬಾಬಾ ನೀವಿಲ್ಲಿ ಯಾಕಪ್ಪ ನಾನ್ ಬರಬಾರ್ದಾಗಿತ್ತ ಇಲ್ಲಿ ಏನೋ ಪ್ರಥಮ್ ಬೆಳಿಗ್ಗಿಂದ ಫೋನ್ ಮಾಡ್ತಿದ್ದೀನಿ ರಿಸೀವ್ ಮಾಡಕ್ ಆಗಲ್ವಾ ಮಲಗಿದ್ದೆ ಒಳಗ್ ಬನ್ನಿ ಮಾವ ನಡೆಯಮ್ಮ ಅರೆ ಇವನು ನಮ್ ಶ್ರೀನಿವಾಸ್ ಮಗ ರಾಕೇಶ್ ಅಲ್ವಾ ಹಲೋ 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 ಥ್ಯಾಂಕ್ ಯು ಫಾರ್ ಕಾಲಿಂಗ್ ಏರ್ಟೆಲ್ ಏರ್ಟೆಲ್ ಕರೆ ಮಾಡಿದಕ್ಕೆ ಧನ್ಯವಾದಗಳು ಹೇಳಿ ಸರ್ ನಿಮ್ದು ಪೋಸ್ಟ್ ಪೇಡ ಪ್ರೀಪೇಡ ಇದು ನಾಟ್ ರೀಚೇಬಲ್ ಕೇಸ್ ಪರವಾಗಿಲ್ಲಪ್ಪ ಬೆಂಗಳೂರಿಗೆ ಬಂದು ತುಂಬಾನೇ ಉದ್ಧಾರ ಆಗಿದೆಯಾ ಇರ್ಲಿ ಇರ್ಲಿ ಪ್ರಥಮ್ ನೀನ್ ಹತ್ರ ಸ್ವಲ್ಪ ಮಾತಾಡೋದಿತ್ತು ಹೊರಗಡೆ ಹೋಗೋಣಪ್ಪ ಬಾ ಸರಿ ಫಸ್ಟ್ ಬಿಲ್ ಕಟ್ಟಿ ಹೇಳಿ ಮಾವ ಏನ್ ಹೇಳಯ್ಯ ನಿನಗ್ ಹುಷಾರಿಲ್ಲ ಅನ್ನೋದನ್ನ ನಾವು ಬೇರೆಯವ್ರ ಮುಖಾಂತರ ತಿಳ್ಕೋಬೇಕಾ ಇಲ್ಲ ಮಾವ ಅದು ಸರಿ ಸರಿ ಈಗ ಹೇಗಿದ್ಯಾ ಪರವಾಗಿಲ್ಲ ಮಾವ ಚೆನ್ನಾಗಿದ್ದೀನಿ ಏನ್ ಚೆನ್ನಾಗಿದ್ಯಾ ಒಳಗಡೆ ನೋಡಿದ್ನಲ್ಲ ನಾನು ಆ ಅಭ್ಯಾಸಗಳನ್ನೆಲ್ಲ ಇಟ್ಕೊಂಡ್ರೆ ಆರೋಗ್ಯ ಸರಿ ಇರೋದಕ್ಕೆ ಹೇಗ್ ಸಾಧ್ಯ ಹೇಳು ಅಲ್ಲಯ್ಯ ನೀನ್ ಉದ್ಧಾರ ಆಗ್ಲಿ ಅಂತ ನಿಮ್ಮಪ್ಪ ನಿನ್ನ ಬೆಂಗಳೂರಿಗೆ ಕಳಿಸಿದಾನೆ ನೀನ್ ನೋಡಿದ್ರೆ ಏ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾನು ಉತ್ತರ ಕೊಡ್ಬೇಕಾಗತ್ತೆ ನಿಮ್ಮಪ್ಪನಿಗೆ ಸೋದರ ಮಾವ ನೀನು ಬೆಂಗಳೂರಿನಲ್ಲಿದ್ಯಾ ನನ್ನ ಮಗನ ಕಡೆ ಗಮನ ಕೊಡಕ್ ಆಗ್ಲಿಲ್ವಾ ಅಂತ ಕೇಳಿದ್ರೆ ನಾನೇನು ಉತ್ತರ ಹೇಳಿ ನೋಡಪ್ಪ ಸಾಕು ನಿನ್ನ ಅವತಾರ ಅವಾಂತರ ಎಲ್ಲ ಮೊದ್ಲು ರೂಮ್ ಖಾಲಿ ಮಾಡ್ಕೊಂಡು ನನ್ನ ಮನೆಗ್ ಬಾ ಇಲ್ಲ ಮಾವ ಅದು ಏ ಅದು ಇದು ಏನು ಇಲ್ಲಪ್ಪ ನಡಿ ನೀ ಮೊದ್ಲು ಸ್ವಲ್ಪ ದಿವಸ ಬಿಟ್ಟು ಬರ್ತೀನಿ ಏ ಸ್ವಲ್ಪ ಬಲ್ಪ ಆಮೇಲೆ ಇಟ್ಟು ಅದನ್ನೆಲ್ಲ ಈಗ ನೀನು ನನ್ನ ಜೊತೆ ಬರ್ಬೇಕಷ್ಟೇ ಬಾ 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 ತಗೋ ಕೊಡು ಒಂದ್ ನಿಮಿಷ ಪ್ಲೀಸ್ ಪ್ರಿಯಾ ತಿಂಡಿ ರೆಡಿ ಏನಮ್ಮ ನಿಂಗ್ ಉಪ್ಪಿಟ್ಟು ಇಷ್ಟ ಅಲ್ವಾ ಹೂವಪ್ಪ ಏನ್ ತಿಂಡಿನಮ್ಮ ಗೆಸ್ ಉಪ್ಪಿಟ್ಟು ಪ್ರಥಮ್ ಮತ್ತೇನಪ್ಪ ಸಮಾಚಾರ ಹೇಗ್ ನಡೀತಾ ಇದೆ ನಿನ್ ಕೆಲ್ಸ ಚೆನ್ನಾಗ್ ನಡೀತಿದೆ ಮಾವ ಅಲ್ಲಯ್ಯ ಒಂದೇ ಊರ್ನಲ್ಲಿದೀಯ
ಈ ನಿಮ್ ಮಾವ್ ನೋಡಕ್ ಒಂದಿನಾನು ನಮ್ ಮನೆಗ್ ಬರ್ಲೇ ಇಲ್ಲ ನೀನು? ಅಪ್ಪ, ಇವನ್ ತುಂಬಾ ಬಿಸಿ, ಇವನ್ಗೆ ನಮ್ದೇನ್ ಬೆಲ್ಲಿರತ್ತೆ? ಇಲ್ಲ ಮಾವ, ಪ್ರಿಯಾನ್ ಅವಾಗವಾಗ ಮೀಟ್ ಮಾಡ್ತಿರ್ತೀನಿ, ಮನೆಗ್ ಬರಕ್ಕಾಗಿರ್ಲಿಲ್ಲ ಅಷ್ಟೇ. ಅಪ್ಪ ಕೇಳಿದ್ ನನ್ ಬಗ್ಗೆ ಅಲ್ಲ, ನಿನ್ ಬಗ್ಗೆ. ಇರ್ಲಿ ಇರ್ಲಿ ಪ್ರಥಮ್, ನಾಳೆ ನಾನು ಮತ್ತು ಪ್ರಿಯಾ ನಿಮ್ ಊರಿಗೆ ಹೋಗ್ತಾ ಇದೀವಪ್ಪ. ನಿಮ್ ತಂದೆಯವ್ರಿಗೆ ಹುಷಾರಿಲ್ವಲ್ಲ, ಮಾತಾಡಿಸ್ಕೊಂಬರೋಣ ಅಂತ. ನಿಮ್ ತಂದೆಯವ್ರ ಹತ್ರ ಒಂದ್ ಇಂಪಾರ್ಟೆಂಟ್ ವಿಷಯ ಮಾತಾಡೋದಿತ್ತು, ಹಾಗೆ ಒಂದೆರಡು ದಿನ ಅಲ್ಲೇ ಇದ್ ಬರ್ತೀವಿ. ತಗೋ, ಬೇಜಾರಾಗ್ತಿದ್ಯಾ? ಹಾಗೇನಿಲ್ಲ ರತಂ, ಡ್ಯಾಡಿ ಮತ್ತೆ ನಾನು ನಮ್ಮ ಮದ್ವೆ ವಿಚಾರ ಮಾತಾಡಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ, ನೀನೇನ್ ಹೇಳ್ತೀಯ? ನಿನಗೇನನ್ಸುತ್ತೆ? ನನ್ಗೇನೋ ಇಷ್ಟಾನೆ, ಎಲ್ಲ ನಿನ್ ನಿರ್ಧಾರದ ಮೇಲೆ ನಿಂತಿದೆ. ಬಂದೆ ಡ್ಯಾಡಿ. ನಿನ್ನ ನೋಡಲೆಂತೋ, ಪಾರ್ಸಲ್ ಕೊಡಲೆಂತೋ, ಆಹಾ ಯಾವ ತರ ತರ ಜಿಂತಾಕ್ತಾಕ್ತಾಕ್ತಾಕ್ತಾ. क्या लेके जा रहा है? ये गिफ्ट देने के लिए. किसके लिए? वो स्मिता. इला दो ना, होसा गर्लफ्रेंड. ओ यार मैडी, ये गिफ्ट ऑफिस में ले जाना मना है ना. हौदा, वो गिफ्ट इधर रख के जा, वो जब आएगी ना तभी उसको दे दे. अल्ला बेग कोट बन बर्तिनी मैडी. अच्छा रखो गिफ्ट. साइन मने मैडी, ನನ್ನ ಕ್ಯಾಬಿನ್ ಅಲ್ಲಿ ಸ್ವಲ್ಪ ಮೊಬೈಲ್ ಮರ್ತು ಬಿಟ್ಟಿದ್ದೀನಿ, ಲೇಖೆ ಆ ಜಾವನ ಯಾರ್. ಮತ್ತೆ ಗಿಫ್ಟ್, ತುಂಬ ಮೊಬೈಲ್ ದೇಖೆ ಇತರ ಗಿಫ್ಟ್ ಲೇಖೆ ಜಾಂಗು. ಮೇರ ಕಬೂತರ್ ಕು ಗಿಫ್ಟ್ ಆಜ್ ಮೇ ತರ ಬ್ಯಾಂಡ್ ಬಜಾಂಗ. ಪರವಾಗಿಲ್ಲ, ಅದು ಒಂಥರ ಚೆನ್ನಾಗಿದೆ. ನಿನಗೊಂದು ವಿಷಯ ಗೊತ್ತಾ, ಇವತ್ತು ನಮ್ಮಿಬ್ಬರ ಜೀವನದ ಸುಂದರವಾದ ದಿನ, ಸ್ಪೆಷಲ್ ಡೇ. ಯಾಕೆ? ಯಾಕಂದ್ರೆ ಇವತ್ತು ನಾನು ನಿಮ್ಮನ್ನ ಪ್ರಪೋಸ್ ಮಾಡ್ತಾ ಇದ್ದೀನಲ್ಲ. ಯೆಸ್. ಟಿಕೆಟ್. ಏನಿದು? ಎ ಸ್ಪೆಷಲ್ ಗಿಫ್ಟ್, ನಮ್ಮಿಬ್ಬರ ಸುಂದರವಾದ ಪ್ರೀತಿಗೋಸ್ಕರ ಒಂದು ಸುಂದರವಾದ ಗಿಫ್ಟ್. ಈ ನಿಮ್ಮ ಕಾಜಲ್ ಕಣ್ಣುಗಳು, ಈ ನಿಮ್ಮ ಓರೆ ಕೋರೆ ಮೂಗು, ಈ ನಿಮ್ಮ ಗೋದ್ರೇಜ್ ಕೂದಲು, ಒಟ್ಟಾರೆ ಇಡೀ ನಿಮ್ಮ ಸೌಂದರ್ಯದ ಅದ್ಭುತವನ್ನು ಹೇಳುವ ಒಂದು ಸುಂದರವಾದ ಗಿಫ್ಟ್ ಇದರಲ್ಲಿದೆ. ಜಸ್ಟ್ ಓಪನ್ ಇಟ್ ಅಂಡ್ ಸೇ ಇಟ್. ಇದು ನಿಜವಾಗ್ಲೂ ನನ್ಗೆನಾ? ಡೌಟೇ ಬೇಡ ನಿಮಗೆ. ನಿಮಗೆ ಯಾಕೆ, ಅದು ನೀವೇ ಅನ್ಕೊಳ್ಳಿ. ಹಾಗಾದ್ರೆ ನಿನ್ ಕಣ್ಣ ನನ್ ಗೂಬೆ ತರ ಕಾಣಿಸ್ತಿದೀನ? ಗೂಬೆನಾ? ಹಾ, ತಾಜ್ಮಹಲ್ ಗೂಬೆ. ಸಾಧಾ ನೀ ಬನಾಯ, ತೂ ಗೂಬೆ ಬನ್ ಗಯಾ. ಇಲ್ಲೈತೆ, ಇಂತ ಸುಂದರವಾಗಿರೋ ಲಡ್ಕಿ ಕೈಲಿ ತಾಜ್ಮಹಲ್ ಕೊಡ ಬಿಟ್ಟು ಅವಳ ತಲೆ ಮೇಲೆ ಗೂಬೆ ಕುಡಿಸ್ಬಿಡಿದೆಯಲ್ಲೋ.
स्मिता, मैंने ये ताजमहल अपने हाथों से तेरे लिए खुद बनाया है। ಖುಷಿ ಹಾಯ್ ಪ್ರಥಮ್, ಹೇಗಿದ್ಯಾ? ಎಲ್ಲೋ ಇದ್ಯಾ? ಇಲ್ಲೇ ಪ್ರಿಯಾ ಮನೆಯಲ್ಲಿದ್ದೀನಿ. ಈಗ ನೀನ್ ಅರ್ಜೆಂಟ್ ಆಗಿ ಅಶೋಕ ಪಿಲ್ಲರ್ ಹತ್ರ ಇರೋ ಪಾನಿಪುರಿ ಅಡಗ್ ಬರ್ಬೇಕು. ಓಕೆ? ಅಲ್ಲ, ಅಲ್ಲಿ ನೀವು ಅಲ್ಲಾಸ್ ಗಿಲ್ಲಾಸ್ ಬೆಲ್ಲಾಸ್ ಏನೂ ಇಲ್ಲ, ನೀನ್ ಬರ್ತಿದ್ಯಾ ಅಷ್ಟೇ. ಓಕೆ. ಕೊಬ್ಬು ಬಾರು ಅಂದ್ರೆ ನಕ್ರ ಮಾಡ್ತಿದ್ದಾನೆ. ಯಾಕೋ ಕಟ್ ಮಾಡ್ಬಿಟ್ಟಿದ. ಎಷ್ಟಪ್ಪ? ಸಾ 20 ರೂಪಾಯಿ. You know what, Kushi? This is my life's most memorable moment. ನಾನು ಮದುವೆ ಆದ ಮೊದಲನೇ ರಾತ್ರಿ ನೀ ನನ್ನ ಇಷ್ಟು ರೊಮ್ಯಾಂಟಿಕ್ ಆಗಿ ಕರ್ಕೊಂಬಂದು ಪಾನಿಪುರಿ ಕೊಡಿಸ್ತಾ ಇದೆಯಲ್ಲ, ರಾಕಿಂಗ್. ಇದು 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 ರಿಯಲಿ, ಐ ಮೀನ್ ಇಟ್, ವೆರಿ ರೊಮ್ಯಾಂಟಿಕ್. ಏನಂತೀಯ? ಹಲೋ, ಓಯ್, ಏನಾಯ್ತು? ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಏನಿಲ್ಲ ಅಭಿ, ನೀನ್ ಅವತ್ ನಾನು ಕೊಟ್ಟಿದ್ ಮಾತನ್ನ ಉಳಿಸ್ಕೋತೀಯಾನ್ ಖುಷಿ? ಅಲ್ಲ, ನನ್ ಮೊದಲನೇ ರಾತ್ರಿ ನಿನ್ ಜೊತೆ ಬಂದು ಪಾನಿಪುರಿ ತಿಂತ ಇದೀನಿ, ಇನ್ನ ಕೇಳ್ತಿಯಲ್ಲ. ಡೋಂಟ್ ವರಿ, ಐಲ್ ಕೀಪ್ ಅಪ್ ಮೈ ವರ್ಡ್ಸ್, ಇಟ್ಸ್ ಅ ಪ್ರಾಮಿಸ್. ಥ್ಯಾಂಕ್ಸ್. ಮೋರ್ ಓವರ್ ಯು ನೋ ಖುಷಿ, ಫ್ಯಾಮಿಲಿ, ಸಂಸಾರ, ಇದ್ರ ಬಗ್ಗೆ ಎಲ್ಲ ನಾನು ಇನ್ನೂ ಯೋಚನೆ ಮಾಡಿಲ್ಲ. ನನ್ನದೇ ಆದಂತ ಕೆಲವು ಪ್ರಾಬ್ಲಮ್ಸ್ ಇದೆ, ಅವೆಲ್ಲ ಸಾಲ್ವ್ ಆಗಬೇಕು. ನಂದು ಅಂತ ಹೇಳಿಲ್ವಾ? ಐ ಗಾಟ್ ಯು ಮ್ಯಾನ್, ಜಸ್ಟ್ ಜೋಕಿಂಗ್. ಟೈಮ್ ಬರ್ಲಿ ಹೇಳ್ತೀನಿ, ಯೋಚನೆ ಮಾಡ್ಬೇಡ. ಏ ಲೇ, ಬಿಡಿ ಆ ಚಾಕ್ಲೇಟ್ ಕವರ್ ಆದ್ರು. ಹಲೋ, ಹಾಯ್. ಓಹೋ, ಬನ್ನಿ ಸರ್, ಬೇಗ ಬನ್ನಿ ಅಂದ್ರೆ ಮಧ್ಯರಾತ್ರಿ ಬರ್ತಿರಲ್ಲ ನೀವು, ಏನಿಷ್ಟು ಫಾಸ್ಟ್ ಆಗೋದ್ರೆ? ನಮ್ಮನ್ನ ಇಲ್ಲಿ ಹೀಗೆ ನೋಡಿ ಆಶ್ಚರ್ಯ ಆಗ್ತಾ ಇದೆಯಾ? ಗುಡ್, ದಟ್ಸ್ ವೆರಿ ಗುಡ್. ನೋಡ, ನಿನಗೆ ಇನ್ನೊಂದು ವಿಷಯ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊಸೈಟಿಗಷ್ಟೇ ನಾನು ಇವಳು ಮದುವೆ ಆಗಿದ್ದೀವಿ, ಗಂಡ ಹೆಂಡತಿ. ನಿನಗೆ ನಾವು ಮುಂಚಿನ ತರನೇ ಫ್ರೆಂಡ್ಸ್, ವಿ ಆರ್ ಜಸ್ಟ್ ಗುಡ್ ಫ್ರೆಂಡ್ಸ್. ಏನಂತೆ ಖುಷಿ? ಯೆಸ್. ಐ ಆಮ್ ಸಾರಿ ಪ್ರಥಮ್, ಎಲ್ಲ ಇವನೇ ಮಾಡಿದ್ದು, ಇವನೇ ಹೇಳಿದ್ದು ಎಲ್ರಿಗೂ ಶಾಕ್ ಕೊಡೋಣ ಅಂತ. ನೀವಿಬ್ರು ಕೊಟ್ಟಿದ್ ಶಾಕ್ನ ನನ್ ಲೈಫ್ ಲಾಂಗ್ ಮರೆಯಕ್ಕಾಗಲ್ಲ. ನನಗೆ ಗೊತ್ತಿತ್ತು ವರ್ಕೌಟ್ ಆಗುತ್ತೆ ಅಂತ. ನೋಡು, ಯಾಕೋ ಹೀಗಿದ್ಯಾ? ನಿಮ್ಮ ಮುಖದಲ್ಲಿ ಏನೋ ಪ್ರಾಬ್ಲಮ್ ಕಾಣಿಸ್ತಿದೆ. ಹಾಗೇನಿಲ್ಲ, ಊರಿನ ಟೆನ್ಷನ್ ಅಷ್ಟೇನೆ. ಪ್ರಥಮ್, ನಿಮ್ ತಂದೆ ಹುಷಾರಾಗಿದ್ದಾರೆ ತಾನೆ? ಅಭಿದೆ ಸಮಥಿಂಗ್ ರಾಂಗ್, ಇವ್ನು ಏನೋ ಮುಚ್ಚಿಡ್ತಾ ಇದ್ದಾನೆ. ಅಂಕಲ್ಗೆ ಇನ್ನೂ ಹುಷಾರಾಗಿಲ್ಲ ಅನ್ಸುತ್ತೆ. ಏನೋ ಹೇ, ಆತರ ಎಲ್ಲ ಏನಿಲ್ಲ, ನೀವ್ಯಾಕ್ ಟೆನ್ಷನ್ ತಗೋತೀರಾ? ನಮ್ಗೆಲ್ಲ ಟೆನ್ಷನ್ ಅಂತ ಮೆನ್ಷನ್ ಮಾಡೋ ಟೈಮ್ ಅಲ್ಲ ಅಭಿ. 100% ಏನೋ ವಿಷಯ ಇದೆ, ನಾವೇ ಊರ್ಗೆ ಹೋಗ್ಬಿಟ್ಟು ಅಂಕಲ್ ಹೇಗಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ. ಸರಿ, ಈ ವೀಕೆಂಡ್ ಪ್ಲಾನ್ ಫಿಕ್ಸ್ಡ್, ನೋ ಮೋರ್ ಚೇಂಜಸ್. ಓಕೆ ಓಕೆ. ಆದ್ರೆ ಖುಷಿ, ಗಂಡ ಅಂತ ಪಕ್ಕದಲ್ಲೇ ನಿಂತಿದ್ದೀನಿ, ಡಿಸೈಡ್ ಮಾಡೋದಕ್ಕೆ ಮುಂಚೆ ಒಂದ್ಸತಿ ಕೇಳ್ಬೋದಿತ್ತೇನೋ? ಕೇಳುವುದಕ್ಕೂ ಹೇಳುವುದಕ್ಕೂ ಸಮಯವಲ್ಲ, ನನ್ಗೆ ನಿದ್ದೆ ಬರ್ತಾ ಇದೆ, ನಾನ್ ಹೋಗ್ತಾ ಇದ್ದೀನಿ. ಓಕೆ, ಗುಡ್ ನೈಟ್, ಬಾಯ್. ನೋಡು ಗುರು, ಗಂಡನ ಮರ್ಯಾದೆ ಇದೆಯಾ ಇವಳಿಗೆ? ಹೆಂಡತಿ ನಿಂತ್ಕೊಳ್ಳ ಇಲ್ಲಿ ಸರ್, ನೀವು ಭಯಾನಕ ಫಾಸ್ಟ್ ಇದ್ದೀರಾ, ಬನ್ನಿ ಹೋಗೋಣ. ಯಾಕೆ ಹಿಂಗೆ?
ಯಾಕ್ರೋ ಇಷ್ಟು ಸೈಲೆಂಟ್ ಆಗಿ ಕೂತಿದ್ದೀರಾ? ಮದ್ವೆ ಆದ್ಮೇಲೆ ಫಸ್ಟ್ ಟೈಮ್ ನಾವ್ ಆಚೆ ಬಂದಿದೀವಿ, ನೀವ್ ನೋಡಿದ್ರೆ ನಿಮ್ ನಿಮ್ ಲೋಕದಲ್ಲಿ ಮುಳುಗೋಗಿದ್ದೀರಾ. ಗೈಸ್, ಐ ಆಮ್ ಗೆಟಿಂಗ್ ಬೋರ್ಡ್. ಸೂಪರ್ ಸೂಪರ್, ಹೀಗೆ ಕಡೆ ಹೋಗ್ತಾ ಇರ್ತೆ, ಮುಂದೆ ಒಂದು ಬ್ರಿಡ್ಜ್ ಸಿಗುತ್ತೆ, ಹಾಗೆ ಜಂಪ್ ಮಾಡ್ತೀವಿ, ಇದ್ದಕ್ಕಿದ್ದಂಗೆ ಎಲ್ಲರ ನದಿಲಿ ಮುಳುಗ್ತಾ ಇರ್ತೀವಿ. ಹೌಸ್ ಇಟ್ ಮ್ಯಾನ್, ಹೌಸ್ ಇಟ್ ಮ್ಯಾನ್, ಕಮಾನ್ ಕಮಾನ್ ಗೆಟ್ ಇಟ್. ಏನ ನಾನ್ ಕೇಳಿದ್ದು ಎಂಟರ್ಟೈನ್ಮೆಂಟ್, ಸಿಲ್ಲಿ ಜೋಕ್ಸ್ ಅಲ್ಲ. ಹಾವ ಕೆಲಸ ಮಾಡೋಣ, ನೀವಿಬ್ರು ಒಂದೊಂದು ನನ್ಗೋಸ್ಕರ ರೊಮ್ಯಾಂಟಿಕ್ ಸಾಂಗ್ ಹಾಡ್ಬೇಕು. ಯಾರ ಹಾಡು ನನ್ಗೆ ಇಷ್ಟ ಆಗುತ್ತೋ ಅವ್ರಿಗೆ ಬೆಂಗಳೂರಲ್ಲಿ ಒಂದು ದಾಸ್ ಪಾರ್ಟಿ. ಓಕೆ, ನಿನ್ನ ಮರೆಯಲ್ಲ ಅಣ್ಣ, ಅವ್ರ ಹಾಡು ಕೊಲೆ ಮಾಡ್ತಿದ್ಯಾ. ಪ್ರಥು, ನೀನೇ ಹಾಡೋ? ಇಲ್ಲ ಇಲ್ವಾ, ಒಂದೇ ವಾರದಲ್ಲಿ ಪ್ರೀತಿಸಿ ಮನೆಯವ್ರನ್ನ ಒಪ್ಸಿ ಮದ್ವೆ ಆಗಿರೋ ರೊಮ್ಯಾಂಟಿಕ್ ಹೀರೋಯಿನ್ ನಾವಿನ್ನು ಕನಸು ಕಾಣ್ತಾನೆ ಇದೀವಿ. ಅದಕ್ಕೆ ಕಣ ಕೇಳ್ತಾ ಇರೋದು, ನೀನ್ ಯಾರ ಬಗ್ಗೆ ಕನಸು ಕಾಣ್ತಾ ಇದೀಯ ಅಂತ ನಮ್ಗೆ ಗೊತ್ತಾಗಬೇಕು ತಾನೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಹುಡುಗಿ ಕೇಳ್ತಾ ಇದ್ದಾಳೆ.
ಬನ್ನಿ, ನಾಟಕ ಸಾಕು, ನಡಿ. ಬರಲಿ, ಬರ್ತಾ ಬರ್ತಾ ಬೇಜನ್ ಕೆಡಿ ಬಿದ್ದು ಕಲಿತಾ ಇದ್ದೆ ಗುರು. ಹಾಂ, ತಂಗಾಳಿ ಗಿಂಗಾಳಿ ಬಂಗಾಳಿ ಅಂತೆಲ್ಲ ಹಾಡ್ತಾ ಇದ್ದೆ ಅಲ್ಲವಾ? ಹಾಗೇನಿಲ್ವೋ, ಏನೋ ಜ್ಞಾಪಕ ಬಂತು. ಖುಷಿ ಹಾಡು ಒಂದಲ್ಲ, ಅದಕ್ಕೆ ಹಾಡ್ದೆ. ಕಮ್ ಆನ್ ಯಾರು, ತಮಾಷೆ ಹೇಳಿದನ್ನೆಲ್ಲ ಸೀರಿಯಸ್ ಆಗಿ ತೋಚಲ್ಲ ನೀನು. ಕುಡುಕೈ ಅಭಿ, ನಿಮ್ ರೂಮ್ ಅದೇ, ಹೋಗ್ ಫ್ರೆಶ್ ಆಗಿ ಸಿಗ್ತೀನಿ. ಹೆಂಡತಿ ಕಮ. ಹೇ ಖುಷಿ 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 ಖುಷಿ, ಎಷ್ಟ್ ದಿನ ಆಯ್ತು ನಿನ್ನ ಹತ್ರ ಮಾತಾಡಿ, ನಿನ್ನ ಹತ್ರ ತುಂಬಾ ಮಾತಾಡ್ಬೇಕು. ಚಲು ಕಮ್ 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 ಕಮ್. ಏನಮ್ಮ ಖುಷಿ, ಮದ್ವೆ ಆಗ್ಬಿಟ್ಟೆ? ಸರ್ಪ್ರೈಸಸ್ ಹಾ, ಗುಡ್ ಗುಡ್. ಹೇಗಿದೆ ನಿನ್ ಮ್ಯಾರಿಡ್ ಲೈಫ್? ಚೆನ್ನಾಗಿದೆ. ಆದ್ರೆ ನೀವ್ ಯಾರು ಮದ್ವೆಗೆ ಬರ್ಲೇ ಇಲ್ವಲ್ಲ, ಅದೇ ಬೇಜಾರು. ಖುಷಿ, ನಿನಗ್ ನಾನ್ ಅವತ್ತೇ ಹೇಳ್ದೆ ತಾನೆ ನಾನ್ ಏನಕ್ ಮದ್ವೆಗ್ ಬರಕ್ ಆಗಲ್ಲ ಅಂತ. ಅಂಡ್ ಮೋರ್ ಓವರ್, ನಿನ್ಗೆ ಅಭಿಗ್ ಮದ್ವೆ ಅಂತ ನಂಗ್ ಅವತ್ತೇ ಗೊತ್ತಾಗಿದ್ದು. ಇಟ್ ವಾಸ್ ಅ ಬಿಗ್ ಶಾಕ್ ಫಾರ್ ಮೀ, ನಂಗ್ ನಂಬಕ್ಕೇ ಆಗಿಲ್ಲ. ಮ್ಯಾಜಿಕ್ ಮೊಮೆಂಟ್, ಆಲ್ ಆಫ್ ಅ ಸಡನ್ ಅಭಿ ಜೊತೆ ಮದ್ವೆ ಫಿಕ್ಸ್ ಆಯ್ತು. ನಾನೇ ಹುಡುಗಿ ಅಂತ ಯಾರಿಗೂ ಹೇಳೋದ್ ಬೇಡ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ದ. ಆಮೇಲೆ ರಿಸೆಪ್ಷನ್ ಪ್ರಥಮ್ ಬಂದ್ ಆದ್ಬಿಡು. ನಿನ್ ಮದ್ವೆ ಏನಾಯ್ತು? ಅದೇ ವಿಚಾರ ಮಾತಾಡಕ್ಕೆ ನಾನು ಅಪ್ಪ ಇಲ್ಲಿ ಬಂದಿದ್ದೀವಿ. ಆದ್ರೆ ಪ್ರಥಮ್ ಇನ್ನು ಏನು ರೆಸ್ಪಾಂಡ್ ಮಾಡಿಲ್ಲ. ಖುಷಿ, ನಾನ್ ನೋಡು ಮಾತಾಡ್ತಾ ನಿಂತಿದ್ದೀನಿ. ಸರಿ, ನೀನ್ ಹೋಗಿ ಫ್ರೆಶ್ ಆಗು, ನಾ ಊಟಕ್ಕೆ ರೆಡಿ ಮಾಡ್ತೀನಿ ಆಯ್ತಾ? ಗಂಗಮ್ಮ ಆಯ್ತು ತಗೊಳ್ಳಿ. ಯಾರಮ್ಮ ನೀನು? ಅಂಕಲ್, ನಾನ್ ಖುಷಿ ಅಂತ. ಮಾವ, ಇವಳ್ ಖುಷಿ ಅಂತ ಪ್ರಥಮ್ ಫ್ರೆಂಡ್, ಅವತ್ ಪ್ರಥಮ್ ಅಭಿ ಮದ್ವೆಗ್ ಅಂತ ಹೋಗಿದ್ದಲ್ಲ, ಇವಳ್ ಜೊತೆನೆ ಆಗಿರೋದು. ಬಾಮ್ಮ ಕೂತ್ಕೊಂಡ್ ಮಾತಾಡೋಣ. ಪ್ರಿಯಾ, ಅಡಿಗೆ ಆಯ್ತಾ? 5 ಮಿನಿಟ್ಸ್ ಈಗ ರೆಡಿ ಆಗುತ್ತೆ. ಸರಿ ಸರಿ, ತಗೋ ಈ ಬ್ಯಾಗ್ ಕೊಡಿ. ಬಾಮ್ಮ ಕೂತ್ಕೊಂಬ. ಅಂತೂ ಮದುವೆ ಆಯ್ತು, ಖುಷಿ. ಹೇಗಿದೆ ಹೊಸ ಜೀವನ? ಪರವಾಗಿಲ್ಲ ಅಂಕಲ್. ನಿಮ್ಮ ಆರೋಗ್ಯ ಹೇಗಿದೆ? ಇದೇನಮ್ಮ, ಸ್ವಲ್ಪ ಸುಧಾರಿಸಿದ್ದೀನಿ, ಈಗೇನು ತೊಂದರೆ ಇಲ್ಲ. ಎಲ್ಲಿ ನಿಮ್ಮವ್ರು ಕಾಣಿಸ್ತಾ ಇಲ್ಲ? ಅವರು ಮಲ್ಕೊಂಡಿದ್ದಾರೆ. ಓಹೋ, ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಹೇಗೆ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆ. ಖುಷಿ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು. ಹೇಳಿ ಅಂಕಲ್. ಏನೂ ಇಲ್ಲ, ನಮ್ಮ ಪ್ರಥಮ್ ಅವ್ರ ಆಫೀಸಲ್ಲಿ ಯಾರೊಬ್ಬ ಹುಡುಗಿನ ಲವ್ ಮಾಡಿದ್ನಂತೆ. ಯಾರಮ್ಮ ಅದು? ಖುಷಿ, ಯಾಕಮ್ಮ ಏನಾಯ್ತು? ಏನಿಲ್ಲ ಅಂಕಲ್. ಅವಳ ಬೇಡ ಬಿಡಿ ಅಂಕಲ್, ನಮ್ ಪ್ರಥಮ್ಗೆ ಅವಳು ಸರಿಯಾದ ಜೋಡಿ ಅಲ್ವೇ ಅಲ್ಲ. ಅಂಕಲ್, ಅವನ ಪ್ರೀತಿಸೋ, ಪ್ರೀತಿಯಿಂದ ನೋಡ್ಕೊಳ್ಳೋ ಹುಡುಗಿನ ಹುಡ್ಕೋಣ. ಏನ್ ಹುಡುಕೋದು, ಇವನಿಗೆ ಅವಳು ಕರೆಕ್ಟ್ ಜೋಡಿ ಅಲ್ವೋ, ಇಲ್ಲ ಅವಳಿಗೆ ಇವನು ಕರೆಕ್ಟ್ ಜೋಡಿ ಅಲ್ವೋ, ಯಾರಿಗಮ್ಮ ಗೊತ್ತು? ಅಯ್ಯೋ ಬಿಡಿ ಅಂಕಲ್, ನಮ್ ಪ್ರಥಮ್ಗೆ ಏನ್ ಕಡಿಮೆ, ಅವನ ಮದ್ವೆ ಆಗೋ ಹುಡುಗಿ ಪುಣ್ಯ ಮಾಡಿರ್ಬೇಕು. ಅಂದ್ರೆ ಆ ಹುಡುಗಿ ಪುಣ್ಯ ಮಾಡಿಲ್ಲ ಅಂತನಾ? ಅದ ಹಂಗಲ್ಲ ಅಂಕಲ್. ಏನ್ ಪುಣ್ಯನೋ ಏನ್ ಪಾಪನೋ. ಮೆಚ್ಚೆ ಹೋಯ್ತು, ಕಲ ಮೆಚ್ಚೆ ಹೋಯ್ತು, ನೆಲೆ ನೆಲೆ ಗಾಯ್ತು, ಇನ್ನು ಏನೆಲ್ಲ ಬೊಳ ಹೋಯ್ತು, ಮಳೆ ಬೊಳ ಹೋಯ್ತು, ಇನ್ನು ಬರಗಾಲ. ಮೆಚ್ಚೆ ಹೋಯ್ತು, ಕಲ ಮೆಚ್ಚೆ ಹೋಯ್ತು, ನೆಲೆ ನೆಲೆ ಗಾಯ್ತು, ಇನ್ನು ಏನೆಲ್ಲ ಬೊಳ ಹೋಯ್ತು, ಮಳೆ ಬೊಳ ಹೋಯ್ತು, ಇನ್ನು ಬರಗಾಲ. ಹೇ ಖುಷಿ, ಏನಿಲ್ಲಿ? ಏನಿಲ್ಲ, ಬಬ್ನೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ಯಾ?
ಏನೋ ಏನೋ ನಿನ್ ಪ್ರಾಬ್ಲಮ್, ಏನಾಗ್ತಿದೆ ನಮ್ಮಲ್ಲಿ? ಏನಾಗ್ತಿದೆ, ಯಾರಿಗೇನಾಗಿದೆ ಈಗ? ಯಾರಿಗೂ ಏನೂ ಆಗಿಲ್ಲ, ಎಲ್ಲ ಆಗಿರೋದು ನಿನ್ಗೆ, ಎಲ್ಲ ಆಗ್ತಿರೋದು ನಿನ್ನಿಂದಾನೆ. ನನ್ನಿಂದ ಏನಾಯ್ತು? ಐ ಆಮ್ ಫೈನ್ ಖುಷಿ, ಯಾಕೆ ಈ ತರ ಆಡ್ತಿದ್ಯಾ? ಓಕೆ, ಮೊದ್ಲು ನಿನಗೇನ್ ಗೊತ್ತಾಗ್ಬೇಕು ಅದನ್ನ ಹೇಳ್ ಫಸ್ಟ್. ಹೇಳ್ತೀನಿ. ನನ್ನ ಇಷ್ಟಪಟ್ಟಿದ್ದೇನೋ ಖುಷಿ, ಈಗ ಅದನ್ನೆಲ್ಲ ಮಾತಾಡೋದ್ ಬೇಡ. ಹೇಳು, ನೀ ನನ್ನ ಇಷ್ಟಪಟ್ಟಿದ್ಯೋ ಇಲ್ವೋ? ಸ್ಟಾಪ್ ಇಟ್ ಖುಷಿ, ಈಗ ಅದೆಲ್ಲ ಬೇಕಾಗಿಲ್ಲ. ಅದೆಲ್ಲ ನನ್ ಗೊತ್ತಿಲ್ಲ ಪ್ರಥಮ್, ನೀ ನನ್ನ ಇಷ್ಟಪಡ್ತಿದ್ಯೋ ಇಲ್ವೋ ಅದನ್ನ ಗೊತ್ತಾಗ್ಲೇಬೇಕು. ಇಷ್ಟಪಡ್ತಿದ್ದೆ ಅಲ್ಲ, ಇಷ್ಟಪಡ್ತಿದ್ದೆ, ಇಷ್ಟಪಡ್ತಿದ್ದೀನಿ, ಇಷ್ಟಪಡ್ತಾನೆ ಇರ್ತೀನಿ. ಏನೀಗ ನೀ ನನ್ನ ಇಷ್ಟಪಡ್ತಿದ್ಯಾ? ಮತ್ತೆ ಯಾಕೆ ನನ್ಗೆ ಹೇಳಿಲ್ಲ? ಏನೇ ಅನ್ಕೊಂಡಿದ್ಯ ನೀ ನನ್ನನ್ನ? ನನ್ನ ಬಫುನ್ ತರ ಕಾಣ್ತಿದ್ದೀನಿ ನಾನು ನಿನ್ ಕಣ್ಗೆ? ಯಾವಾಗ ನೋಡಿದ್ರು ರೋಲ್ಸ್ ಇಸ್ಕೊತ್ಯಾ ಬಿಸಾಕ್ತ್ಯಾ, ಇಸ್ಕೊತ್ಯಾ ಬಿಸಾಕ್ತ್ಯಾ, ಎಲ್ಲಾರ ಮುಂದೆ ದೊಡ್ಡ ಜೋಕರ್ ಮಾಡ್ಬಿಟ್ಟಿದ್ಯಾ ನನ್ನ. ಇನ್ ಹೇಗೆ ಹೇಳ್ಬೇಕು ನನ್ ಪ್ರೀತಿನ? ನಾನ್ ನಿನ್ ಪ್ರೀತಿಸ್ತಿರೋದನ್ನ ಟಿವಿಲಿ ಪೇಪರ್ಲಿ ಆಡ್ ಹಾಕಿಸ್ಬೇಕಾ? ಯಾವಾಗ್ಲಾದ್ರೂ ಏನಾದ್ರೂ ಹೇಳ್ಬೇಕು ಅಂತ ಬರ್ತಿದ್ದೆ, ಆಗ್ತಿರ್ಲಿಲ್ಲ. ಧೈರ್ಯ ತಗೊಂಡ್ ಹೇಳ್ಬೇಕು ಅಂತ ಬರ್ತಿದ್ದೆ, ಬಡ್ಡಿ ಮಗದ್ ಯಾವ್ದು ಆಗ್ತಿರ್ಲಿಲ್ಲ. ನೀನ್ ಎದುರುಗಡೆ ಬಂದ್ಬಿಟ್ರೆ ಆಗಲ್ಲ ಖುಷಿ, ನನ್ ಕೈಲ ಆಗಲ್ಲ. ನಿನ್ನ ನೋಡಿದ್ ಮೊದಲನೇ ದಿನಾನೆ ನಿನ್ನ ಇಷ್ಟಪಟ್ಬಿಟ್ಟೆ. ಅದಾದ್ಮೇಲೆ ನನ್ ಪ್ರೀತಿ ನಾನೇ ನಿಲ್ಲಿಸ್ಕೊಳಕ್ ಆಗ್ಲಿಲ್ಲ, ನಿಲ್ಲಿಸ್ಕೊಳ್ಳೋದಿರ್ಲಿ, ಈಗ ಉಳಿಸ್ಕೊಳ್ಳೋ ಯೋಗ್ಯತನು ಕಳ್ಕೊಂಡ್ಬಿಟ್ಟೆ. ಪ್ರೀತಿ ಹಂಗೆ, ಪ್ರೀತಿ ಹಿಂಗೆ, ಪ್ರೀತಿಲಿ ಅದಾಗತ್ತೆ ಇದಾಗತ್ತೆ ಅಂತೆಲ್ಲ ಕೇಳಿದ್ದೆ. ಅದೆಲ್ಲ ಟೋಟಲ್ ಆಗಿ ನನ್ನ ಲೈಫಲ್ಲಿ ಉಲ್ಟಾ ಆಗೋಯ್ತು. ಹೀಗೆಲ್ಲ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಈ ಒಂದು ವರ್ಷದ ಲವ್ ಅಲ್ಲಿ ನನ್ನ ಇಡೀ ಜೀವನನೇ ನೋಡ್ಬಿಟ್ಟೆ. ಹೀಗೆಲ್ಲ ಆಗೋಯ್ತು ಅಂತ ನನ್ ಪ್ರೀತಿ ಸತ್ತೋಗಿಲ್ಲ, ಸತ್ತೋಗಿಲ್ಲ ಖುಷಿ. ಸಾರಿ ಪ್ರಥಮ್, ನಿನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಈಗ ನಿಮ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನ ಫೀಲಿಂಗ್ಸ್ ನನ್ನ ಹತ್ರ ಸರಿಯಾಗಿ ಹೇಳ್ಕೊಂಡೇ ಇಲ್ಲ. ಇನ್ನೊಂದ್ ಕಡೆ ನನ್ಗೂ ಆ ಚಾನ್ಸ್ ಕೊಟ್ಟಿಲ್ಲ. ನಿನಗೆ ನನ್ ಮೇಲೆ ಪ್ರೀತಿನ? ಯಾವಾಗಿಂದ? ಮತ್ತೆ ಯಾಕೆ ನಿನ್ನ ಹತ್ರ ಹೇಳಲಿಲ್ಲ? ಮತ್ತೆ ನಾನಿನ್ ಕೇಳ್ದಾಗ ನಿನ್ ತರ ಹುಡುಗಿ ಇಷ್ಟ ಇಲ್ಲ, ಪ್ರಿಯಾ ತರ ಹುಡುಗಿ ಇಷ್ಟ ಅಂತ ಹೇಳ್ದೆ. ನೀನ್ ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ನಿನ್ನ ಹತ್ರ ಹೇಗೆ ಹೇಳ್ಕೊಳ್ಳಿ? ಏನಿವೆ, ನಿನಗೂ ಏನು ಗೊತ್ತಿರ್ಲಿಲ್ಲ, ನನಗೂ ಏನು ಗೊತ್ತಿರ್ಲಿಲ್ಲ. ಆಗಿದ್ದೆಲ್ಲ ಆಗೋಯ್ತು, ನಮ್ಮ ಹಣೆಲ್ ಬರ್ದಾಗ ಆಗತ್ತೆ. ಪ್ರಥಮ್, ಇದ್ ನಿನ್ ತಪ್ಪೋ ನನ್ ತಪ್ಪೋ ಗೊತ್ತಿಲ್ಲ, ಹೀಗೆಲ್ಲ ಆಗೋಯ್ತು. ಸರಿ, ನಾವೀಗ ಏನಪ್ಪ ಮಾಡ್ತಾ ಇದ್ರಲ್ಲಿ? ಅಯ್ಯೋ, ಊರೆಲ್ಲ ಹುಡುಕ್ತೈತೆ, ಇಲ್ಲಿಗೆ ಬರೋಷ್ಟೊತ್ತಿಗೆ ಹಿಮಾಲಯ ಹತ್ತದಂಗ ಆಯ್ತು. ಅಲ್ಲೇ ಇರ್ರಿ, ಬರ್ತೀನಿ. ಬೇರೆ ಜಾಗ ಸಿಗ್ಲಿಲ್ವೇನ? ಇಷ್ಟು ದೂರ ಬಂದಿದ್ಯಲ್ಲ ಲೈ. ಅಲ್ಲಮ್ಮ, ನಿಮ್ ತಂದೆ ನೋಡೋಣ ಅಂತ ಬಂದ್ರೆ ಬೆಟ್ಟ ಗುಡ್ಡ ಎಲ್ಲ ತೋರಿಸ್ತಾ ಇದೆಯಲ್ಲ ನಮ್ಗೆ. ಖುಷಿ ಬೆಟ್ಟ ನೋಡ್ಬೇಕು ಅಂದ್ಲು. ಚೆನ್ನಾಗಿದೆ ಬಾಸು, ನಾಳೆ ಕಂಪ್ನಿಲಿ ಪ್ರೆಸೆಂಟೇಶನ್ ಇರೋದನ್ನ ಮರ್ತ್ಬಿಟ್ಟಿದೀರಾ ಅನ್ಸುತ್ತೆ. ಹೊರಡ್ಬೇಕು ಸರ್, ಹೊರಡೋಣ. ಸರಿ, ನೀವು ಹೋಗಿ ಪ್ಯಾಕ್ ಮಾಡ್ಕೋತಾ ಇರಿ, ನಾ ಬರ್ತೀನಿ. ಮೇಡಮ್ ಹೊರಡೋಣ ಅಥವಾ ನಿಮ್ಗೆ ಏನೋ ಸ್ಪೆಷಲ್ ಆಗಿ ಹೇಳ್ಬೇಕಾ? ಹೈ, ಪರವಾಗಿಲ್ಲ ಕಣು, ನಿಮ್ ಊರಿನ ಕಾರ್ಡಲ್ಲೆಲ್ಲ ನೆಟ್ವರ್ಕ್ ಬರುತ್ತೆ, ಫೋನ್ ಬರ್ತಾ ಇದೆ. ಮದರ್ ಪ್ರಾಮಿಸ್, ನಾನು ಮತ್ತೆ ಹುಡ್ಕೊಂಡ್ ಬರಲ್ಲ, ಬೇಗ ಬಂದ್ಬಿಡೋದ್ರು. ಓಕೆ, ಬರ್ತೀನಿ. ಹಲೋ, ನೀನೇನು ಯೋಚನೆ ಮಾಡ್ಬೇಡ, ನಾ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದೀನಿ. ಡೋಂಟ್ ವರಿ, ನಾ ಇದೀನಲ್ಲ, ಟೆನ್ಷನ್ ಮಾಡ್ಕೋಬೇಡ.
So teams, good morning sir. Project is ready? Ah sir, ji. Yes sir. Yes sir, ready sir. So who's gonna start? Sir. Main shuru karunga sir. Okay, wish you all the best. Thank you sir. Thank you. Dai marsi. Aaj main dikhata hu sabko main kaun hu. Dikhao, dikhao. Vogu magane, nanna love track na mungaru male climax maadidala, ig ninige ittidini sariyad. In mail nin life duniya climax. Good morning team. Welcome you all. First of all, I would like to take this opportunity to thank my company to let me work on this project. Aur mera team mein Madesa ji, Smita ji aur mere baaki ke pure colleagues logon ke support ke sath maine ye project complete kiya hu. Ab main shuru karta hu apna presentation. Here goes hamara din raat ka kalsa. Theek hai sir, ye kaam karne ke liye maine raat bhar nahi soya tha. अरे सर ओके ओके कॉम्प्लीमेंट तो आप बाद में करो ना. देखिए देखिए और देखिए. अरे सर मैंने तो सोया भी नहीं इतना काम किया. व्हाट्स दैट कंपनी के लिए. सर हैप्पी लुक एट योर प्रोजेक्ट. अरे सर ये तो शुरुआत है, आगे और बहुत कुछ है. ये देखिए आपको शक हो रहा है ना. आप देखो ना सर जी. अरे आप कंप्यूटर में लड़की कैसे घुस गया. अरे मैं निकल रहा हूँ. क्या अपना मगने निन्ने ये अल्तर केल स्टाइल वाह. गेट आउट आई से. एक्सक्यूज मी यू आल्सो गेट आउट. गेट आउट. थैंक यू वेरी मच सर. थैंक यू वेरी मच सर. हेलो पति सर. हे सर वेरी यू गेट आउट. ओके सर. और मगने नन गुबे मरते हैं. निन्ने मर दे होती. मिस्टर रवि सर कैन यू स्टार्ट. वेरी मच सर. प्रथम विल गिव द प्रेजेंटेशन. प्रथम लेट्स रॉक. Let's cheer for it. Hip hip. Hooray! Hip hip. Hooray! Hip hip. Hooray! Yeah, that's great. So, ivat nam project complete agiradakke namge award kottidare. Ide kushili, I want to give you one more good news. In munde nav yavade agreement athwa contract alli kelsa madodilla. We are all free birds. So let's enjoy. Yeah. Ready, control. Ivat party ge sambandha illade iravaru bandidare, but let them also enjoy. Yay! Yeah. Hey guys, one more thing. Yot yere kharcha adro it's my treat, okay? Enjoy. Yeah. Have fun. Kushi. Thanks. Tangali tandeya nana baalali. Yav picture da song idu? Idu picture dalla. Ha. Nam pratham du. Pratham da. You know what? Ha. Pratham is in love. Yay! Congrats bade. But avan yaran love martadan gotha. Boss. Bade control. Papaya. Nam route clear right. Chapanana. Son. Nanugu gotila. Come on Pratham. Nin yaran love martidiya anta ivat helbidu. ಈ ಕತೆಗಳೇ ಬೇಡ. ನನಗ್ ಗೊತ್ತು ನೀನ್ ಯಾರನ್ನ ಲವ್ ಮಾಡ್ತಿದ್ಯ ಅಂತ. ನನಗ್ ನೀನ್ ಇವತ್ತು ಕಾಗೆ ಆರ್ಸಕ್ ಆಗದೇ ಇಲ್ಲ. ಅದ್ ಯಾರು ಅಂತ ಇವತ್ ನೀನ್ ಹೇಳ್ತಿದ್ಯಾ ಹೇಳ್ಬೇಕು ಅಷ್ಟೇ. ಫಿನಿಶ್. ಕಮ್ ಆನ್. ಬಸ್ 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 ಬಸ್. ಏನ್ ಮಾತು ಅಂತ ಮಾತಾಡ್ತಿದ್ರ ಬಾಸ್? ನಮ್ಮ ಪ್ರಥಮೂ ಲವ್ವ. ಸುಮ್ಮನೆ ಬಾಸ್ ತಮಾಷೆ ಮಾಡಬೇಡಿ ಬಾಸ್. ನಮ್ಮ ದೇಶದಲ್ಲಿ 18 ವರ್ಷದ ಒಳಗಡೆ ಬೇರೆ ಕುಡಿಯಂಗಿಲ್ಲ. ಇನ್ನ ಪ್ರಥಮ ಲವ್ ಮಾಡಕ್ಕಾಗತ್ತಾ? ಆ ಮಕ ನೋಡಿ ಸರ್, ಮಕ ನೋಡಿ ಸರ್ ಎಷ್ಟು ಇನ್ನೋಸೆಂಟ್ ಆಗಿದೆ. ಆ ಮಕ ನೋಡಿದ್ರೆ ಬಿಯರ್ ಕುಡಿದು ಚಿಪ್ಸ್ ತಿನ್ನೋರಂಗ ಇದೆ, ಹಾಲು ಕುಡಿದು ಕಾರ್ನ್ ಫ್ಲಾಕ್ಸ್ ತಿನ್ನೋರಂಗಿದೆ. ಲವ್ ಮಾಡಿದವ್ರ ಮಕ ಹೆಂಗಿರುತ್ತೆ ಗೊತ್ತಾ ಸರ್ ನಿಮಗೆ? ಗೊತ್ತಾ ನಿನ್ ತರ ಇರ್ಬೇಕಾ? ಬಹಳ ಕರೆಕ್ಟ್ ಆಗಿ ಹೇಳಿದ್ರಿ ಸರ್.
ಆದ್ರೆ ಏನ್ ಮಾಡ್ತೀರಾ, ಯಾರು ಅಪ್ಲಿಕೇಶನ್ ಹಾಕಿದ್ರೆ ಇನ್ಯಾರೋ ತಾಜ್ ಮಹಲ್ ಕಟ್ಟಿಸ್ತಾರೆ. ಸಿ ಪ್ರಥಮ್, ನಮಗೆ ಈ ಕೋಕ್ ಪಾರ್ಟಿ ಎಲ್ಲ ಸೆಟ್ ಆಗಲ್ಲ, ನಮ್ಗೇನಿದ್ರು ಪಾರ್ಟಿನೇ ಸರಿ. ಮಿಸ್ಟರ್ ದೇವದಾಸ್, ಎಸ್ ನೋಡು, ಎಲ್ಲ ಅರೇಂಜ್ ಮಾಡಿದೀನಿ, ಪಾವಣ ಕಮನ್ ಗೆಟ್ ಅಪ್ ಯಾರ್. ಇವತ್ತು ಚೆನ್ನಾಗಿ ಗುಂಡಾಕ್ಬಿಟ್ಟು ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೋಬೇಕು. ಹಲೋ, ನಾ ಹೇಳಿದ್ದೀನಲ್ಲ ನಿಂಗೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಸರಿ, ಏನಾದ್ರೂ ಬೇಕಾ ಖುಷಿ? ಎಂಜಾಯ್. ಗುರುವೆ, ದಿ ಸಮರಿ ಆಫ್ ಮೈ ಲವ್ ಸ್ಟೋರಿ ಏನ್ ಗೊತ್ತಾ? ಗೊತ್ತಾ? ಗೊತ್ತಿಲ್ಲ ಹೇಳಮ್ಮ. ಸಿ, ಲೈಫ್ ಇಸ್ ಫುಲ್ ಆಫ್ ಟ್ರಾಜಿಡೀಸ್ ಅಂಡ್ ಕಾಮಿಡೀಸ್. ನೋಡು, ನಾನು ನಿನ್ ಗಮನಿಸ್ತಾ ಇದ್ದೀನಿ, ತುಂಬಾ ಬೇಜಾರಾಗಿರುತ್ತೆ. ನಿನ್ನ ಫೀಲಿಂಗ್ಸ್ ಏನ್ ಕಾರಣ ಅಂತ ಇವತ್ತು ನಂಗೆ ಹೇಳಲೇಬೇಕು. ಕರೆಕ್ಟ್ ಆಗಿ ಹೇಳ್ದೆ ಮಾಡಿ. ಏನ್ ಹೇಳ್ಬೇಕು, ಹೆಂಗ್ ಹೇಳ್ಬೇಕು ಹೇಳ್ದವ್ರಿಗಂತೂ ಅರ್ಥ ಆಗ್ಲಿಲ್ಲ. ಇದ್ದಿಗೆ ಹೇಳಿದ್ರೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಯ್ಯೋ ಬಾಸೋ, ಈ ಉಪೇಂದ್ರನ್ ಪಿಕ್ಚರ್ ಡೈಲಾಗ್ ತರ ಎರಡೆರಡು ಮೂರ್ ಮೂರು ಮೀನಿಂಗ್ ಅಲ್ಲಿ ಮಾತಾಡಿದ್ರೆ ನಮ್ ತಾಯಣ್ಣ ಇವತ್ತಂತೂ ನಾನು ಇರೋ ಕಂಡೀಷನ್ ಗೆ ಅರ್ಥ ಆಗಲ್ಲ. ಸಿ, ಅದೇನ್ ಹೇಳ್ಬೇಕು ಅಂತಿದ್ಯೋ ಡೈರೆಕ್ಟ್ ಆಗಿ ಇವ್ರ ದಿಲ್ಕಿ ಕಹಾನಿ ಹೇಳು. ದಿಲ್ಕಿ ಬಾತ್ ಕರೆಕ್ಟ್ ಆಗಿ ಮಾಡಿ ಬಾ, ಹೇಳ್ತಿದ್ ಬಾ. ಇಶ್ಯೂಸ್ ಎಲ್ಲ ಕತೆ ಕರೆಕ್ಟ್ ಚೆನ್ನಾಗಿರಲ್ಲ. ಓಕೆ, ಕಲೆ ಆಯ್ತು ಕೂಡ ಇನ್ನೊಂಚೂರು. ನಾ ಸುರೋಜ್ ಕೊಂದಿದ್ದಿದ್ದಲ್ಲಪ್ಪ. ಓಕೆ ಸ್ಟಾರ್ಟ್. ನನ್ ಲವ್ ಸ್ಟೋರಿ ಬಗ್ಗೆ ಏನು ಅಂತ ಹೇಳಿ, ಎಲ್ಲ ಕಿತ್ತೋಗಿದೆ. ಕಿತ್ತೋಗಿದೆ ಮಾಡಿ ಅಂದ್ರೆ? ಅಂದ್ರೆ ನಾನು ಯಾವ್ದೋ ಊರಿಂದ ಈ ಸಿಟಿಗೆ ಉದ್ಧಾರ ಆಗೋದಕ್ಕೆ ಅಂತ ಬನ್ನ ಒಂದ್ ಹುಡುಗಿನ ನೋಡ್ದೆ, ಇಷ್ಟ ಆಯ್ತು, ಜೊತೆಲಿ ಕೆಲ್ಸಕ್ಕೆ ಸೇರಿದ್ವಿ. ಜೊತೆಲಿ ಕೆಲ್ಸ ಮಾಡ್ತಾ ಮಾಡ್ತಾ ಆ ಇಷ್ಟ ಇನ್ನು ಜಾಸ್ತಿ ಆಯ್ತು. ಯು ಮೀನ್ ಟು ಸೇ ಲೈಫ್ ವಾಸ್ ಬ್ಯೂಟಿಫುಲ್? ಓಕೆ, ಕಂಟಿನ್ಯೂ ಕಂಟಿನ್ಯೂ. ನನ್ನ ಪ್ರೀತಿನ ಹೆಂಗೆ ಹೇಗೆ ಹೇಳ್ಕೋಬೇಕು ಅಂತ ನಂಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಸ್ಟ್ರಾಂಗ್ ಮಾಡಿಕೊಂಡೆ, ಅದನ್ನ ಹೇಳ್ಬೇಕು ಅಂತ ಒಂದ್ ರೋಸ್ ತಗೊಂಡೋಗಿ ಕೊಟ್ಟೆ. ಇಸ್ಕೊಡ್ಲು, ಏಪ್ರಿಲ್ ಫೂಲ್ ಅಂತ ಬಿಸಾಕಿದ್ಲು. ಇಸ್ಕೊಡ್ಲು, ಏಪ್ರಿಲ್ ಫೂಲ್ ಅಂತ ಬಿಸಾಕೆ ಬಿಟ್ಲು. ಅದನ್ನ ಮತ್ತೆ ಮದ್ವೆ ಆಗೋದಕ್ಕಿಂತ ಮುಂಚೆ ಮತ್ತೆ ಕೊಟ್ಟೆ. ಇಸ್ಕೊಡ್ಲು, ಐ ಲವ್ ಯು ಯಾ, ಐ ಲವ್ ಯು ಅಂತಾನು ಹೇಳ್ದೆ. ನಕ್ಕಿದ್ಲು, ಬಿಸಾಕ್ಬಿಟ್ಲು, ಜೊತೆಲಿ ಎಲ್ಲ ನಕ್ಕಿದ್ರು. ಹಲೋ, ನೀನು ನಗ್ದೆ. ಅವಳು ನನ್ ಪ್ರೀತಿನೇ ಅರ್ಥ ಮಾಡ್ಕೊಳ್ಳಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಅವಳು ಯಾರು, ಏನು, ಎತ್ತ, ಅವಳ ಹೆಸರೇನು ಅಂತೆಲ್ಲ ಕೇಳ್ಬಾರ್ದು ಆಯ್ತಾ? ಇನ್ನೇನೆಲ್ಲ ನೀನೇ ಹೇಳ್ಬಿಟ್ಟೆ. ಕುಡಿದು ಜಾಸ್ತಿ ಆಯ್ತು, ನಡಿ ಮನೆ ಹೋಗೋಣ. ಜಾಸ್ತಿ ಇನ್ನು ಮಿಕ್ಕಿದೆ ಮಾಡಿ. ಅಭಿ ಹೊರಡೋಣ. ಅಭಿ ಅದು ಹೊರಡೋಣ, ಲೇಟ್ ಆಗ್ತಾ ಇದೆ. ಅವ್ರಿಗೆ ದಾರಿ ಗೊತ್ತಿದೆ, ಬರ್ತಾರೆ. ಅಭಿ, ಪ್ರಥಮ್ ಕಂಡೀಷನ್ ಸರಿಯಾಗಿಲ್ಲ, ಜೊತೆಲಿ ಪ್ರಿಯಾನು ಇದ್ದಾಳೆ, ನಾವೇ ಡ್ರಾಪ್ ಮಾಡ್ಬಿಡೋಣ ಪ್ಲೀಸ್. ಯಾಕೆ ಗಾಡಿ ನಿಲ್ಲಿಸ್ತೀಯೋ ಅಭಿ? ಯಾರು ಪ್ರಿಯಾ? ಹೆಲ್ಪರ್ ಅಭಿ, ಬಿಡು ನನ್ನ, ಮಳೆ ಲೇಟ್ ಮಾಡ್ತಿದ್ಯಾ? ಮಳೆ ಬರ್ತಿದೆ ಪ್ರಿಯಾ. ಪ್ರಿಯಾ ಬಿಡು, ಪ್ರಥಮ್ ಬಾ, ಹೋಗಣ ನಾ. ಪ್ರಥಮ್ ಪದ್ಯ ಪ್ರಥಮ್ ಗುಡ್.
ಮಳೆ ಅಭಿನುಕರೆ ಯಾಕೋ ಪ್ರಥಮ ಹಿಂಗ್ ಮಾಡ್ತಿದ್ಯಾ? ನಾನೇ ಮಾಡ್ತೆ ಖುಷಿ. ಮನೆ ಬಂದ್ಬಿಟ್ಟು ಇಲ್ಲೇ ಇಷ್ಟೇ ದೂರ ಮಾಡ್ತಲ್ವಾ? ನೀನು ಬಿಟ್ಟು ಹೋಗಲ್ಲ ತಾನೆ? ನಡಿ ಫ್ರೆಂಡ್ ತರ ಯಾವಾಗ್ಲೂ ನನ್ ಜೊತೆ ಇರ್ತೀಯ. ಸೆಕೆಂಡು ಬಿಟ್ಟು ಹೋಗಲ್ಲ. ನಡಿ ನೀನು. ಗಾಡ್ ಪ್ರಾಮಿಸ್. ಗಾಡ್ ಪ್ರಾಮಿಸ್. ಹೌದು ಕಣ, ಅವ್ರಿಗೆ ಜೊತೆಲೇ ಇರ್ತೀನಿ. ಸೆಕೆಂಡ್ ಮುಂಚೆ ಬಿಟ್ಟು ಹೋಗಲ್ಲ ಅಂತೆ. ಆಗ್ಲೇ ಬಿಟ್ಟು ಹೋಗ್ತಿದ್ದಿಲ್ಲ ಖುಷಿ. ಇದು ಸರಿನಾ ಹೇಳು ಖುಷಿ? ಏ ಅಭಿ ಜಾಸ್ತಿ ಕುಡ್ತಿದ್ದಾನೆ, ಹುಷಾರ ಗೊಡ್ಸ ಕೇಳ ಅವನ್ಗೆ. ಬಾಯ್ ಖುಷಿ, ಟೇಕ್ ಕೇರ್, ಗುಡ್ ನೈಟ್. ಬಾಯ್ ಬಾಯ್. ಮಳೆ ಚೆನ್ನಾಗಿದೆ ಕಣ, ಇಲ್ಲೇ ನಾನು ಮಲ್ಕೋತೇನೆ. ಮುಗಿತಾ ಅಭಿ? ಪ್ಲೀಸ್ ಖುಷಿ, ಪ್ಲೀಸ್ ಏನು ಹೇಳ್ಬೇಡ ನೀನು. ಐ ಡೋಂಟ್ ವಾಂಟ್ ಎನಿ ಎಕ್ಸ್ಪ್ಲನೇಷನ್ಸ್. ಐ ಜಸ್ಟ್ ಡೋಂಟ್ ವಾಂಟ್ ಎನಿ ಎಕ್ಸ್ಪ್ಲನೇಷನ್ಸ್. ಐ ಆಮ್ ಸಾರಿ. ಲುಕ್, ನಮ್ಮ ಪ್ರಾಜೆಕ್ಟ್ ಮುಗಿದಿದೆ. ನಾಳೆಯಿಂದ ನೀನು ಆಫೀಸ್ ಬರೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಅಭಿ, ನೋ, ಐ ಜಸ್ಟ್ ಡೋಂಟ್ ವಾಂಟ್ ಯು ಟು ಕಮ್, ದಟ್ಸ್ ಆಲ್. ಐ ಡೋಂಟ್ ಲೈಕ್ ರೆಸ್ಟ್ರಿಕ್ಷನ್ಸ್ ಅಭಿ. ಅಭಿ, ಟ್ರೈ ಟು ಅಂಡರ್ಸ್ಟ್ಯಾಂಡ್ ಯಾ, ನೀನ್ ಯಾಕೆ ಇಷ್ಟು ಬೇಗ ಈ ಕನ್ಕ್ಲೂಷನ್ಸ್ ಬರ್ತಿದ್ಯಾ? ಪ್ರಥಮ್ ನನ್ನ ಇಷ್ಟಪಟ್ಟಿರೋ ವಿಷಯ ಅವ್ರ ಊರ್ ಹೋದಾದ್ಮೇಲೆ ನನ್ ಗೊತ್ತಾಯ್ತು. ಮೋರ್ಓವರ್, ನೀನ್ ನನ್ ಪ್ರಪೋಸ್ ಮಾಡೋಕ್ಕಿಂತ ಮುಂಚೆ ಪ್ರಥಮ್ ನನ್ ಪ್ರಪೋಸ್ ಮಾಡಿದ್ದ, ಆದ್ರೆ ಅದನ್ನ ನಾನ್ ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ. ತಮಾಷೆ ಅನ್ಕೊಂಡೆ. ನನ್ ಲೈಫ್ ಅಲ್ಲಿ ನೀನ್ ಬರೋಕ್ಕಿಂತ ಮುಂಚೆ ಪ್ರಥಮ್ ಬಂದ ಆಸ್ ಅ ಫ್ರೆಂಡ್. ಹೀಸ್ ಮೈ ಗುಡ್ ಫ್ರೆಂಡ್ ಅಭಿ. ಇಂಥ ಪರಿಸ್ಥಿತಿಲಿ ಅವ್ನ್ ಕೈ ಬಿಡೋಕೆ ನನ್ಗಾಗಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ ನನ್ ಫ್ರೆಂಡ್ ಮಾತ್ರ ಅಲ್ಲ, ಹೀಸ್ ಯೋರ್ ಫ್ರೆಂಡ್ ಆಲ್ಸೋ ಅಭಿ. ಹೀಸ್ ಅವರ್ ಫ್ರೆಂಡ್. ನನಗೆ ಗೊತ್ತಿದೆ, ನನಗೆ ಗೊತ್ತಿದೆ ಖುಷಿ. ಪ್ರಥಮ್ ನನ್ ಫ್ರೆಂಡ್, ಪ್ರಥಮ್ ನನ್ಗೆ ತುಂಬಾ ಒಳ್ಳೆ ಫ್ರೆಂಡ್, ನನಗೆ ಗೊತ್ತಿದೆ. ಬಟ್ ನಾನು ಹೇಳೋದನ್ನ ನೀನ್ ಅರ್ಥ ಮಾಡ್ಕೋ. ನೋಡು, ನಾನು ನಿನ್ನ ತುಂಬಾ ಇಷ್ಟಪಡ್ತೀನಿ ಖುಷಿ. ನಾನು ತುಂಬಾ ಲವ್ ಮಾಡ್ತೀನಿ ನಿನ್ನ. ನೋಡು, ಇವತ್ತು ಪ್ರಥಮ್ ನಿನ್ನನ್ನು ಹೇಗೆ ಇಷ್ಟಪಡ್ತಾ ಇದ್ದನೋ ಹಾಗೆ ನನ್ನೂ ಒಂದು ಹುಡುಗಿ ಇಷ್ಟಪಡ್ತಿದ್ಲು, ಸ್ವಾತಿ ಅಂತ, ತುಂಬಾ ಒಳ್ಳೆ ಹುಡುಗಿ. ಆದ್ರೆ ಇವತ್ತು ನಾನು ಅವಳನ್ನ ಕನ್ವಿನ್ಸ್ ಮಾಡಿ ಬೇರೆಯವ್ರ ಜೊತೆ ಮದುವೆ ಮಾಡಿಸ್ತಾ ಇದ್ದೀನಿ. ಯಾಕೆ ಯಾಕೆ ಹೇಳು? ಯಾರಿಂದನೋ ನಮ್ಮಿಬ್ರು ಜೀವನದಲ್ಲಿ ಏನೇ ಅಡೆತಡೆಗಳು ಬರಬಾರ್ದು ಅಂತ, ಏನು ಹೆಚ್ಚು ಕಡಿಮೆ ಆಗಬಾರ್ದು ಅಂತ. ಐ ಡೋಂಟ್ ವಾಂಟ್ ಎನಿ ಡಿಸ್ಟ್ರಾಕ್ಷನ್ಸ್. ನಾನು ನಿನ್ನ ತುಂಬಾ ಇಷ್ಟಪಟ್ಟಿದ್ದೀನಿ ಖುಷಿ. ನನಗೆ ಇನ್ಯಾರ್ದೋ ಫ್ರೆಂಡ್ಶಿಪ್ಗೋಸ್ಕರ ಅಂತ ಅಥವಾ ಇನ್ಯಾರ್ದೋ ಪ್ರೀತಿಗೋಸ್ಕರ ನನ್ನ ಪ್ರೀತಿನ ಕಡಿಮೆ ಮಾಡೋದಾಗ್ಲಿ ಅಥವಾ ನನ್ನ ಪ್ರೀತಿನ ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ನೋಡು, ಒಂದು ಅರ್ಥ ಮಾಡ್ಕೋ, ನಿನ್ನ ಪ್ರೀತಿಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನನ್ನ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ಅಷ್ಟೇ, ಪ್ಲೀಸ್ ನನ್ನ ಅರ್ಥ ಮಾಡ್ಕೋ. ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು ಖುಷಿ. ನಿನಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡು. ಇಟ್ಸ್ ಲೆಫ್ಟ್ ಯು. ನಾಳೆ ಆಫೀಸಿಗೆ ಲೇಟಾಗಿ ಬರ್ತೀನಿ, ಸ್ವಾತಿ ಮದುವೆ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ. ಹಾಯ್ ಖುಷಿ. ಹಾಯ್, ಗುಡ್ ಮಾರ್ನಿಂಗ್. ಸೊ ಯಾವಾಗ ಬರೋದು ಹ್ಯಾಪಿ ಸಿಂಗ್ ಐವನ್? ಎಲ್ಲ ನೆಕ್ಸ್ಟ್ ವೀಕ್. ಹೌದಾ? ಹಾಯ್ ಖುಷಿ, ಗುಡ್ ಮಾರ್ನಿಂಗ್. ಐ ಸೀ ಯು ಲೇಟರ್. ಖುಷಿ, ರಾತ್ರಿ ಕುಡಿದ ನಶೆಯಲ್ಲಿ ಏನೇನೋ ಮಾತಾಡ್ಬಿಟ್ಟೆ ಖುಷಿ, ಗೊತ್ತಾಗ್ಲಿಲ್ಲ. ಐ ಆಮ್ ಸಾರಿ ಖುಷಿ. ಇಟ್ಸ್ ಓಕೆ, ನಾನು ಆಮೇಲೆ ಮಾತಾಡ್ತೀನಿ. ಓಕೆ ಖುಷಿ, ಐ ಟೋಲ್ಡ್ ಯು ನೋ,
ಐ ಆಮ್ ರಿಯಲಿ ವೆರಿ ಸಾರಿ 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 ಪ್ರಥಮ್ ದಯವಿಟ್ಟು ಇಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಡ ಐ ಟಾಕ್ ಟು ಯು ಲೇಟರ್ ಸರಿನಾ ಖುಷಿ ಖುಷಿ ನನ್ನ ಮಾತು ಕೇಳು ಖುಷಿ ಪ್ಲೀಸ್ ಖುಷಿ ಖುಷಿ ಒಂದು 5 ನಿಮಿಷ ಅಲ್ಲಿ ಕೂತ್ಕೊಂಡು ಮಾತಾಡ್ನ ಖುಷಿ ಖುಷಿ ಹೋಗ್ಬೇಡ ಖುಷಿ ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಮಿ ಖುಷಿ ಖುಷಿ ನಿಂತು ಆಫೀಸ್ ಕಮ್ ಎಲ್ಲರೂ ನೋಡ್ತಾ ಇದ್ದಾರೆ ಪ್ಲೀಸ್ ಖುಷಿ ಪ್ಲೀಸ್ ಖುಷಿ ಖುಷಿ ನಿಂತು ನನ್ನ ಮಾತು ಕೇಳು ಖುಷಿ ಖುಷಿ ನೀನ್ ನನ್ನ ಹತ್ರ ಸರಿಯಾಗಿ ಮಾತಾಡೋವರೆಗೂ ನನಗೆ ಸಮಾಧಾನ ಆಗಲ್ಲ ಖುಷಿ ಪ್ಲೀಸ್ ಖುಷಿ ಸರಿಯಾಗಿ ಮಾತಾಡು ಖುಷಿ ಪ್ರಥಮ್ ಪ್ಲೀಸ್ ರೈಟ್ ಆನ್ ನಾನೇನ್ ತಪ್ಪು ಮಾಡಿದ್ದೀನಿ ಹೇಳು ಖುಷಿ ನೀನ್ ಯಾಕೆ ನನ್ನ ಅವಾಯ್ಡ್ ಮಾಡ್ತಿದ್ಯಾ ಪ್ಲೀಸ್ ಖುಷಿ ಹೇಳು ಅದೇನು ಅಂತ ಹೇಳ್ಬಿಟ್ಟು ಹೋಗು ಖುಷಿ ಪ್ಲೀಸ್ ಹೇಳು ಖುಷಿ ಏನಾಗಿದೆ ನಿನ್ಗೆ ಯಾಕೆ ಹಿಂಗಾಡ್ತಿದ್ಯಾ ನನ್ನ ಜೀವನ ಹಾಳು ಮಾಡಕ್ ಬಂದಿದ್ಯಾ ಒಂದ್ ಮದ್ವೆ ಆಗಿರೋ ಹುಡುಗಿ ಜೊತೆ ಹೇಗ್ ಬಿಹೇವ್ ಮಾಡ್ಬೇಕು ಅಂತ ಗೊತ್ತಿಲ್ಲ ನಿನ್ಗೆ ಓಕೆ ವಿ ವಾರ್ ಫ್ರೆಂಡ್ಸ್ ನೀ ನನ್ನ ಲವ್ ಮಾಡ್ದೆ ಆದ್ರೆ ಅದು ಮುಗ್ದೋಯ್ತು ಈಗ ನನ್ ಮದ್ವೆ ಆಗಿದೆ ಪ್ರಥಮ್ ಇಲ್ಲ ಇನಫ್ ಇಸ್ ಇನಫ್ ಈ ಆಫೀಸ್ ಅಲ್ಲಿ ಒಂದು ನಾನಿರ್ಬೇಕು ಇಲ್ಲ ನೀನಿರ್ಬೇಕು ಡಿಸೈಡ್ ಡಿಸೈಡ್ ಅಂಡ್ ಟೆಲ್ ಮಿ ನೌ ಕಮ್ ಆನ್ ಓಕೆ ಕೂಲ್ ಇಷ್ಟೊಂದೆಲ್ಲ ಹೇಳ್ಬೇಕಾ ನೀನ್ ನನ್ಗೆ ನಾನೇ ಹೋಗ್ತೀನಿ ಖುಷಿ ನನಗ್ ನೀನ್ ಚೆನ್ನಾಗಿರ್ಬೇಕಷ್ಟೇ ಬಾಯ್ ಏನೋ ಇದೆಲ್ಲ ಅವಳಿಗೆ ಮದುವೆ ಆಗಿದೆ ಕಣೋ ಆಫೀಸ್ ಪ್ರಮೈಸಸ್ ಅಲ್ಲೇ ಈ ಸೀನ್ ಎಲ್ಲ ಬೇಕಾಗಿತ್ತ ನೋಡು ನಡೆದಿರೋದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತುಬಿಡು ವೈ ಕಾಂಟ್ ಯು ಟ್ರೈ ಎ ನ್ಯೂ ಲೈಫ್ ಯಾಕೋ ಯೋಚನೆ ಮಾಡಬಾರ್ದು ಪ್ರಥಮ್ ಪ್ರಥಮ್ ಖುಷಿ ಪ್ರಥಮ್ ರೆಸಿಗ್ನೇಷನ್ ಕೊಟ್ಬಿಟ್ಟು ಮನ್ಸಲ್ಲಿ ಆತರ ಏನು ಇಲ್ಲ ಅಂತ ನನಗ್ ಗೊತ್ತು ಆದ್ರೆ ನೋಡೋರೆಲ್ಲ ನಮ್ ತರ ಯೋಚನೆ ಮಾಡೋಣ ಪ್ರಥಮ್ ನೋಡು ಈ ಪ್ರಾಬ್ಲಮ್ಗೆಲ್ಲ ಒಂದೇ ಸೊಲ್ಯೂಷನ್ ಇರೋದು ನೀನ್ ಪ್ರಿಯಾನ್ ಮದ್ವೆ ಆಗ್ಬಿಡೋ ಪ್ಲೀಸ್ ಆಮೇಲೆ ನಮ್ಮ 4 ಜನ ಆರಾಮಾಗಿ ಒಂದೇ ಫ್ಯಾಮಿಲಿ ತರ ಇರ್ಬೋದು ಹೇಳು ಪ್ರಥಮ್ ನೀನೇನೇನ್ ಹೇಳ್ಬೇಕು ಅಂತಿದ್ಯೋ ಎಲ್ಲ ಹೇಳಾಯ್ತಲ್ಲ ಇನ್ ಮುಂದೆ ನಾನೇನ್ ಮಾಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು ಪ್ರಥಮ್ ಏನೇನೋ ಮಾತಾಡ್ಬಿಡ ನನ್ ಮಾತು ಪ್ರಥಮ್
ಸ್ಯಾನಿಟೈಸಿ. ಯಾವತ್ತೂ ಧೈರ್ಯ ಇಡಬಾರದು, ಏನೇ ಮಾಡಿದ್ರು ಕಾನ್ಫಿಡೆಂಟ್ ಆಗಿ ಮಾಡಬೇಕು. ನಿನಗೆ ಜಯ ಸಿಗುತ್ತೆ ಖಂಡಿತ. ತಾನು ಪ್ರೀತಿಸಿರೋ ಲವರು ತನ್ನವಳಾಗಲಿಲ್ಲ ಅಂತ ಪ್ರಾಣ ಬಿಡ್ತಾರೆ, ಆದ್ರೆ ಅಪ್ಪ ಅಮ್ಮನ ಪ್ರೀತಿ ಸಿಗಲಿಲ್ಲ ಅಂತ ಯಾರಾದರೂ ಪ್ರಾಣ ಬಿಟ್ಟಿದಾರ? ಅಯ್ಯೋ ಏನ್ ಲವ್, ಏನ್ ಕಥೇನು. ನೀವ್ ಹೇಳ್ತಾ ಇದ್ರಲ್ಲ ನನ್ ಮದ್ವೆ ಆಗೋ ಹುಡುಗ ಬಿಳಿ ಕುದುರೆ ಮೇಲೆ ಬಂದು ನನ್ ಕರ್ಕೊಂಡು ಹೋಗ್ತಾನೆ ಅಂತ, ಅವ್ನು ಸಿಗ್ದ ಮಮ್ಮಿ. ಆದ್ರೆ ಬಿಳಿ ಕುದುರೆ ಇಲ್ಲ, ಬಿಳಿ ಕಾರ್ ಇದೆ. ಓಕೆ ಮಮ್ಮಿ, ಬಾಯ್ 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 ಬಾಯ್. ಖುಷಿ, ನಾ ಮದ್ವೆ ಆಗಿ ಜೀವನ ಎಲ್ಲ ಖುಷಿಯಾಗಿರೋಣ ಅನ್ಕೊಂಡೆ, ಯಾಕೋ ವಿಧಿ ಅದಕ್ಕೆ ಸಾಥ್ ಕೊಡ್ಲಿಲ್ಲ. ನನ್ನನ್ನೇ ನಂಬ್ಕೊಂಡ್ರು ನನ್ನ ತಂದೆ, ನೂರಾರು ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಅವ್ರ ನಂಬಿಕೆಗಳಿಗೆ ಮೋಸ ಮಾಡಿ ಸತ್ತು ಸೋತೋಗಿರೋ ಪ್ರೇಮಿಗಳ ಲಿಸ್ಟ್ಗೆ ನಾನು ಸೇರ್ಲ. ನಿಂದು ಮೊದಲೇ ಸ್ಟಾರ್ಟಿಂಗ್ ಟ್ರಬಲ್ ಅಲ್ವೋ, ನಿಂಗೇನೋ ಕಮ್ಮಿ ಆಗಿರೋದು. ನೋಡು, ಲೈಫಲ್ಲಿ ಯಾವತ್ತೂ ಧೈರ್ಯ ಇಡಬಾರ್ದು. ಇಲ್ಲ, ಜೀವನದಲ್ಲಿ ನಾನು ಹೀಗೆ ಇದ್ರೆ ನನ್ನ ಜೀವನಕ್ಕೆ ಒಂದು ಅರ್ಥನೇ ಇರಲ್ಲ. ಎಷ್ಟು ದಿನ ಟೈಮ್ ನನ್ನನ್ನು ಆಟ ಆಡಿಸ್ತು, ಈಗ ಆ ಟೈಮ್ಗೆ ನಾನು ಚಾನ್ಸೇ ಕೊಡಲ್ಲ. ನಾನ್ ಚೇಂಜ್ ಆಗ್ಬೇಕು. ಎಸ್, ಆಗ್ತೀನಿ, ಹಾಗೆ ಆಗ್ತೀನಿ. ರೋಮಿಯೋಗಳಿಗೆ ಎಕ್ಸ್ಕ್ಯೂಸ್ ಮೀ, ಇವತ್ತು ಏಪ್ರಿಲ್ ಫಸ್ಟ್ ಇಲ್ವಲ್ಲ? ದೆನ್ ಐ ಲವ್ ಯು. ಐ ಆಮ್ ಅಮೃತ, ಐ ಆಮ್ ಪ್ರಥಮ್. ವಾವ್, ಮಳೆ ಬಿಟ್ಟು